children in this government-run school in rural Karnataka can truly aim to reach for the stars, thanks to this one-of-a-kind, dome-based, high-tech but low-cost digital planetarium on wheels conceptualized by Tare Zameenpar, a subsidiary of Bengaluru-based startup Varnas Technologies. So far, we have covered around 3,20,000 students, including private students. But, you know, we are touching only the government high schools in the taluka towns, which is actually around 12 to 15% of the total, you know, students population. We are yet to reach aided schools, we are yet to reach private schools, schools in the villages through this government program. Currently, the company has 6 such mobile units that travel across Karnataka with a mission to generate interest and curiosity among kids in science and technology through immersive virtual learning. So let's have a look at what's inside this van. At a cost of roughly 1 crore rupees, it comes fully loaded with a diesel generator, air conditioner, solar UPS and GPS. This portable 10-foot dome that serves as the interactive 3D theater with surround sound. Equipped with a high-tech fisheye lens projection system, it's set up in roughly 45 minutes, ready to educate and entertain about 40 students at a time. ನನಗೆ ಸೈಂಟಿಸ್ಟ್ ಆಗಬೇಕು, ಅಬ್ದುಲ್ ಕಲಾಂ ತರ ಆಗಬೇಕು ಅಂತ ಇಷ್ಟ ಐತೆ. ಮರ್ತು ಹೇಗೆ ಸುತ್ತಿದೆ, ಸೂರ್ಯ ಹೇಗೆ ಸುತ್ತಿದೆ ಅಂತ ಗೊತ್ತಾಯ್ತು. These are the kind of reactions that keep Dinesh motivated and inspired to reach out to children in India's hinterland. We have borrowed a lot of content from various European and American companies, and we have also created our own shows. And but good thing is we have most of these programs in Kannada, local language, and we have mapped them with their syllabus. Tare Zameenpar aims to take their mobile planetarium to other states as well. I'm looking forward for partnership with local governments, some of the CSR agencies. We are already in advanced discussion with companies like L&T, KN India. Meanwhile, as the school day draws to a close here in Karnataka's Biala village, the Tare Zameenpar team congregates. ನಮಸ್ಕಾರ ಎಲ್ಲರಿಗೂ, ಶುಭ ಸಂಜೆ, ಗುಡ್ ಈವ್ನಿಂಗ್. ಐ ಥಿಂಕ್ ಚೇತನ್, ಐ ವುಡ್ ರಿಕ್ವೆಸ್ಟ್ ಯು ನೋ ಯು ಟು ಅಡ್ಮಿಟ್ ಪೀಪಲ್ ಹೂ ಆರ್ ಜಾಯಿಂಟ್ಸ್ ಓಕೆ. ಅಂಡ್ ಐ ಥಿಂಕ್ ದೇರ್ ಇಸ್ ಅ ಮೇಜರ್ ಕ್ರೌಡ್ ವೇಟಿಂಗ್ on the social media, especially Facebook, for this most awaited lecture by Cheshwar Prasad Khenne sir. So Tare Zameenpar, you know, in digital sanchari taralaya initiative en maartta idivi Karnataka sarkara andre Karnataka vidyana matru ತಂತ್ರಜ್ಞಾನ ಪ್ರೋತ್ಸಾಹಕ ಸೊಸೈಟಿ ಕೆ ಸ್ಟೆಪ್ಸ್ ಅವರ ಸಹಯೋಗದೊಂದಿಗೆ ಆನ್ಲೈನ್ ಆಧಾರಿತ ವಿಜ್ಞಾನ ವಾಸ್ತವ ಉಪನ್ಯಾಸ ಇದು ಎರಡನೇದ್ದು. ಇವತ್ತು ವಿಷಯ ಬ್ಯೂಟಿ ಆಫ್ ಸೈನ್ಸ್ ಆಸ್ ಎಕ್ಸ್ಪೀರಿಯನ್ಸ್ಡ್ ಬೈ ಮಾಸ್ಟರ್ಸ್. ಅಂದರೆ ದಿಗ್ಗಜರು ಈ ವಿಜ್ಞಾನ ಲೋಕದಲ್ಲಿ ಆಯಿತು, ಟೆಕ್ನಾಲಜಿ ಲೋಕದಲ್ಲಿ ಏನೋ ನಮ್ಮ ದಿಗ್ಗಜರಿದ್ದಾರೆ, ಅದನ್ನು ಈ ವಿಜ್ಞಾನದ ಸೌಂದರ್ಯವನ್ನು ಹೇಗೆ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ ಎಂಬುದ್ರ ಬಗ್ಗೆ ಮಾನ್ಯ ಶ್ರೀ ಶಿವಪ್ರಸಾದ್ ಖೇನೆದವರು ಮಂಡಿಸಲಿದ್ದಾರೆ. ಶಿವಪ್ರಸಾದ್ ಖೇನೆದವ್ರ ಬಗ್ಗೆ ಹೇಳಬೇಕಂದ್ರೆ ಅವರು ಪ್ರಸ್ತುತ ಮುಂಬೈನ ನೆಹರು ವಿಜ್ಞಾನ ಕೇಂದ್ರ ನಿರ್ದೇಶಕರಾಗಿ ಕಾರ್ಯ ನಿರ್ವಹಿಸಿದ್ದಾರೆ.
ಇವರು ಉತ್ತಮ ವಿಜ್ಞಾನ ಸಮ್ಮಾನಕಾರರು ಅಷ್ಟು ಮತ್ತೆ ಅವರು ವಿಜ್ಞಾನ ಮ್ಯೂಸಿಯಂನಲ್ಲಿ 33 ವರ್ಷ ಅನುಭವ ಹೊಂದಿದ್ದಾರೆ. ಇವರು ಮುಂಚೆ ನಮ್ಮ ವಿಶ್ವೇಶ್ವರಯ್ಯ ಟೆಕ್ನಾಲಜಿ ಮ್ಯೂಸಿಯಂ ಏನು ಬೆಂಗಳೂರಲ್ಲಿದೆ ಅದರದ್ದು ಡೈರೆಕ್ಟರ್ ಆಗಿನೂ ಕೆಲಸ ಮಾಡಿದ್ದಾರೆ ಮುಂಚೆ. ಅದರ ಜೊತೆಗೆ ಮುಂಬೈ ಮತ್ತು ಡೆಲ್ಲಿಯಲ್ಲೂ ಸಹಿತ ಈ ಮೂರು ರಾಷ್ಟ್ರೀಯ ಮಟ್ಟದ ವಿಜ್ಞಾನ ಕೇಂದ್ರಗಳು ಮ್ಯೂಸಿಯಂ ಆಫ್ ಆರ್ಟ್ ಇವನ್ನೆಲ್ಲ ಎಸ್ ಕ್ಯೂರೇಟೆಡ್ ಆಕ್ಚುಲಿ. ಆಮೇಲೆ ಬೆಂಗಳೂರಿನ ನ್ಯಾಷನಲ್ ಗ್ಯಾಲರಿ ಆಫ್ ಮಾಡರ್ನ್ ಆರ್ಟ್ ಮತ್ತೆ ಮುಂಬೈದು ನ್ಯಾಷನಲ್ ಗ್ಯಾಲರಿ ಆಫ್ ಮಾಡರ್ನ್ ಆರ್ಟ್ ಇದರನ್ನ ಮುಖ್ಯಸ್ಥರಾಗಿ ಒಂದು ಒಳ್ಳೆಯ ಹೆಗ್ಗಳಿಕೆಯನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಹಲವಾರು ಲೇಖನಗಳನ್ನು ಬರೆದಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಕ್ರಿಕೆಟ್ನಲ್ಲಿ ವಿಜ್ಞಾನ ಮತ್ತು ಜೀವನ ಚರಿತ್ರೆಯ ಪ್ರದರ್ಶನಗಳು ಮತ್ತು ನಾನು ಅನೇಕ ಇವರು ಕಾಫಿ ಟೇಬಲ್ ಬುಕ್ಸ್ ಅನ್ನು ನೋಡಿದ್ದೀನಿ. ನಮ್ಮ ಭಾರತ ರತ್ನ ಎಂ ವಿಶ್ವೇಶ್ವರಯ್ಯ ಬಗ್ಗೆ ಒಂದು ಬ್ಯೂಟಿಫುಲ್ ಕಾಫಿ ಕಾಫಿ ಟೇಬಲ್ ಬುಕ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಅದ್ರ ಜೊತೆಗೆ ಇಂಡಿಯನ್ ಕ್ರಿಕೆಟಿಂಗ್ ರಿಲೇಷನ್ ವಿತ್ ಸೌತ್ ಆಫ್ರಿಕಾ ಇಂಗ್ಲೆಂಡ್ ಅಂಡ್ ಆಸ್ಟ್ರೇಲಿಯಾ ಇದ್ರ ಮೇಲೇನು ಡಿಫ್ರೆಂಟ್ ಡಿಫ್ರೆಂಟ್ ಯುನೋ ದೇರ್ ಆರ್ ಯುನೋ ಪ್ರಾಫಿಟೇಬಲ್ ಬುಕ್ಸ್ ವೆರಿ ವೆಲ್ ಆರ್ಟಿಕ್ಯುಲೇಟೆಡ್. ಇವ್ರಿಗೆ ಕೆನೆ ಸರ್ಗೆ ಹಲವಾರು ಪ್ರಶಸ್ತಿಗಳನ್ನು ಹುಡುಕಿಕೊಳ್ಳು ಬಂದಿವೆ. ಇವರು ಲಂಡನ್ನ ವಿಜ್ಞಾನ ವಸ್ತು ಸಂಗ್ರಹದಲ್ಲಿ ಆಯೋಜಿಸಿದ 5000 ವರ್ಷಗಳ ವಿಜ್ಞಾನ ಮತ್ತು ಬದಲಾವಣೆ ಎಂಬ ವಿಷಯಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. ಇವರ ಬಗ್ಗೆ ಹೇಳಲು ಇನ್ನೂ ಸಾಕಷ್ಟಿದೆ. ಕೊನೆಯದಾಗಿ NES ಸ್ಥಾಪಿಸಿದ 16ನೇ ರಾಷ್ಟ್ರೀಯ ಪ್ರಶಸ್ತಿ ವಿಜೇತ ಮತ್ತು ಯುಕೆ ಈಸ್ಟರ್ನ್ ಐ ಕಮ್ಯುನಿಟಿ ಎಂಗೇಜ್ಮೆಂಟ್ ಪ್ರಶಸ್ತಿ ನಾಮ ನಿರ್ದೇಶನಗೊಂಡಿದ್ದಾರೆ. ಇದಲ್ಲದೆ ಇನ್ನೂ ಸಾಕಷ್ಟು ಹೇಳಿದೆ, ಆದರೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಮತ್ತೆ ವಿಶೇಷವಾಗಿ ಇವರು ನಮ್ಮ ಕನ್ನಡಿಗರು ನಮ್ಮ ಕನ್ನಡಿಗರು ಅದಕ್ಕೆ ಅವ್ರಿಗೆ ನಾನು ಕನ್ನಡದಲ್ಲೇ ಇದನ್ನ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡೆ. ಬಟ್ ಅವರು 4ನೇತವರೆಗೆ ಕನ್ನಡ ಮೀಡಿಯಂ ಕಲಿತು ಆಮೇಲೆ ಬೇರೆ ಬೇರೆ ಪಾರ್ಟ್ಸ್ ಆಫ್ ಇಂಡಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಕನ್ನಡ ಜೊತೆ ಹಂಗೆ ಇದರದ್ದು ಟಚ್ ಇಲ್ಲ, ಆದರೆ ಅವರು ಕನ್ನಡದಲ್ಲಿ ನಾನು ಪ್ರಾರಂಭ ಆದರೂ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಜೊತೆ ಡಾಕ್ಟರ್ ಪ್ರಕಾಶ್ ಸಬರದ್ ಸರ್ ಇದ್ದಾರೆ. ಡಾಕ್ಟರ್ ಪ್ರಕಾಶ್ ಸರ್ ಸಬರದ್ ಈಸ್ ಹೆಡ್ ಆಫ್ ಕರ್ನಾಟಕ ಸೈನ್ಸ್ ಅಂಡ್ ಟೆಕ್ನಾಲಜಿ ಪ್ರಮೋಷನ್ ಸೊಸೈಟಿ, ಈಗ ಅದರದ್ದು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಅವರು ಅದನ್ನ ಈಗ ಅವರು ಹೆಡ್ ಮಾಡ್ತಾ ಇದ್ದಾರೆ. ಅವರು ಇದ್ದಾರೆ. ಐ ವುಡ್ ರಿಕ್ವೆಸ್ಟ್ ಹಿಮ್ ಟು ಸೇ ಎ ಫ್ಯೂ ವರ್ಡ್ಸ್. ಎಲ್ಲರಿಗೂ ಶುಭ ಸಂಜೆಯ ಶುಭಾಶಯಗಳನ್ನು ಅರ್ಪಿಸ್ತಾ ಇವತ್ತಿನ ದಿವಸ ಈ ತಾರೆ ಜಮೀನ್ ಪರ್ ಮತ್ತು ನಮ್ಮ ಕರ್ನಾಟಕ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯಲ್ಲಿ ಬರ್ತಕ್ಕಂತಹ ಕರ್ನಾಟಕ ರಾಜ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಪ್ರೋತ್ಸಾಹಕ ಸೊಸೈಟಿ ಹಾಗೂ ಶಿಕ್ಷಣ ಇಲಾಖೆ ಮತ್ತು DSERT ಇವರ ಒಂದು ಸಹಯೋಗದೊಂದಿಗೆ ಈ ಎರಡನೇ ವೆಬಿನಾರ್ ಅನ್ನ ನಾವು ವಿಜ್ಞಾನದ ಶಿಕ್ಷಕರನ್ನ ಮುಖ್ಯವಾಗಿ ಗುರಿಯಾಗಿಟ್ಕೊಂಡು ಮತ್ತು ಈ ಕೋವಿಡ್ ಸಂದರ್ಭದಲ್ಲಿ ಬಹಳಷ್ಟು ನಮಗೆ ಫಿಸಿಕಲ್ ಮೀಟಿಂಗ್ ಮಾಡೋಕ್ಕೆ ಆಗ್ತಾ ಇಲ್ಲ, ಆದರೆ ವೆಬಿನಾರ್ ಮುಖಾಂತರ ಈ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು ತಾರೆ ಜಮೀನ್ ಪರ್ ಹಾಗೂ ಕರ್ನಾಟಕ ಸರ್ಕಾರ ಮತ್ತು ಅದರಲ್ಲೂ ಮುಖ್ಯವಾಗಿ ವಿಜ್ಞಾನದ ವಿಷಯಗಳಲ್ಲಿ ಬಹಳಷ್ಟು ದಿಗ್ಗಜರನ್ನ ನಮ್ಮ ದಿನೇಶ್ ಅವರು ಒಳ್ಳೆ ಸ್ಪೀಕರ್ಗಳನ್ನಾಗಿ ಎಮಿನೆಂಟ್ ಸ್ಪೀಕರ್ಸ್ಗಳನ್ನು ಆಯ್ಕೆ ಮಾಡಿ ಈ ಒಂದು ಸೀರೀಸ್ ಆಫ್ ವೆಬಿನಾರ್ಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಇದರಲ್ಲಿ ಶಿಕ್ಷಕರಿಗೆ ಮುಖ್ಯವಾಗಿ ನಾವು ಟಾರ್ಗೆಟ್ ಮಾಡ್ಕೊಂಡು ಮಾಡ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ವಿಜ್ಞಾನ ಶಿಕ್ಷಕರು ಈ ಒಂದು ದಿಗ್ಗಜರ ಜೊತೆ ಏನು ಒಂದು ಸಂವಾದ ಮಾಡೋದಾಗ್ಲಿ ಅಥವಾ ಅಲ್ಲಿ ಅರಿತಂತಹ ವಿಷಯಗಳನ್ನ ವಿಜ್ಞಾನದ ವಿದ್ಯಾರ್ಥಿಗಳಿಗೆ ಅವರು ಮುಂದಿನ ದಿನಗಳಲ್ಲಿ ಒಂದು ಜ್ಞಾನವನ್ನು ಪಸರಿಸುವ ಒಂದು ಪ್ರಕ್ರಿಯೆನ ಪ್ರಾರಂಭ ಮಾಡಿದ್ರೆ ನಮ್ಮ ಒಂದು ವಿದ್ಯಾರ್ಥಿಗಳಿಗೆ ಜ್ಞಾನದ ಒಂದು ಅರಿವನ್ನ ಮತ್ತು ಅವಾಗ ಇನ್ನೂ ಹೆಚ್ಚಿನ ಒಂದು ಮಾಹಿತಿಯನ್ನು ಕೊಟ್ಟಂಗಾಗುತ್ತೆ. ಸೊ ಈ ಒಂದು ಏನು ನಾವು ವೆಬಿನಾರ್ ಸೀರೀಸ್ ನಲ್ಲಿ ಮೊದಲನೇದಾಗಿ ನಾವು ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರದು ಬಹಳ ಅತ್ಯುತ್ತಮವಾದ ಒಂದು ಸ್ಪಂದನೆಯನ್ನು ಬಂತು ಮತ್ತು ಅವರ ಒಂದು ಏನು ಅವ್ರ ಜೊತೆ ನಾವು ಸಂವಾದ ಮಾಡಿದ್ವಿ ಬಹಳಷ್ಟು ನಮ್ಮೆಲ್ಲರಿಗೂ ಅನುಕೂಲ ಆಗಿದೆ ಅಂತ ಅನ್ಕೊಂಡಿದ್ದೀನಿ.
ಅದೇ ತರಹ ಈ ಒಂದು ಈ ವೆಬಿನಾರ್ಸ್ ಸೀರೀಸ್ ನಲ್ಲಿ ಎರಡನೇದು ಮುಖ್ಯವಾಗಿ ಶ್ರೀ ಶಿವಪ್ರಸಾದ್ ಕೆನೇತ್ ಇವರು ಮುಂಬೈಯಲ್ಲಿ ನೆಹರು ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾಗಿದ್ದಾರೆ ಮತ್ತು ವಿಜ್ಞಾನದ ವಿಷಯಗಳಲ್ಲಿ ಬಹಳಷ್ಟು ವಿಷಯ ಮಂಡನೆ ಮಾಡಿ ಅದರ ಅನುಭವವನ್ನ ಅವರ ಅನುಭವದ ಸಾರವನ್ನ ಇವತ್ತು ನಮಗೆ ಮತ್ತು ಎಲ್ಲ ಶಿಕ್ಷಕರ ಮುಂದರಿಗೆ ಅವರು ಹಂಚಿಕೊಳ್ಳಕ್ಕೆ ಬಂದಿದ್ದಾರೆ ಅವರನ್ನು ಸಹ ನಾವು ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿ ವೆಲ್ಕಮ್ ಟು ದಿಸ್ ಲೆಕ್ಚರ್ ಸೀರೀಸ್ ಸರ್ ಸೊ ಆನ್ ಪಾರ್ಟ್ ಆಫ್ ಸ್ಟೇಟ್ ಗೌರ್ಮೆಂಟ್ ಆಫ್ ಕರ್ನಾಟಕ ಅಂಡ್ ಆನ್ ದ ಬಿಹಾಫ್ ಆಫ್ ಆಲ್ ದ ಟೀಚರ್ಸ್ ಅಂಡ್ ತಾರೆ ಜಮೀನ್ ಫರ್ ಐ ವುಡ್ ಲೈಕ್ ಟು ಇನ್ವೈಟ್ ಯು ಸರ್ ಥ್ಯಾಂಕ್ ಯು ಫಾರ್ ಜಾಯ್ನಿಂಗ್ ದಿಸ್ ಗ್ರೇಟ್ ವೆಬಿನಾರ್ ಸೀರೀಸ್ ಸರ್ ಪ್ಲೀಸ್ ಗೋ ಹೆಡ್ ಸರ್ ಥ್ಯಾಂಕ್ ಯು Can I start? Yes, sir. Please, sir. I will share my screen. Okay, sir. Please, sir. ಎಲ್ಲರಿಗೂ ನಮಸ್ಕಾರ. ನನ್ನ ಸೈನಿಕ ಶಾಲೆಯ ಗೆಳೆಯ ದಿನೇಶ್ ಬಡಗಂಡಿಯವರು ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ರಿಕ್ವೆಸ್ಟ್ ಕಳಿಸಿದ್ರು. ಅದು ರಿಕ್ವೆಸ್ಟ್ ಏನೋ ಒಪ್ಕೊಂಡೆ. ಆದ್ರೆ ಅವ್ರದ್ದು ಇನ್ನೊಂದು ಕಂಡೀಷನ್ ಏನಿತ್ತಲ್ಲ, ಬಹಳ ಕಷ್ಟದ ಕಂಡೀಷನ್, ಅದು ಕನ್ನಡದಲ್ಲೇ ಮಾತಾಡಿ ಅಂತ ಹೇಳಿ. ನನಗೂ ಒಂಥರ ಇದು ನಾಚಿಕೆ ಆದಂಗೆ ಆಗ್ತಾ ಇದೆ. ಮಾತೃಭಾಷೆ ಕನ್ನಡ ಇದ್ರೂ ಕೂಡ ಕನ್ನಡದಲ್ಲಿ ಮಾತಾಡ್ಲಿಕ್ಕೆ ಸ್ವಲ್ಪ ಬಹಳಷ್ಟು ಸಂಕೋಚ ಬರ್ತಾ ಇದೆ. ಯಾಕಂದ್ರೆ ಎಷ್ಟು 30-40 ವರ್ಷದಲ್ಲಿ ಎಷ್ಟೋ ಭಾಷಣ ಕೊಟ್ಟರು ಕೂಡ ಕನ್ನಡದಲ್ಲಿ ಎಂದೂ ಭಾಷಣ ಕೊಟ್ಟಿಲ್ಲ. ಈ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದು ಪ್ರಯತ್ನ ಮಾಡೋದಕ್ಕಿಂತ ಮುಂಚೆ ನಾವು ನಿನ್ನೆ ಮೊನ್ನೆ ನಿಮ್ದು ಇನಾಗ್ರಲ್ ಏನು ವೆಬಿನಾರ್ ಲೆಕ್ಚರ್ ಶುರು ಮಾಡಿದ್ರಿ, ಅದರಲ್ಲಿ ಡಾಕ್ಟರ್ ಗುರುರಾಜ್ ಕರಜಗಿ ಅವ್ರದ್ದು ಭಾಷಣ ನಾವು ಕೇಳಿದೆ. ಇಷ್ಟು ಚೆನ್ನಾಗಿ ಅವರು ಮಾತಾಡಿದಾರೆ ಅಂದ್ರೆ ಅವ್ರ ಮುಂದೆ ನಾವು ಸ್ವಲ್ಪ ಕನ್ನಡದಲ್ಲಿ ಮಾತಾಡಿದ್ರೆ ಬಹಳಷ್ಟು ತೊಂದರೆ ಆಗ್ಬೋದೇನೋ ಅಂತ ಒಂದು ನಾವು ಏನಾದರೂ ತಪ್ಪು ಮಾಡಿದ್ರೆ ಅದಕ್ಕೆ ಎಲ್ರಿಗೂ ನಾವು ಕ್ಷಮೆ ಕೇಳ್ತಾ ಇದ್ದೇನೆ. ನಮ್ಮ ಕನ್ನಡದಲ್ಲಿ ನಾನು ಮಾತಾಡಿದಿರೋ ಕನ್ನಡದಲ್ಲಿ ಸ್ವಲ್ಪ ಏನಾದರೂ ತಪ್ಪಿದ್ರೆ ಅದಕ್ಕೆ ದಯವಿಟ್ಟು ಕ್ಷಮಿಸಿ. ಪ್ರಯತ್ನ ಮಾಡ್ತೇನೆ, ಎಷ್ಟು ಆದಷ್ಟು ಪ್ರಯತ್ನ ಮಾಡ್ತೇನೆ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಏನ್ ಹೇಳೋದಂದ್ರೆ, ನಿನ್ನೆ ಬಹಳಷ್ಟು ಚೆನ್ನಾಗಿ ಅವರು ಗುರುರಾಜ್ ಕರಜಗಿ ಅವರು ಬಹಳ ಚೆನ್ನಾಗಿ ಹೇಳಿದ್ರು. ದಿ ಸಿಗ್ನಿಫಿಕೆನ್ಸ್ ಆಫ್ ಸೈನ್ಸ್, ಅದು ವಿಜ್ಞಾನ ಅಂದ್ರೆ ಅದ್ರ ಮಹತ್ವ ಬಹಳಷ್ಟು ಸರಳವಾಗಿ ಮತ್ತು ಬಹಳಷ್ಟು ಎಫೆಕ್ಟಿವ್ ಆಗಿ ಅವರು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದನ್ನ ನೀವು ಇಂಟರ್ನಲೈಸ್ ಮಾಡಿದ್ರೆ, ಐ ಮೀನ್ ಲಾಟ್ ಆಫ್ ಜಸ್ಟಿಸ್ ನೀವು ಮಕ್ಳಿಗೋಸ್ಕರ ಮಾಡಬಹುದು ಅಂತ ನಂದು ಒಂದು ಸಲಹೆ. ಅವ್ರು ಏನ್ ಹೇಳಿದ್ರು ಅಂದ್ರೆ, ನೀವು ವಿಜ್ಞಾನ ಅಂದ್ರೆ ಏನು, ವಿಜ್ಞಾನ ಅಂದ್ರೆ ಕುತೂಹಲ ಇರಬೇಕು. ಕ್ಯೂರಿಯಾಸಿಟಿ ಇಸ್ ಸೆಂಟ್ರಲ್ ಟು ಆನ್ ಅಂಡರ್ಸ್ಟ್ಯಾಂಡಿಂಗ್ ಆಫ್ ಸೈನ್ಸ್. ಅವ್ರ ಕುತೂಹಲದ ಬಗ್ಗೆ ಹೇಗೆ ಶುರುವಾಯಿತು ನಮ್ಮ, ಐ ಮೀನ್ ನಾವು ಇನ್ ದ ಪ್ರೋಸೆಸ್ ಆಫ್ ಎವಲ್ಯೂಷನ್, ಕುತೂಹಲ ಎಷ್ಟು ವಿಜ್ಞಾನವನ್ನು ಆ ಮುಂದೆ ಮನುಷ್ಯರಿಗೆ ಎಷ್ಟು ಸಹಾಯ ಮಾಡಿದೆ ಅಂತ ಹೇಳಿ, ರೈಟ್ ಫ್ರಮ್ ಯುನೋ ಟು ದ ಮ್ಯಾನ್ ಕೈಂಡ್ ಟ್ರೈಂಗ್ ಟು ಅಬ್ಸರ್ವ್ ಅದು ತಮ್ಮ ತಮ್ಮ ಬೇರೆ ಬೇರೆ ಋತುಗಳು, ಅಂದ್ರೆ ಮಳೆಗಾಲ, ಸಮ್ಮರು, ಬೇರೆ ಬೇರೆ ವಿಂಟರು, ಅದೆಲ್ಲ ಹೇಗೆ ಬಂತು, ಅದರಿಂದ ಅವ್ರು ತಿಳ್ಕೊಂಡಿಕ್ಕೆ ಹೇಗೆ ಪ್ರಯತ್ನ ಮಾಡಿದ್ರು. ಮಳೆ ಬಂದ ಮೇಲೆ ದೆನ್ ದೇ ಸ್ಟಾರ್ಟೆಡ್ ಆಕ್ಚುಲಿ ಲುಕಿಂಗ್ ಅಟ್ ದ ಸ್ಕೈ, ಇದು ತಾರೆ ಜಮೀನ್ ದಮೀಪರ್ ಅಂತ ಅದರ ವಿ ಆರ್ ಡೂಯಿಂಗ್ ದಿಸ್ ಫಂಕ್ಷನ್ ಅಂಡರ್ ದಮ್. ದಿನೇಶ್ಗೆ ತಾರೆ ಜಮೀನ್ ಪರ್ಗೆ ಪ್ಲಸ್ ಇದು ನಿಮ್ದು ಕರ್ನಾಟಕ ಸ್ಟೇಟ್ ಅಂಡ್ ಸೈನ್ಸ್ ಅಂಡ್ ಟೆಕ್ನಾಲಜಿ ಅವ್ರಿಗೆ ಎಲ್ರಿಗೂ ನಾನು ಬಹಳಷ್ಟು ಧನ್ಯವಾದ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಇದೊಂದು ವಿಜ್ಞಾನ ಬಹಳಷ್ಟು ಮುಖ್ಯ ಸ್ಥಾನ ಇದೆ. ಅದನ್ನ ನಮ್ಮ ಹಿಸ್ಟ್ರಿಯಲ್ಲಿ ನೋಡಿದರೆ ನೀವು, ಅಥವಾ ಈಗ ಕೂಡ ವಿಶ್ವದಲ್ಲಿ ಯಾವ ದೇಶಗಳು ನಮ್ಮನ್ನ ರೂಲ್ ಮಾಡ್ತಾ ಇದ್ವಿ ಅಥವಾ ಏನು ಅಡ್ವಾನ್ಸ್ ಡೆವಲಪ್ ಕಂಟ್ರೀಸ್ ಅಂತ ಹೇಳ್ತಾ ಇದ್ದೀರಿ, ಅವ್ರದ್ದೇ ನೋಡಿದರೆ ನೀವು ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಬಹಳಷ್ಟು ಮುಂದುವರಿದಿದ್ದಾರೆ. ಅದು ಮುಂದುವರಿಯಕ್ಕೆ ಕಾರಣ ಅಂದ್ರೆ ಇದು ವಿಜ್ಞಾನದಲ್ಲಿ ಕ್ಯೂರಿಯಾಸಿಟಿ ಇರಬೇಕು. ಆಮೇಲೆ ಇನ್ನೊಂದು ಎಜುಕೇಶನ್ ಅಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಅಂದ್ರೆ, ಐ ಮೀನ್ ನಾವು ವಿ ಹ್ಯಾವ್ ಟು ಎನ್ಕರೇಜ್ ಮಕ್ಕಳಿಗೆ ಪ್ರಶ್ನೆ ಕೇಳಲಿಕ್ಕೆ ಬಹಳಷ್ಟು ಎನ್ಕರೇಜ್ ಮಾಡ್ಬೇಕು ನಾವು. ನಿನ್ನೆ ಅವರು ಗುರುರಾಜ್ ಅವರು ಬಹಳಷ್ಟು ಚೆನ್ನಾಗಿ ಹೇಳಿದ್ರು, ನೀವು ಯಾಕೆ ಹೀಗಾಗ್ತಾ ಇದೆ, ವಾಟ್ ವೈ ಹೌ, ದೀಸ್ ಆರ್ ಯುನೋ ಸೆಂಟ್ರಲ್ ಟು ಅಂಡರ್ಸ್ಟ್ಯಾಂಡಿಂಗ್ ಆಫ್ ಸೈನ್ಸ್. ಈ ತರ ಮಾತಾಡೋದ್ರಲ್ಲಿ ನಾವು ಪ್ರಶ್ನೆ ಕೇಳಬೇಕು ಅಂತ ಹೇಳಿದ್ರೆ, ನಮಗೊಂದು ಒಬ್ಬರು ಮಹಾನ್ ಕರ್ನಾಟಕದವರೊಬ್ಬರು ವೈಜ್ಞಾನಿಕ ಇದು ಎಜುಕೇಟರ್ ಅವ್ರದ್ದು ನೆನಪು ಬರ್ತಾ ಇದೆ ನನಗೆ. 1920 ಪ್ರೊಫೆಸರ್ ಹೆಚ್ ನರಸಿಂಹಯ್ಯ, ಎಲ್ರಿಗೂ ಗೊತ್ತಿರ್ಬೋದು, ಅಟ್ ಲೀಸ್ಟ್ ನಮ್ಮ ಜನರೇಷನ್ ಜನರಿಗಂತೂ ಗೊತ್ತೇ ಇರುತ್ತೆ. ಪ್ಲಸ್ ಅಲ್ಲಿ ನಿಮ್ಮ ನ್ಯಾಷನಲ್ ಕಾಲೇಜ್ನಲ್ಲಿ ಇರೋ ಜನರಿಗೆ ಎಲ್ರಿಗೂ ಗೊತ್ತೇ ಇರುತ್ತೆ. ಡಾಕ್ಟರ್ ಹೆಚ್ ನರಸಿಂಹಯ್ಯ ಅವ್ರದ್ದು ಈ ವರ್ಷ 2020 ಇಸ್ ದಿ 100 ಇಯರ್ಸ್ ಆಫ್ ಪ್ರೊಫೆಸರ್ ಹೆಚ್ ನರಸಿಂಹಯ್ಯ. ಅವರು ಬಾಕಲದಲ್ಲಿ ಏನ್ ಬರ್ದಿದ್ದಾರೆ ಅಂದ್ರೆ, ನೀವು ಪ್ರಶ್ನಿಸದೆ ಒಪ್ಪದಿರಿ.
ಒಪ್ಪಬೇಡಿ ಅಂತೇಳಿ. ಏನಾದರೂ ಇದ್ರು, ಯಾವುದೇ ಇದ್ರು ನೀವು ಪ್ರಶ್ನೆ ಕೇಳಿ. ಪ್ರಶ್ನೆ ಐ ಮೀನ್ ಒನ್ ಹ್ಯಾಸ್ ಟು ಆಸ್ಕ್ ಕ್ವೆಶನ್ಸ್. ನೋ ಐ ಮೀನ್ ಇಟ್ ಇಸ್ ನಾಟ್ ದಿ ಡಿಫ್ರೆನ್ಸ್ ಬಿಟ್ವೀನ್ ಸೈನ್ಸ್ ಅಂಡ್ ಅದರ್ ಸಬ್ಜೆಕ್ಟ್ ಇಸ್ ಯುನೋ ಸಮಥಿಂಗ್ ಇಸ್ ಟೋಲ್ಡ್ ಟು ಯು ಇನ್ ಫಾರ್ ಎಕ್ಸಾಂಪಲ್ ರಿಲಿಜಿಯಸ್ ಮ್ಯಾಟರ್ಸ್, ಸಮಥಿಂಗ್ ಇಸ್ ಟೋಲ್ಡ್ ಟು ಯು ದಟ್ ಯುನೋ ಯು ಹ್ಯಾವ್ ಸಮ್ ಆಫ್ ದಿ ರಿಲಿಜಿಯಸ್ ಕೆನಾನಿಕಲ್ ಟೆಕ್ಸ್ಟ್, ಅದು ಹೇಳಿದ್ರೆ ಅದು ವಿ ಹ್ಯಾವ್ ಟು ಅಡ್ಮಿಟ್ ದಟ್, ವಿ ಕೆನಾಟ್ ಕ್ವೆಶನ್ ದಟ್. ಬಟ್ ವಿಜ್ಞಾನ ಸೈನ್ಸ್ ಇಸ್ ನಾಟ್ ಲೈಕ್ ದಟ್. ಸೈನ್ಸ್ನಲ್ಲಿ ಯಾರಾದರೂ ಪ್ರಶ್ನೆ ಮಾಡ್ಬೋದು. ನೀವು ಕ್ಲಾಸಿಕಲ್ ಫಿಸಿಕ್ಸ್ನಲ್ಲಿ ನ್ಯೂಟನ್ ಅವರು ಗ್ರಾವಿಟೇಷನ್ ಬಗ್ಗೆ ಹೇಳಿದ್ರು, 300 ವರ್ಷ ಆದಮೇಲೆ ಅದು ಇಯರ್ ಆಫ್ ಮಿರಾಕಲ್ ಅಂತ ಹೇಳಿ ಏನೋ ಆನಸ್ ಮಿರಾಬಲಿಸ್ 1905 ಅಲ್ಲಿ ಐನ್ಸ್ಟೀನ್ ಕೇಮ್ ಔಟ್ ವಿತ್ ಸಮಥಿಂಗ್ ಟೋಟ್ಲಿ ಡಿಫ್ರೆಂಟ್. ಹಿ ಕೇಮ್ ಔಟ್ ವಿತ್ ರಿಲೇಟಿವಿಟಿ ಥಿಯರಿ, ದೆನ್ ಹಿ ಅಲ್ಟಿಮೇಟ್ಲಿ ಪಬ್ಲಿಷ್ ದ ಜನರಲ್ ಥಿಯರಿ ಆಫ್ ರಿಲೇಟಿವಿಟಿ, ವಿಚ್ ಕಂಪ್ಲೀಟ್ಲಿ ಚೇಂಜ್ ದಿ ನಾವೇನು ಕ್ಲಾಸಿಕಲ್ ಫಿಸಿಕ್ಸ್ ಕಂಪ್ಲೀಟ್ಲಿ ಚೇಂಜ್ ಮಾಡಿತು. ಅದು ಎಲ್ಲ ಕಾರಣ ಏನಂದ್ರೆ ನೀವು ಬಿಕಾಸ್ ಯು ಒನ್ ಹ್ಯಾಸ್ ಟು ಆಸ್ಕ್ ಕ್ವೆಶನ್ಸ್, ಕ್ವೆಶನ್ಸ್ ವಿಲ್ ಆಕ್ಚುಲಿ ಟೇಕ್ ಯು ಫ್ರಂಟ್. ಅವ್ರು ನಿನ್ನೆ ಬಹಳಷ್ಟು ಚೆನ್ನಾಗಿ ಹೇಳ ಏನಂದ್ರೆ, ನೀವು ಸಿ ವೆನ್ ಮ್ಯಾನ್ ಸ್ಟಾರ್ಟೆಡ್ ಸೆಟ್ಲಿಂಗ್ ಡೌನ್, ನಾವು ಮನುಷ್ಯರು ಕೂಡ ಆ ಹಳೆ ಕಾಲದಲ್ಲಿ ಐ ಮೀನ್ ಫ್ರಮ್ ದ ನಿಯಂಡ್ರತಲ್ ಸ್ಟೇಜ್ ಪೀಪಲ್ ವೇರ್ ಲೈಕ್ ಜಸ್ಟ್ ಲೈಕ್ ಅನಿಮಲ್ಸ್ ಮೂವಿಂಗ್ ಫ್ರಮ್ ಒನ್ ಪ್ಲೇಸ್ ಟು ಅದರ್, ಹಂಟರ್ ಗ್ಯಾದರರ್ಸ್ ಅಂತ ಹೇಳಿ. ನಾವು ಪ್ರಾಣಿ ಥರ ನಾವು ಹಂಟ್ ಮಾಡ್ತಾ ಇದ್ವಿ, ನಮ್ಮ ಪೂರ್ವಜರು ಹಂಟ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಪ್ರಾಣಿ ಥರ ನಾವು ಇರ್ತಾ ಇದ್ವಿ. ಬಟ್ ದೆನ್ ಬಿಕಾಸ್ ಆಫ್ ದೇರ್ ಕ್ಯೂರಿಯಾಸಿಟಿ, ಬಿಕಾಸ್ ಆಫ್ ದೇರ್ ದ ಬ್ರೈನ್ ಟು ಆಸ್ಕ್ ಕ್ವೆಶನ್ ಟು ಟ್ರೈ ಟು ಫೈಂಡ್ ಆನ್ಸರ್, ದೇ ಸ್ಟಾರ್ಟೆಡ್ ಲುಕಿಂಗ್ ಎಟ್ ದಿ ಸ್ಕೈ. ನೀವು ತಾರೆ ಜಮೀನ್ ಪರ್ನಲ್ಲಿ ದಿನೇಶ್ ಬಡಗಂಡಿಯವರೆಲ್ಲ ತಮ್ಮ ಒಂದು ವಾಹನವನ್ನು ತಮ್ಮ ತಮ್ಮ ಸ್ಕೂಲ್ನಲ್ಲಿ ನಿಮ್ಮೆಲ್ಲ ಸ್ಕೂಲ್ನಲ್ಲಿ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ, ತಗೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ನೀವು ತಾರೆಗಳನ್ನು ನೋಡ್ಲಿಕ್ಕೆ ಬಹಳಷ್ಟು ಅನುಕೂಲ ಇರುತ್ತೆ. ತಾರೆ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಯುನೋ ದೇ ಫಾಲೋ ಎ ಪರ್ಟಿಕ್ಯುಲರ್ ಪ್ಯಾಟರ್ನ್. ಎಕ್ಲಿಪ್ಟಿಕ್ ನಲ್ಲಿ ನಿಮ್ದು ನಾವೇನು ಜೋಡಿಯಾಕಲ್ ಸೈನ್ಸ್ ಅಂತ ಹೇಳ್ತಾರೆ, ಅದು ಮೂವ್ಮೆಂಟ್ ಆಗ್ತಾ ಇರ್ತದೆ. ಆಮೇಲೆ ಅಪರ್ ಎಂಡ್ ಮೂವ್ಮೆಂಟ್ ಆಫ್ ದಿ ಸನ್ ಇರುತ್ತೆ, ಅಪರ್ ಎಂಡ್ ಮೂವ್ಮೆಂಟ್ ಆಫ್ ದಿ ಸ್ಟಾರ್ಸ್ ಇರುತ್ತೆ. ನಮ್ಮ ಹಳೆ ಕಾಲದಲ್ಲಿ ಅವ್ರು ಏನ್ ಮಾಡಿದ್ರು ಅಂದ್ರೆ, ಸ್ಟಾರ್ಸ್ನೆಲ್ಲ ಮೂವ್ಮೆಂಟ್ ನೋಡ್ಕೊಂಡು ಅದ್ರಲ್ಲಿ ಒಂದು ಒಂದು ವರ್ಚುವಲ್ ಒಂದು ಇಮ್ಯಾಜಿನೇಟಿವ್ ಶೇಪ್ ಟು ದಿ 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 ಕಾನ್ಸ್ಟಲೇಷನ್ ಅವರು ಜನ ಅದು ಕ್ರಿಯೇಟ್ ಮಾಡಿದ್ರು. ಅದರಿಂದ ಏನಾಯ್ತಂದ್ರೆ, ಈ ಪರ್ಟಿಕ್ಯುಲರ್ ಕಾನ್ಸ್ಟಲೇಷನ್ ಆಕಾಶದಲ್ಲಿ ಬಂದಾಗ ಇನ್ ಸ್ವಲ್ಪ ಸ್ವಲ್ಪ ದಿನದಲ್ಲಿ ಮಳೆ ಬರುತ್ತೆ. ಮಳೆ ಬಂದ್ರೆ ಏನಂದ್ರೆ, ದೆನ್ ಯು ಸ್ಟಾರ್ಟ್ ಅಂಡರ್ಸ್ಟ್ಯಾಂಡಿಂಗ್ ದಟ್ ಯು ಕೆನ್ ದಟ್ ಇಸ್ ದ ಟೈಮ್ ಫಾರ್ ಯು ಟು ಸೋ. ನೋ ದಟ್ ಈಸ್ ಹೌ ಯು ನೋ ದಿಟ್ಸ್ ಇಟ್ ಲೆಡ್ ಟು ಸೆಟಲ್ಡ್ ಲಿವಿಂಗ್, ಅಗ್ರಿಕಲ್ಚರ್. ಒಂದ್ಸಲ ಅಗ್ರಿಕಲ್ಚರ್ ಆದ್ರೆ ಏನಾಯ್ತಂದ್ರೆ, ನೀವು ಯು ಸ್ಟಾರ್ಟ್ ಪ್ರೊಡ್ಯೂಸಿಂಗ್ ಫುಡ್. ಫುಡ್ ಆದ್ಮೇಲೆ ನೀವು ಸ್ಟೋರೇಜ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಸ್ಟೋರೇಜ್ ಇದ್ರೆ ದೆನ್ ಒನ್ಸ್ ಯು ಹ್ಯಾವ್ ಫುಡ್, ಒನ್ಸ್ ಯು ಹ್ಯಾವ್ ಸ್ಟೋರೇಜ್, ಯು ಹ್ಯಾವ್ ಮೋರ್ ಟೈಮ್ ಟು ಕ್ರಿಯೇಟಿವಿಟಿ. ದಟ್ಸ್ ವಾಟ್ ಸೆಂಟರ್ ಐ ಮೀನ್ ದಟ್ ಇಸ್ ವಾಟ್ ಸೈನ್ಸ್ ಇಸ್ ಆಲ್ ಅಬೌಟ್. ನಾನು ಈ ಒಂದು 30-35 ನಿಮಿಷ ಅಥವಾ 40-45 ಮಿನಿಟ್ಸ್ನಲ್ಲಿ ಏನು ಮಾಡೋದಂದ್ರೆ, ಕೆಲವು ಬಹಳಷ್ಟು ಮಹಾನ್ ಸೈಂಟಿಸ್ಟ್ ಬಗ್ಗೆ ನೀವು ಅವ್ರು ಹೇಗೆ ಸೈನ್ಸ್ ಅನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ರು, ಅದರಿಂದ ಹ್ಯುಮ್ಯಾನಿಟಿಗೆ ಎಷ್ಟು ಸಹಾಯ ಆಯಿತು, ಅದೊಂದು 2-3 ಎಕ್ಸಾಂಪಲ್ ತಗೋತೀನಿ. ಪ್ಲಸ್ ನಿಮ್ಮ ಕರ್ನಾಟಕದಲ್ಲಿ ಬಿಕಾಸ್ ಯುನೋ ಇಟ್ಸ್ ಅ ಸಿಲಿಕಾನ್ ವ್ಯಾಲಿ ಆಫ್ ಕರ್ನಾಟಕ, ಆಫ್ ಇಂಡಿಯಾ ಫಾರ್ ದ್ಯಾಟ್ ಮ್ಯಾಟರ್. ಅವರು ಸಿಲಿಕಾನ್ ವ್ಯಾಲಿ ಹೇಗೆ ಇಲ್ಲಿವರೆಗೂ ಡೆವಲಪ್ ಆಯಿತು, ಹೂ ಆರ್ ದ ಪೀಪಲ್ ಹೂ ಆರ್ ದ ಸೈಂಟಿಸ್ಟ್ ಅಂಡ್ ಇಂಜಿನಿಯರ್ಸ್ ಅಂಡ್ ಕ್ರಿಯೇಟಿವ್ ಪೀಪಲ್ ಹೂ ಬ್ರಾಟ್ ಅಬೌಟ್ ದಿಸ್ ರೆವಲ್ಯೂಷನರಿ ಚೇಂಜಸ್. ಈಗ ನಾವೆಲ್ಲ ನೀವು ನೋಡಿ, ಇನ್ನು ವೆಬಿನಾರ್ ಮಾಡ್ತಾ ಇದ್ದೀವಿ, ನಾನು ಸ್ಕ್ರೀನ್ನಲ್ಲಿ ನೋಡ್ಕೊಂಡು ಮಾತಾಡ್ತಾ ಇದ್ದೀನಿ, ನೀವೆಲ್ಲ ಸ್ಕ್ರೀನ್ನಲ್ಲೇ ನೀವು ಲೆಕ್ಚರ್ ಕೇಳ್ತಾ ಇದ್ದೀರಿ. ಇದೆಲ್ಲ ಈ ಈ ಈ ಸ್ಟೇಜ್ವರೆಗೂ ನಾವು ಹೇಗೆ ಬಂದಿದ್ದೀವಿ ಅದನ್ನು ಕೂಡ ನಾವು ಇದು ಸ್ವಲ್ಪ ಕೆಲವು ಜನರು ಅದರಲ್ಲಿ ಲೀಡಿಂಗ್ ಸೈಂಟಿಸ್ಟ್ ಏನಿದೆ ಅವ್ರ ಬಗ್ಗೆ ಕೂಡ ನಾನು ಸ್ವಲ್ಪ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ನಾವು ಲೆಟ್ಸ್ ದಿನೇಶ್ ಅವ್ರು ಕೂಡ ಒಂದು ಹೇಳಿದ್ರು ನಿಮಗೆ, ಐ ಮೀನ್ ಜಸ್ಟ್ ಎ ಮಿನಿಟ್, ಐ ಹ್ಯಾವ್ ಲವ್ ಟು ಗೋ ಟು ದಿ ಸ್ಕ್ರೀನ್. ಶೇರ್ ಮಾಡ್ಲಿಕ್ಕೆ ಬರ್ತಾ ಇಲ್ವಲ್ಲ, ಸ್ಕ್ರೀನ್ ಶೇರ್ ಮಾಡಿದೀನಿ ಬಟ್ ಇಟ್ಸ್ ನಾಟ್ ಸರ್. ಯು ಕ್ಯಾನ್ ಸರ್, ನೆಕ್ಸ್ಟ್ ಹೋಗ್ತಾ ಇಲ್ಲ ಸರ್, ಸ್ಕ್ರೀನ್ ನೆಕ್ಸ್ಟ್ ಹೋಗ್ತಾ, ಇದು ಹೋಗ್ತಾ ಇಲ್ಲ ಸರ್. ಅಲ್ಲಿ ಸ್ಕ್ರೀನ್ ಶೇರ್ ಅಲ್ಲಿ ನೆಕ್ಸ್ಟ್ ಸ್ಲೈಡ್ ಇದು ಮಾಡ್ಕೋಬಹುದು ಸರ್, ನೀವು ಸೆಲೆಕ್ಟ್ ಮಾಡ್ಕೋಬಹುದು. Sorry for the analysis. Chetan, so can you stop sharing the screen and again share it? Yeah, that's what I should. Just a minute, I'll do once again. That is a classic way to solve an Indian problem. Band karke chalo karo. ಬರ್ತಾ ಇದೆಯಾ? ಯೆಸ್ ಸರ್. ಓಕೆ, ಲೆಟ್ ಮೀ ಐ ಮೀನ್ ಐ ಗೋ ದಿಸ್ ವೇ, ಲೆಟ್ ಸಿ.
ಈ ಕಾಣ್ತಾ ಇದೆ ತಾನೆ ಯು ಕ್ಯಾನ್ ಆಕ್ಚುಲಿ ಗೋ ಆನ್ ಅ ಪ್ರೆಸೆಂಟೇಶನ್ ಮೋಡ್ ಪ್ರೆಸೆಂಟೇಶನ್ ಮೋಡ್ ಅದು ಅದೇ ಇದು ಇಟ್ಸ್ ನಾಟ್ ಹ್ಯಾಪನಿಂಗ್ ಲೆಟ್ಸ್ ಸೀ ಓಕೆ ಈ ಕಾಣ್ತಾ ಹಾಗಾಗಿ ಯಾ ನಾವು ದಿನೇಶ್ ಅವರು ಒಂದು ವಿಷಯ ಹೇಳಿದ್ರು ನಿಮಗೆ ಸಿ ನಮ್ದು ಭಾರತ ಚೈನಾ ಮೆಸೊಪೊಟೇಮಿಯಾ ಈ ತರ ಕೆಲವೊಂದು ಸಿವಿಲೈಸೇಷನ್ಸ್ ಇವೆ ವಿಚ್ ಹ್ಯಾವ್ ಎ ವೆರಿ ಲಾಂಗ್ ಹಿಸ್ಟ್ರಿ ಪರ್ಟಿಕ್ಯುಲರ್ಲಿ ಇಂಡಿಯಾ ಅಂಡ್ ಚೈನಾ ಹ್ಯಾವ್ ದ ಲಾಂಗೆಸ್ಟ್ ಹಿಸ್ಟ್ರಿ ಅಂಡ್ ದೇ ಆರ್ ದ ಲಾಂಗೆಸ್ಟ್ ಸರ್ವೈವಿಂಗ್ ಸಿವಿಲೈಸೇಷನ್ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಆಲ್ಮೋಸ್ಟ್ ಒಂದು 5000 ವರ್ಷದವರೆಗೂ ಒಳ್ಳೆ ಒಂದು ನಮ್ದೊಂದು ರೆಕಾರ್ಡ್ಸ್ ಇದೆ ಅದರಲ್ಲಿ ಅದಕ್ಕೋಸ್ಕರ ನಾವು ರಿಕಗ್ನೈಸಿಂಗ್ ದಿಸ್ ಆಲ್ದೋ ನಾವು ಇಂಡಿಪೆಂಡೆನ್ಸ್ ಸಿಕ್ಕೊತ್ತಿನಾಗ ಬಹಳಷ್ಟು ಕಷ್ಟ ಪರಿಸ್ಥಿತಿಯಲ್ಲಿ ಇದ್ವಿ ಅದ್ರ ಬಗ್ಗೆ ನಾವು ಮಾತಾಡ್ತೀನಿ ಮುಂದಿನ ಸ್ಲೈಡ್ನಲ್ಲಿ ಆದರೆ ಈಗ 2017 ವೆನ್ ಇಟ್ ವಾಸ್ ಯು ನೋ 70 years ಆಫ್ ಇಂಡಿಯನ್ ಇಂಡಿಪೆಂಡೆನ್ಸ್ ಇದ್ದಾಗ ಬ್ರಿಟಿಷ್ ಅವ್ರದ್ದು ಯು ಕೆದವ್ರು ಏನು ಹೇಳಿದ್ರು ಅಂದ್ರೆ ಒಂದು ಒಂದು ಎಕ್ಸಿಬಿಷನ್ ಇದರಲ್ಲಿ ಲಂಡನ್ ಸೈನ್ಸ್ ಮ್ಯೂಸಿಯಂನಲ್ಲಿ ಒಂದು ಮಾಡೋಣ ಅಂತ ಹೇಳಿ ಆ ಎಕ್ಸಿಬಿಷನ್ ಏನಂದ್ರೆ 5000 years ಆಫ್ ಸೈನ್ಸ್ ಟೆಕ್ನಾಲಜಿ ಅಂಡ್ ಇನ್ನೋವೇಷನ್ ದೇ ಈ ಎಕ್ಸಿಬಿಷನ್ ಹೆಸರು ಇಲ್ಯುಮಿನೇಟಿಂಗ್ ಇಂಡಿಯಾ ಅಂತ ಅವರು ಹೇಳಿದರು ಯು ಕ್ಯಾನ್ ಇಮ್ಯಾಜಿನ್ ನಾವು ಮೀನ್ ದಿ ಬ್ರಿಟಿಷರ್ಸ್ ಹೂ ಆಕ್ಚುಲಿ ರೂಲ್ಡ್ ಅಸ್ ಫಾರ್ 200 years ಕೊಲೋನಿಯಲ್ ರೂಲ್ನಲ್ಲಿ ನಾವು ಒಂಥರ ಅವ್ರ ಸರ್ವೆಂಟ್ ಆಗಿದ್ವಿ ಈವನ್ ದಟ್ ಕಂಟ್ರಿ ಹ್ಯಾಸ್ ನೌ ರಿಯಲೈಸ್ ದಟ್ ಇಂಡಿಯಾ ಇಸ್ ಅ ವೆರಿ ರಿಚ್ ಇಂಡಿಯಾ ಇಸ್ ಅ ರಿಚ್ ಹಿಸ್ಟ್ರಿ ಪರ್ಟಿಕ್ಯುಲರ್ಲಿ ಇನ್ ಟರ್ಮ್ಸ್ ಆಫ್ ಸೈನ್ಸ್ ಅಂಡ್ ಟೆಕ್ನಾಲಜಿ ಸಿ ವೈ ಸೈನ್ಸ್ ಇಸ್ ಇಂಪಾರ್ಟೆಂಟ್ ಟು ಇಂಡಿಯಾ ಅಂದ್ರೆ ಆ ಎಕ್ಸಿಬಿಷನ್ ಅಲ್ಲಿ ಸಾಕಷ್ಟು ಫಾರ್ ಎಕ್ಸಾಂಪಲ್ ನೀವು ಹರಪ್ಪನ್ ಟೈಮ್ ನಿಂದ ಹಿಡಿದು ಇಲ್ಲಿವರೆಗೂ ನೋಡಿದ್ರೆ ಸಾಕಷ್ಟು ಸೈಂಟಿಫಿಕ್ ಡೆವಲಪ್ಮೆಂಟ್ಸ್ ಅದರಲ್ಲಿ ತೋರಿಸ್ತಾ ಇದೆ ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ನೀವು ಏನೋ ದಿ ನಂಬರ್ ಸಿಸ್ಟಮ್ ನಾವು ಡೆಸಿಮಲ್ ಪ್ಲೇಸ್ ವ್ಯಾಲ್ಯೂ ಸಿಸ್ಟಮ್ ನಾವೆಲ್ಲ ವಿ ಟೇಕ್ ಇಟ್ ಫಾರ್ ಗ್ರಾಂಟೆಡ್ ಬಟ್ ಇಟ್ ಇಸ್ ಸೋ ಎಕ್ಸ್ಟ್ರೀಮ್ಲಿ ಡಿಫಿಕಲ್ಟ್ ಅಲ್ಲ ಅದರಲ್ಲಿ ಪ್ಲಸ್ ನಾವು ಯೂಸ್ ಆಫ್ ಜೀರೋ ಶೂನ್ಯ ಏನು ಉಪಯೋಗಿಸ್ತೀವಲ್ಲ ಅದು ಪ್ಲಸ್ ಆ ಪ್ರತಿಯೊಂದು ನಂಬರ್ ಅದು ಡಿಪೆಂಡಿಂಗ್ ಆನ್ ದಿ ಯಾವ ಜಾಗದಲ್ಲಿದೆ ಅದ್ರ ನಂಬರೇ ಚೇಂಜ್ ಆಗುತ್ತೆ ಅದಕ್ಕೋಸ್ಕರ ಅದರ ಹೆಸರು ಡೆಸಿಮಲ್ ಪ್ಲೇಸ್ ವ್ಯಾಲ್ಯೂ ಸಿಸ್ಟಮ್ ಅಂತ ಹೇಳ್ತೀವಿ ಅದಕ್ಕೋಸ್ಕರ ಸೊ ದಟ್ ಇಟ್ ಸೆಲ್ಫ್ ಇಸ್ ಅ ವೆರಿ ಐ ಮೀನ್ ಫಿನಾಮಿನಲ್ ಇನ್ವೆನ್ಷನ್ ವಿಚ್ ಆಕ್ಚುಲಿ ಇಂಡಿಯಾದಿಂದ ಹಿಡಿದು ಬಿಕಾಸ್ ಯುನೋ ಅರಬ್ಸ್ ಹ್ಯಾಡ್ ಎ ಕಂಟಿನ್ಯೂಸ್ ರಿಲೇಷನ್ಶಿಪ್ ವಿತ್ ಇಂಡಿಯಾ ಸೊ ಅರಬ್ ಸ್ಕಾಲರ್ಸ್ ಲೈಕ್ ಯುನೋ ಅಲ್ ಜೆಬ್ರಾ ಅಲ್ ಖರಿಜ್ಮಿ ಇವರೆಲ್ಲ ಇಂಡಿಯಾದಲ್ಲಿ ಬಂದು ಆ ನಂಬರ್ ಸಿಸ್ಟಮ್ನೆಲ್ಲ ಕಲ್ಕೊಂಡು ಐ ಮೀನ್ ದೇ ವೆಂಟ್ ಟು ಯುರೋಪ್ ಯುರೋಪ್ ಯಾಕಂದ್ರೆ ಏನೋ ದಿ ಕಾನ್ಸ್ಟಂಟಿನೋಪಿಲ್ ಅಂತೇಳಿ ಒಂದು ಜಗ ಇತ್ತು ಅದರಲ್ಲಿ ಏನೋ ಇಟ್ ವಾಸ್ ದಿ ಕ್ರಿಶ್ಚಿಯನ್ ಯುದ್ಧಕ್ಕೋಸ್ಕರ ಒಂದು ದೊಡ್ಡ ಮಹಾನ್ ಒಂದು ಸ್ಥಾನ ಅದು ಆ ಸ್ಥಾನ ಅರಬ್ ವೆನ್ ದಿ ಕಾನ್ಕರ್ಡ್ ದಟ್ ಆಲ್ ದೀಸ್ ಪೀಪಲ್ ವೆಂಟ್ ಬ್ಯಾಕ್ ಯುರೋಪ್ ದೆನ್ ಯುನೋ ಸ್ಟಾರ್ಟೆಡ್ ದಟ್ ರೆನೆಸಾನ್ಸ್ ಅದೆಲ್ಲ ಸ್ಟಾರ್ಟ್ ಆಗುತ್ತೆ ಸೊ ವೆನ್ ದೀಸ್ ಪೀಪಲ್ ವೆಂಟ್ ಬ್ಯಾಕ್ ದೇರ್ ಬ್ರಿಟಿಷರ್ ದೇ ಆಲ್ಸೋ ನ್ಯೂ ಅಬೌಟ್ ದಿಸ್ ನಂಬರ್ಸ್ ದಟ್ ಇಸ್ ಹೌ ಯುನೋ ದಿ ಅರಬ್ಸ್ ಆಕ್ಚುಲಿ ಟೂಕ್ ದಿಸ್ ನಂಬರ್ಸ್ ಅಂಡ್ ಇವೆಲ್ಲ ಸೈನ್ಸ್ ಎಲ್ಲ ಬೇರೆ ತಮ್ಮ ಯುರೋಪ್ ನಿಂದ ಹಿಡಿದು ಅಗೇನ್ ಇಟ್ ಇಸ್ ಕಮ್ ಬ್ಯಾಕ್ ಟು ಇಂಡಿಯಾ Even now, that is the reason why, because we were extraordinarily good in science and technology. Now, if you really look at the Indian contribution in terms of GDP, it was very high until of course, you know, the Britishers came in. Even now, the reason why we are again going in the back to the trajectory of growth is primarily because the governments across political spectrum and across the states, vigyana mattu tantragana bagge bahalashtu mahatva ide, plus avaru kuda recognize kuda madidare. ನೀವು ನೋಡಿ ಮೂರು ಒಂದು ಡೇಟ್ಸ್ ಇದೆ ನಮ್ಮ ಇದರಲ್ಲಿ ಭಾರತದಲ್ಲಿ ಒಂದು 28th February ಪೂರಾ ನಮ್ಮ ಭಾರತದಲ್ಲಿ ನ್ಯಾಷನಲ್ ಸೈನ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ ದಟ್ ಈಸ್ ಇನ್ ಮೆಮರಿ ಆಫ್ ಯುನೋ ದಿ ಸಿ ವಿ ರಾಮನ್ ಹೂ ವಾಸ್ ದ ಫಸ್ಟ್ ದಿ ನೋಬೆಲ್ ಲಾರೇಟ್ ಹೂ ಗಾಟ್ ದಿ ನೋಬೆಲ್ ಪ್ರೈಸ್ ಇನ್ ಫಿಸಿಕ್ಸ್ ಫಾರ್ ರಾಮನ್ ಸ್ಕ್ಯಾಟರಿಂಗ್ ಅದೇ ಥರ 11th May ಏನಿದೆ ಅಂದರೆ ಅದಕ್ಕೋಸ್ಕರ ನಾವು ಅದಕ್ಕೆ ಏನು ಹೇಳ್ತೀವಿ ಅಂದರೆ ನ್ಯಾಷನಲ್ ಟೆಕ್ನಾಲಜಿ ಡೇ ಅಂತ ಹೇಳಿ I mean, the national technology, basically Pokhran 1 and 2, the nuclear deterrence, now nuclear self-sufficiency, plus we are a nuclear deterrent country because we have our own nuclear power. Adukoskara, in memory of that, in memory of all those scientists who actually, you know, came out with the atomic energy, self-reliance, adukoskara, now 11th May, India dalli, National Technology Day, antel celebrate martvi. Adhe thara, Karnataka, Janma, ಜನ್ಮ ತಗೊಂಡಿರುವ ವಿಶ್ವೇಶ್ವರಯ್ಯ ಅವರು ಹುಟ್ಟಿದ ಹಬ್ಬ ಹುಟ್ಟಿದ ದಿನ 15th September ಆ ದಿವಸ ನಾವು ಇಂಜಿನಿಯರ್ಸ್ ಡೇ ಆಗಿ ನ್ಯಾಷನಲ್ ಇಂಜಿನಿಯರ್ಸ್ ಡೇ ಆಗಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ ಸೊ ಯು ಕ್ಯಾನ್ ಇಮ್ಯಾಜಿನ್ ಈವನ್ ಇನ್ ಗವರ್ಮೆಂಟ್ ಆಫ್ ಇಂಡಿಯಾ ಮೂರು ದಿವಸ ಅಂದ್ರೆ ವಿಜ್ಞಾನ ದಿವಸ ಟೆಕ್ನಾಲಜಿ ದಿವಸ ಮತ್ತು ಇಂಜಿನಿಯರ್ಸ್ಗೋಸ್ಕರ ರೆಸ್ಪೆಕ್ಟ್ ಕೊಟ್ಟು ಈ ಒಂದು ಇಂಪಾರ್ಟೆಂಟ್ ಡೇಸ್ಗಳನ್ನ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ವಿ ಅಂಡ್ ಇಟ್ ದೀಸ್ 3 things ವಿಲ್ ಡೆಫಿನೆಟ್ಲಿ ಹೆಲ್ಪ್ ದ ನೇಷನ್ ಟು ಗೋ ಫಾರ್ವರ್ಡ್ ಐ ಡೋಂಟ್ ನೋ ನೀವು ಬಹಳಷ್ಟು ಜನರು ಇದ್ರ ಬಗ್ಗೆ ಈ ಒಂದು ನೀವು ಗೂಗಲ್ನಲ್ಲಿ ನೋಡಿ ಶಶಿ ತರೂರದ್ದು ಡಿಬೇಟ್ ಆಕ್ಸ್ಫರ್ಡ್ ಡಿಬೇಟ್ ಅಂತ ಸ್ವಲ್ಪ ಗೂಗಲ್ನಲ್ಲಿ ಯೂಟ್ಯೂಬ್ನಲ್ಲಿ ನೋಡಿ ಇದು ಬಹಳಷ್ಟು ಒಂದು ಒಳ್ಳೆ ಐ ಮೀನ್ ಔಟ್ಸ್ಟ್ಯಾಂಡಿಂಗ್ ಲೆಕ್ಚರ್ ಅವರು ಇಟ್ ವಾಸ್ ಎ ಡಿಬೇಟ್ ವಿಚ್ ದಿ ಆಕ್ಸ್ಫರ್ಡ್ ಪೀಪಲ್ ಕೀಪ್ ಆರ್ಗನೈಸಿಂಗ್
and it was the debate was centering around whether the Britishers should apologize to the country which they ruled and reparation adu yenadru avaru eno nammalli ella kalatana maadkondu hogidru adakoskara namage compensate yenadru maadbeka adar bagge ondu debate nadita itta alli aa debate nalli I mean Shashi Tharoor actually took part in that and very very strongly advocated why Britishers committed one of the most heinous crimes ant heli aa idralli Oxford nalli debate nalli avaru helidru neev please my request to all of you teachers is actually YouTube nalli nodi neevu adu bahalashtu chenagide because this our lecture enandre ishtu viral aayitu andre avaru based on this avaru book baradru aa book hesaru enandre an era of darkness British Empire nam rule maado time nalli it was basically for them a golden era because nammalli iruva ella pratiyondu asset gulanna idinella know how na ella illinda tagond hogi tamma deshakke hogi upayogisu maadkondu adu aa time nalli namge enaayitu andre I mean we were actually literally plundered adr bagge bahalashtu chennagi ond book nalli barididdare an era of darkness so my request is you can actually have a you may like to read that book to understand what the condition of India was when the Britishers left us idralli ond just my just cursorily go through this one you know during the Gupta period golden age of Gupta ankali athwa Mauryan period nalli namdu India was on top of the world actually I mean if you really look at then we were the best in the whole of the world even when right up to 1000 Christian era dal nodidru kuda namma aa time nalli you know we were about the Indian subcontinent constituted about almost 27-28% of the population world population but we were contributing 32% to the world GDP as by, I mean in the year 1000 Christian era 1500 nal kuda I know I mean although our GDP share came down to about 24% but still we were I mean along with of course only China was better than us when it comes to the gross domestic product share in the world order 1600 1700 that is the time when you know the East India came to India in 1600 our time nal kuda it was right up to 1700 we were about 25% of the GDP and again next to China see then what happens from 1600 to 1860 that was the time when the Britishers were ruling us the Indian GDP fell substantially down to 9% and when we attained independence in 1947 even naan nimge kodta iro figure 1952 dalli what was our the GDP share in the world order just 3.8% not just this when the Britishers left us I'm sure some of my generation 60 plus people will really realize that there was literally I mean famine thara aagta itto ut I mean ahara namatta irthane idilla so there was one scheme known as PL480 anta ondu scheme irta itto balashtu I mean Americans dana madon thara anta ondu scheme itto aa scheme nalli avaru balashtu wheat an export maartta idru India dalli so we had to wheat ondu ships nalli ondu dodda dodda ship nalli namma bharatakke bartta itto bharata band mele naavu namma citizens ge naavu ahara kodlikke saadhya itto adu 1960 varigu ee tara itto then what happened our founding fathers actually realized that namma desha ee tara ondu kashta paristhitiyalli namdu independence sikthu independence sikkaru kuda it took us some time because namdu partition aitu partition alli ondu one gentleman from British Redcliffe ondu bandu just one line maadkondu hogibitta adralli ondu bahalashtu I mean it was a very severe blot on our both the nations it led to a lot of bloodshed adella maruskondu marthu mundu barlikke bahalashtu time aitu adru kuda because ಸೈನ್ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಗ್ಗೆ ಇಂಪಾರ್ಟೆನ್ಸ್ ಕೊಟ್ಟಕ್ಕೋಸ್ಕರ ಪ್ಲಸ್ ನಾವು ಸೈನ್ಸು ಮತ್ತು ಟೆಕ್ನಾಲಜಿಕಲ್ ಇನ್ಸ್ಟಿಟ್ಯೂಷನ್ಸು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಲಿಕ್ಕೆ ಎಂಫಸಿಸ್ ಕೊಟ್ಟರು ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಗೆ ಅದು ಏನು ಹೇಳ್ತಾ ಇದ್ದಾರೆ ಅಂದರೆ ಟೆಂಪಲ್ಸ್ ಆಫ್ ಮಾಡರ್ನ್ ಇಂಡಿಯಾ ಅಂತ ಹೇಳಿದ್ರು ಅದೆಲ್ಲ ನಮ್ದೆಲ್ಲ ಏನೋ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಸ್ಟಾರ್ಟ್ ಮಾಡೋದು ಆಮೇಲೆ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡೋದಕ್ಕು ಅದಕ್ಕೇನಂತ ಹೇಳಿದ್ರೆ ಟೆಂಪಲ್ಸ್ ಆಫ್ ಮಾಡರ್ನ್ ಇಂಡಿಯಾ ದಟ್ ಆಲ್ಸೋ ಇನ್ಕ್ಲೂಡ್ಸ್ ದಿ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಲೈಕ್ IITs IIMs ವಿಚ್ ಆರ್ ನೌ ನೋನ್ ಥ್ರೂ ಔಟ್ ದಿ ವರ್ಲ್ಡ್ ನಾವು ಬಿಕಾಸ್ ನೀವು ಕರ್ನಾಟಕದಲ್ಲಿ ನಾನು ನಿಮ್ಗೆ ಲೆಕ್ಚರ್ ಕೊಡ್ತಾ ಇದ್ದೇನೆ ಅದಕ್ಕೋಸ್ಕರ ದಿನೇಶ್ ಕೂಡ ಈ ಒಂದು ಮಾತಾಡಿದ್ರು ವಿಶ್ವೇಶ್ವರಯ್ಯ ಬಗ್ಗೆ ಒನ್ ಮ್ಯಾನ್ ಒನ್ ಗ್ರೇಟ್ ಮ್ಯಾನ್ ಇಫ್ ಹಿ ಹಸ್ ಗಾಟ್ ಅ ವಿಷನ್ ಅಂಡ್ ಇಫ್ ಹಿ ಹಸ್ ಗಾಟ್ ಅ ಸೈಂಟಿಫಿಕ್ ಬೆಂಟ್ ಆಫ್ ಮೈಂಡ್ ಅಂಡ್ ಇಫ್ ಯು ಕ್ಯಾನ್ ಅಪ್ಲೈ ಸೈನ್ಸ್ ಫಾರ್ ದ ಬೆನಿಫಿಟ್ ಆಫ್ ಹ್ಯೂಮನ್ ಸೊಸೈಟಿ ಎಷ್ಟು ಚೇಂಜ್ ಮಾಡ್ಬೋದು ಅಂತ ಅದಕ್ಕೆ ಒಂದು ಉದಾಹರಣೆ ವಿಶ್ವೇಶ್ವರಯ್ಯ ಅವರು ಅವರು ಒಂದು 100 ವರ್ಷದ ಮೇಲೆ ಇದ್ರು ಒಂದು 102 ವರ್ಷವರೆಗೂ ಇದ್ರು ಅವರು ನಾನು ಐ ಹ್ಯಾಡ್ ದ ಹಾನರ್ ಟು ಕ್ಯೂರೇಟ್ ಒನ್ ಎಕ್ಸಿಬಿಷನ್ ಆನ್ ದಿ ಲೈಫ್ ಅಂಡ್ ವರ್ಕ್ಸ್ ಆಫ್ ವಿಶ್ವೇಶ್ವರಯ್ಯ ಅಂಡ್ ದಟ್ ಎಕ್ಸಿಬಿಷನ್ ವಾಸ್ ನೋನ್ ಆಸ್ ಸರ್ ಎಂ ವಿ ದ ಲೆಜೆಂಡ್ರಿ
ಇಂಜಿನಿಯರ್ ಅಂಡ್ ನೇಷನ್ ಬಿಲ್ಡರ್. ಅವ್ರು ಎಷ್ಟು ಕೆಲಸ ಮಾಡಿದ್ರು ಅಂದರೆ, ಫಾರ್ ಎಕ್ಸಾಂಪಲ್ ಅವ್ರ ಇಂಜಿನಿಯರಿಂಗ್ ವರ್ಕ್ಸ್ನಲ್ಲಿ ಅವರು ಮಹಾರಾಷ್ಟ್ರದಲ್ಲಿ, ಐ ಮೀನ್ ಬಿಕಾಸ್ ಹಿ ವಾಸ್ ಇನ್ ದ ಬಾಂಬೆ ಪ್ರಾವಿನ್ಸ್, ಹಿ ಕಂಪ್ಲೀಟೆಡ್ ಹಿಸ್ ಇಂಜಿನಿಯರಿಂಗ್ ಆಲ್ಸೋ ಫ್ರಮ್ ಪುಣೆ. ಅವ್ನು ಹಿ ಡಿಡ್ ಒನ್ ವರ್ಕ್ಸ್, ವಾಟರ್ ವರ್ಕ್ಸ್ ಮಾಡ್ತಾ ಇದ್ರು ಅವರು ಧುಲಿಯಾದಿಂದ ನಾಶಿಕ್ಗೋಸ್ಕರ. ದಟ್ ಆಫ್ ದ ಟೈಮ್ ವೇರ್ ಯುನೋ ದ ಬ್ರಿಟಿಷರ್ಸ್ ಹ್ಯಾಡ್ ದೇರ್ ಕ್ಯಾಂಟೋನ್ಮೆಂಟ್ ದೇರ್. ಅದು ಒಂದು ಬಹಳಷ್ಟು ಡಿಫಿಕಲ್ಟ್ ಪ್ರಾಜೆಕ್ಟ್ ಅದು. ಐ ಮೀನ್ ಈವನ್ ದ ಬ್ರಿಟಿಷ್ ಇಂಜಿನಿಯರ್ಸ್ ವೇರ್ ನಾಟ್ ಏಬಲ್ ಟು ಡೂ ದಟ್. ವಿಶ್ವೇಶ್ವರಯ್ಯ ವೆಂಚರ್ಡ್ ಇನ್ ಟು ದಟ್ ಅಂಡ್ ಕಂಪ್ಲೀಟೆಡ್ ಸಕ್ಸಸ್ಫುಲಿ. ಈಗೂ ಒಂದು ಹೊಸ ಕಾನ್ಸೆಪ್ಟ್ ಇದೆ, ಕಲೆಕ್ಟರ್ಸ್ ವೆಲ್ ಅಂತ ಹೇಳಿ. ದಿ ಅದು ಕಲೆಕ್ಟರ್ಸ್ ವೆಲ್ ದಿ ಕಾನ್ಸೆಪ್ಟ್ ಪ್ಲಸ್ ಅದು ಡಿಸ್ಕವರ್ ಇನ್ವೆಂಟ್ ಮಾಡಿದವರೇ ವಿಶ್ವೇಶ್ವರಯ್ಯ ಅವರು. ಅದು ಅದು ಯಾಕೆ ಮಾಡಿದ್ರು ಅಂದರೆ, ಒಂದು ಸುಕ್ಕೂರ್ ಅಂತ ಒಂದು ಜಾಗ ಇತ್ತು ಅದು ಸಿಂಧ್ ಪ್ರಾವಿನ್ಸ್ನಲ್ಲಿ. ಆ ಸಿಂಧ್ ಪ್ರಾವಿನ್ಸ್ನಲ್ಲಿ ಇಂಡಸ್ ನದಿ ಹರಿಯುವಾಗ ಆ ನದಿ ನೀರನ್ನು ನಾವು ಸುಕ್ಕೂರ್ಗೆ ತಗೊಂಡು ಹೋಗ್ಬೇಕಾಗಿತ್ತು. ಅಲ್ಲಿಂದ ನೀವು ನದಿ ನೀರು ತಗೊಂಡು ಹೋಗ್ಬೇಕಂದ್ರೆ ಒಂದು ದೊಡ್ಡ ಪೈಪ್ ಮಾಡ್ಕೋಬೇಕು, ಪೈಪ್ ಮಾಡ್ಕೊಂಡು ಅಲ್ಲಿಂದ ಎನರ್ಜಿ ಸಪ್ಲೈ ಮಾಡಬೇಕು, ಎನರ್ಜಿಯಿಂದ ನೀರು ಟ್ರಾನ್ಸ್ಪೋರ್ಟ್ ಮಾಡಿದ ಮೇಲೆ ಪ್ಲಸ್ ಅಗೇನ್ ಅಲ್ಲಿ ನೀವು ನದಿ ಬಹಳಷ್ಟು ಹೊಂಡ ನೀರುತ್ತೆ, ಈ ನೀರುತ್ತೆ ನೋಡಿ, ಅದನ್ನ ಕ್ಲೀನ್ ಮಾಡೋಕ್ಕೆ ಅಷ್ಟೆಲ್ಲ ಹಣ ಯಾಕೆ ಅವಾಯ್ಡ್ ಮಾಡ್ಲಿಕ್ಕೆ ಅವ್ರು ಏನು ಹೇಳಿದ್ರು ಅಂದ್ರೆ ಒಂದು ಹೊಸದೊಂದು ಒಂದು ಕಾನ್ಸೆಪ್ಟ್ ಶುರು ಮಾಡಿದ್ರು. ನಾವ್ ವಾಟ್ ಈ ಸೈಡ್ ಇಸ್ ನದಿ ನೀರು ಡೈರೆಕ್ಟ್ಲಿ ತಗೊಂಡಿದ್ರ ಬದಲಾಗಿ ಒಂದು ದೊಡ್ಡದೊಂದು ವೆಲ್ ಮಾಡಿದ್ರು ಅವರು ನದಿ ದಂಡೆಯಲ್ಲಿ. ಅದು ಗ್ರಾಬಲ್ಸ್ ಇರುತ್ತೆ, ಕಲ್ಲು ಅದೆಲ್ಲ ಇರುತ್ತೆ ನೋಡಿ, ಅದರಲ್ಲಿ ತನ್ನ ತಾನೇ ನ್ಯಾಚುರಲ್ ಫಿಲ್ಟ್ರೇಷನ್ ಟೇಕ್ಸ್ ಪ್ಲೇಸ್ ಇನ್ ದ ವಾಟರ್ ಆಫ್ ದಿ ದಿ ಇಂಡಸ್ ರಿವರ್. ಆ ನ್ಯಾಚುರಲಿ ಫಿಲ್ಟರ್ಡ್ ವಾಟರ್ನ ಅಲ್ಲಿಂದ ಅವ್ರಿಗೆ ಪಂಪ್ ಮಾಡ್ಕೊಂಡು ಸುಕ್ಕರು ತಗೊಂಡೋದ್ರು. ಅಟ್ ದ ಕಾಸ್ಟ್ ವಾಸ್ ಡ್ರಾಸ್ಟಿಕಲಿ ರೆಡ್ಯೂಸ್ಡ್. ಯುನೋ ದಟ್ ಇಸ್ ದ ಫಸ್ಟ್ ಟೈಮ್ ಈಗ ಎಲ್ಲರೂ ಎಲ್ಲ ಹೋದ್ರು ಕೂಡ ನೀವು ದಿ ಕಲೆಕ್ಟರ್ಸ್ ವೆಲ್ ಅಂದ್ರೆ ಇಟ್ ಇಸ್ ಬಿಕಮ್ ಐ ಮೀನ್ ಕಾಮನ್ ಪಾರ್ಲೆನ್ಸ್ ಇನ್ ದ ಸಿವಿಲ್ ವರ್ಲ್ಡ್ ಬಟ್ ದೆನ್ ಸಿವಿಲ್ ಇಂಜಿನಿಯರಿಂಗ್ ವರ್ಲ್ಡ್. ಬಟ್ ದಿಸ್ ವೆರಿ ಕಾನ್ಸೆಪ್ಟ್ ವಾಸ್ ಆಕ್ಚುಲಿ ದ ನಾವೆಲ್ಟಿ ವಿಚ್ ವಾಸ್ ಇಂಟ್ರೊಡ್ಯೂಸ್ ಬೈ ವಿಶ್ವೇಶ್ವರಯ್ಯ. ಅಪ್ಪ ನೀವು ಎಲ್ರಿಗೂ ಮೈಸೂರಿಗೆ ಹೋದ್ರೆ ನೀವು ಕೆ ಆರ್ ಎಸ್ ಕೃಷ್ಣರಾಜಸಾಗರ ನೋಡಿದ್ರೆ ಕನ್ನಂಬಾಡಿ ಅಂತ ಹೇಳ್ತಾರೆ ಅದಕ್ಕೆ, ಅದು ಆಟೋಮೆಟಿಕ್ ಸ್ಲೂಸ್ ಗೇಟ್. ನೀರು ಪರ್ಟಿಕ್ಯುಲರ್ ಹೈಟ್ ವರ್ ಹೈಟ್ ಕಿಂತ ಕ್ರಾಸ್ ಮಾಡಿದ್ರೆ ತನ್ನ ತಾನೇ ಗೇಟ್ ಓಪನ್ ಆಗುತ್ತೆ, ಆಟೋಮೆಟಿಕ್ ಸ್ಲೂಸ್ ಗೇಟ್. ಆಕ್ಚುಲಿ ಐ ಮೀನ್ ಆಲ್ ಆಫ್ ಐ ಡೋಂಟ್ ನೋ ಹೌ ಮೆನಿ ಆಫ್ ದಿ ಕನ್ನಡಿಗಾಸ್ ನೋ ಅಬೌಟ್ ಇಟ್. ನಾವೆಲ್ಲ ಐ ಮೀನ್ ವೆರಿ ಪ್ರೌಡ್ಲಿ ವಿ ಸೇ ದಟ್ ಯುನೋ ಹಿ ಇಂಟ್ರೊಡ್ಯೂಸ್ ದಿ ಆಟೋಮೆಟಿಕ್ ಸ್ಲೂಸ್ ಗೇಟ್ ಇನ್ ಕನ್ನಂಬಾಡಿ. ಬಟ್ ದಟ್ಸ್ ನಾಟ್ ದ ಕೇಸ್. ಆಕ್ಚುಲಿ ವಿಶ್ವೇಶ್ವರಯ್ಯ ಅವರು ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡೋ ಟೈಮ್ನಲ್ಲಿ ಪುಣೆದಲ್ಲಿ ಒಂದು ಲೇಕ್ ಫಿಫೆ ಅಂತಿದೆ, ಆ ಫಿಫೆದಲ್ಲಿ ಇವರು ಫಸ್ಟ್ ಅವರು ಆಟೋಮೆಟಿಕ್ ಸ್ಲೂಸ್ ಗೇಟ್ ಅವರು ಇನ್ವೆಂಟ್ ಮಾಡಿದ್ರು. ಅದಕ್ಕೆ ಅವ್ರಿಗೆ ಇದು ಪೇಟೆಂಟ್ ಸಿಕ್ತು. ಇವೆಲ್ಲ ನೋಡಿ ನೀವು ದಿನೇಶ್ ಅನ್ಕೊಳ್ಳಿ, ಯಾರೇ ಅನ್ಕೊಳ್ಳಿ, ಅದು ಟ್ರೇಡ್ ಮಾರ್ಕು ಪೇಟೆಂಟು ಎಲ್ಲ ನಾವು ಎಷ್ಟು ವಿ ಆರ್ ವೆರಿ ಪೊಸೆಸಿವ್ ಅಬೌಟ್ ಆಲ್ ದಿಸ್ ಥಿಂಗ್. ವಿಶ್ವೇಶ್ವರಯ್ಯ ಆ ಪೇಟೆಂಟ್ ಏನೋ ತಗೊಂಡ್ರು ಬಟ್ ಈ ನೆವರ್ ಯುಟಿಲೈಸ್ ದಟ್. ಅದು ಓಪನ್ ಆಗಿ ಇಟ್ ಬಿಕಾಸ್ ನಾನು ಈ ಅದು ಇದೇನು ಖೋಜ್ ಏನು ಮಾಡಿದ್ದೀನಲ್ಲ ಅದು ಪಬ್ಲಿಕ್ ಹಣದಿಂದ, ಅಂದ್ರೆ ಹಿ ವಾಸ್ ವರ್ಕಿಂಗ್ ಫಾರ್ ದ ಗವರ್ಮೆಂಟ್, ಅಂದ್ರೆ ಬ್ರಿಟಿಷ್ ಗವರ್ಮೆಂಟ್, ಅವ್ರ ಹಣದಿಂದ ನಾ ಮಾಡಿದ್ದೀನಿ, ಇದಕ್ಕೋಸ್ಕರ ಪಬ್ಲಿಕ್ ಬೆನಿಫಿಟ್ಗೆ ಆಗಲಿ ಅಂತ ಹೇಳಿ ಅವ್ರು ಯಾವ ಹಣನೂ ತಗೊಳ್ಳಲಿಲ್ಲ ಅದು ತಮ್ಮ ಪೇಟೆಂಟ್ಗೋಸ್ಕರ. ಸಿಮಿಲರ್ಲಿ ಈಗ ನೀರಿಗೆ ನೀವು ಇರಿಗೇಷನ್ ಮಾಡೋದಿದ್ರೆ ಲ್ಯಾಂಡ್ನಲ್ಲಿ, ಸಿ ದೇರ್ ಆರ್ ಸರ್ಟನ್ ಕ್ರಾಪ್ಸ್ ವಿಚ್ ಆರ್ ವಾಟರ್ ಇಂಟೆನ್ಸಿವ್ ಅಂಡ್ ಕೆಲವು ಕ್ರಾಪಿಗೆ ನೀರು ಕಡಿಮೆ ಬೇಕು, ಕೆಲವು ಕ್ರಾಪ್ಗಳಿಗೆ ನೀರು ಜಾಸ್ತಿ ಬೇಕು. ಎಲ್ರಿಗೂ ಒಂದೇ ಸಲ ನೀರು ಜಾಸ್ತಿ ಡಿಮಾಂಡ್ ಮಾಡಿದ್ರೆ ಬಹಳ ತೊಂದರೆ ಆಗುತ್ತೆ ಅಂತ ಹೇಳಿ ಫಾರ್ಮರ್ಸ್ನೆಲ್ಲ ಅವರು ಜೊತೆಗೆ ಕೂಡ್ಕೊಂಡು ಅವ್ರ ಜೊತೆಗೆ ಮಾತಾಡಿ ನಾವು ಒಂದು ಸಿಸ್ಟಮ್ ಮಾಡೋಣ, ಬ್ಲಾಕ್ ಸಿಸ್ಟಮ್ ಆಫ್ ಇರಿಗೇಷನ್ ಅಂತ ಹೇಳಿ. ಈಚ್ ಆಫ್ ಯು ವಿಲ್ ಆಕ್ಚುಲಿ ಗ್ರೋ ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ರಾಪ್ ವಿಚ್ ವಿಲ್ ನೀಡ್ ಡಿಫ್ರೆಂಟ್ ನೇಚರ್ ಆಫ್ ವಾಟರ್. ಕೆಲವು ಜನರಿಗೆ ಕೆಲವು ಕ್ರಾಪ್ಗೆ ಕಡಿಮೆ ನೀರು ಬೇಕಾಗುತ್ತೆ, ಕೆಲವು ಕ್ರಾಪ್ಗೆ ಜಾಸ್ತಿ ನೀರು ಬೇಕಾಗುತ್ತೆ. ಅಂಡ್ ದೆನ್ ವಿ ಸ್ಟಾರ್ಟ್ ರೊಟೇಟಿಂಗ್. ಅದಕ್ಕೆ ಏನಂತ ಹೇಳಿದ್ರೆ ದಟ್ ಸಿಸ್ಟಮ್ ವಾಸ್ ಇಂಟ್ರೊಡ್ಯೂಸ್ ಬೈ ವಿಶ್ವೇಶ್ವರಯ್ಯ ಫಾರ್ ದ ಫಸ್ಟ್ ಟೈಮ್ ಇನ್ ಮಹಾರಾಷ್ಟ್ರ. ಅಂಡ್ ಈವನ್ ದಿಸ್ ಸಿಸ್ಟಮ್ ಆಫ್ ಬ್ಲಾಕ್ ಸಿಸ್ಟಮ್ ಆಫ್ ಇರಿಗೇಷನ್ ಆಲ್ ಓವರ್ ದ ಕಂಟ್ರಿ ಇಟ್ಸ್ ವೆರಿ ವೆರಿ ಪಾಪ್ಯುಲರ್. ಮೋರ್ ಸೋ ವೆನ್ ನೀರ್ ಎಷ್ಟು ಕಡಿಮೆ ಆಗ್ತಾ ಇದೆ ಅಷ್ಟು ಈ ಬ್ಲಾಕ್ ಸಿಸ್ಟಮ್ ಆಫ್ ಇರಿಗೇಷನ್ ಇಸ್ ಸಮಥಿಂಗ್ ವಿಚ್ ಇಸ್ ಎಕ್ಸ್ಟ್ರೀಮ್ಲಿ ಇಂಪಾರ್ಟೆಂಟ್. ದೆನ್ ಅದಾದ್ಮೇಲೆ ಕೂಡ ಅವರು ಯುನೋ ಹಿ ಡಿಡ್ ಎ ಲಾಟ್ ಆಫ್ ವರ್ಕ್ ಫಾರ್ ದಿ ಹೈದರಾಬಾದ್ ಪ್ರಾವಿನ್ಸ್. ಅವ್ರು ಈವನ್ ಟುಡೇ ಅದು ಡ್ರೈನೇಜ್ ಸಿಸ್ಟಮ್ ಏನು ನೋಡ್ತಾ ಇದ್ದೀರಲ್ಲ ಓಕೆ ನೀವು, ಆರ್ ಫಾರ್ ದಟ್ ಮ್ಯಾಟರ್ ಯುನೋ ದಟ್ ರಿವರ್ ಉಸ್ಮಾನ್ ಹಿಮಾಯತ್ ಸಾಗರ್ ಮತ್ತು ಉಸ್ಮಾನ್ ಸಾಗರ್ ಅದೆಲ್ಲ ದಿಸ್ ಇಸ್ ಆಲ್ ಕನ್ಸ್ಟ್ರಕ್ಟೆಡ್ ಬೈ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಥಿಂಗ್. ಮೈಸೂರಲ್ಲಿ ಒಂದು ಐರನ್ ಸ್ಟೀಲ್ ಫ್ಯಾಕ್ಟ್ರಿ ಇದೆ, ಅದು ಕೂಡ ಇವ್ರದ್ದು ವಿಶ್ವೇಶ್ವರಯ್ಯ ಅವ್ರದೇ ಕಾರಣ. ಸಿಮಿಲರ್ಲಿ ಸ್ಯಾಂಡಲ್ವುಡ್ ಇವನ್ ಇವೆಲ್ಲ ಫ್ಯಾಕ್ಟರಿ ಏನೋ ಸ್ಟಾರ್ಟ್ ಮಾಡಿದ್ರು ಬಟ್ ಸ್ಯಾಂಡಲ್ವುಡ್ ನಲ್ಲಿ ಇವನ್ ನಮ್ದು ಇನ್ನೊಂದು ವಿಜ್ಞಾನದಲ್ಲಿ ಫ್ರಮ್ ಲ್ಯಾಬ್ ನಿಂದ ಹಿಡಿದು ಫೀಲ್ಡ್ ವರೆಗೆ ಹೋಗ್ಲಿಕ್ಕೆ, ಅಂದ್ರೆ ಅವ್ರು ಏನ್ ಮಾಡಿದ್ರು ಸ್ಯಾಂಡಲ್ವುಡ್ಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ನಲ್ಲಿ ಅವ್ರು ಬೋರ್ಡ್ ಮೆಂಬರ್ ಆಗ್ತಾ ಇದ್ರು. ಅಲ್ಲಿ ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್ ನಲ್ಲಿ ಸ್ಯಾಂಡಲ್ವುಡ್ದು ಅದು ಹೇಗೆ ಎಕ್ಸ್ಟ್ರಾಕ್ಟ್ ಮಾಡ್ಬೇಕು, ಅದು ಹೇಗೆ ಉಪಯೋಗಿಸ್ಬೇಕು ಅಂತ ಹೇಳಿ ದಟ್ ನೋಹೋ ವಾಸ್ ಟ್ರಾನ್ಸ್ಫರ್ಡ್ ಫ್ರಮ್ ದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಸೈಂಟಿಫಿಕ್ ಇನ್ಸ್ಟಿಟ್ಯೂಷನ್ ಟು ದ ಫ್ಯಾಕ್ಟ್ರಿ. ಸಿಮಿಲರ್ಲಿ ಇದು ಬ್ಯಾಂಕಿಂಗ್ ಸಿಸ್ಟಮ್, ಯುನೋ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇಸ್ ನೌ ಒನ್ ಆಫ್ ದಿ ಮೋಸ್ಟ್ ಪವರ್ಫುಲ್ ದಿ ಬಿಗ್ಗೆಸ್ಟ್ ಬ್ಯಾಂಕ್ ಇನ್ ದ ಕಂಟ್ರಿ. ಬಟ್ ದಟ್ ಆಲ್ ಸ್ಟಾರ್ಟೆಡ್ ಫ್ರಮ್ ಮೈಸೂರು ಬ್ಯಾಂಕ್ ವಿಚ್ ವಾಸ್ ದ ಬ್ರೈನ್ ಚೈಲ್ಡ್ ಆಫ್ ವಿಶ್ವೇಶ್ವರಯ್ಯ. ಸಿಮಿಲರ್ಲಿ ಯುನೋ ದಟ್ ನಮ್ದೊಂದು ಈಗ ವೊಕೇಶನಲ್ ಕೋರ್ಸು ಇದು
ನ್ಯಾಷನಲ್ ಎಜುಕೇಷನಲ್ ಪಾಲಿಸಿಯಲ್ಲಿ ಕೂಡ ನೋಡಿ ನೀವು ವೊಕೇಷನಲ್ ದೇ ಹವ್ ಗಿವನ್ ಎ ಲಾಟ್ ಆಫ್ ಇಂಪೋ ಸಿಗ್ನಿಫಿಕೆಂಟ್ 30 ವರ್ಷದಲ್ಲಿ ಫಸ್ಟ್ ಟೈಮ್ ಇದು ಒಂದು ಹೊಸದೊಂದು ಎಜುಕೇಷನ್ ಪಾಲಿಸಿ ಬಂದಿದೆ. ಅದರಲ್ಲಿ ಏನು ಬಹಳಷ್ಟು ಒಳ್ಳೆ ಒಳ್ಳೆ ವಿಷಯ ಇದೆ. ಅದರಲ್ಲಿ ಒಂದು ಒಳ್ಳೆ ವಿಷಯ ಅಂದರೆ ಇದು ವೊಕೇಷನಲ್ ಟ್ರೈನಿಂಗ್. ಆ ವೊಕೇಷನಲ್ ಟ್ರೈನಿಂಗ್ ಅವರು ವಿಶ್ವೇಶ್ವರಯ್ಯ ಅವರು ಒಂದು 60-70 ವರ್ಷ ಮೊದಲೇ ಅವರು ಜಯಚಾಮರಾಮಯ್ಯ ರಾಜೇಂದ್ರ ಪಾಲಿಟೆಕ್ನಿಕ್ ಅಲ್ಲಿ ಅವರು ಸ್ಟಾರ್ಟ್ ಮಾಡಿದ್ರು. ಅದು ತಮ್ಮ ಹಣ, ತಮಗೋಸ್ಕರ ಯಾವುದೋ ಒಂದು ಒಂದು ಹಣ ಇತ್ತು. ಅದು ವಿಶ್ವ ಅದು ಮೈಸೂರು ಐರನ್ ಅಂಡ್ ಸ್ಟೀಲ್ ವರ್ಕ್ಸ್ ಫ್ಯಾಕ್ಟ್ರಿಯಲ್ಲಿ ಅವರು ಅದು ಇಟ್ ಹ್ಯಾಡ್ ಗಾನ್ ಸಿಕ್, ಅದನ್ನ ರಿವೈವ್ ಮಾಡಿ ಪ್ರಾಫಿಟ್ ನಲ್ಲಿ ತಂದ ಕಾರಣ ಅವರಿಗೆ ಒಂದು ಸ್ವಲ್ಪ ಹಣ ಕೊಟ್ಟಿದ್ರು. ಆ ಹಣನ ಉಪಯೋಗಿಸ್ಕೊ ಅವರು ರಾಜೇಂದ್ರ ಪಾಲಿಟೆಕ್ನಿಕ್ ಅಲ್ಲಿ ಅವರು ಸ್ಟಾರ್ಟ್ ಮಾಡಿದ್ರು. ಸೊ ದಿಸ್ ವಾಸ್ ದ ಕೈಂಡ್ ಆಫ್ ಎ ಜೆಂಟಲ್ಮನ್, ಐ ಮೀನ್ ದ ಗ್ರೇಟ್ ಹೀರೋ ದಟ್ ವಿ ಹ್ಯಾವ್, ವಿ ರಿಯಲಿ ಮಸ್ಟ್ ವರ್ಷಿಪ್ ಹಿಮ್. ಸಿಮಿಲರ್ಲಿ ಅವರು ನೋಡಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಇದೆ ಅಲ್ಲಿ ರಫೇಲ್ ಬಗ್ಗೆ ಮಾತಾಡೋ ಟೈಮ್ನಲ್ಲಿ ಅದು ಅದು ಬರುತ್ತೆ. ಪ್ಲಸ್ ಐ ಮೀನ್ ಏನು ನ್ಯಾಟ್ ವಾಸ್ ಇನ್ನೊಂದು ಮಾರುತ್ ಏರ್ಕ್ರಾಫ್ಟ್ ಫಾರ್ ಆಲ್ ಪ್ರೊಡ್ಯೂಸ್ ದೇರ್. ಸೊ ದಿಸ್ ಇಸ್ ಅಗೇನ್ ದಿ ಕಾಂಟ್ರಿಬ್ಯೂಷನ್ ಆಫ್ ವಿಶ್ವೇಶ್ವರಯ್ಯ. ಇಲ್ಲಿ ಆಟೋಮೊಬೈಲ್ ಇಂಡಸ್ಟ್ರಿ ಈಸ್ ಸಮಥಿಂಗ್ ವಿಚ್ ಎವ್ರಿಬಡಿ ಲುಕ್ಸ್ ಅಪ್ ಟು ಬಿಕಾಸ್ ಇಟ್ ಈಸ್ ಜಾಬ್ ಇಂಟೆನ್ಸಿವ್. ಅದು ಕಾನ್ಸೆಪ್ಟ್ ಆಫ್ ಆಟೋಮೊಬೈಲ್ ಇಂಜಿನಿಯರಿಂಗ್ ಇದು ಇಂಡಸ್ಟ್ರಿ ಪ್ರೀಮಿಯರ್ ಆಟೋಮೊಬೈಲ್ ಲಿಮಿಟೆಡ್ ಅಂತೇಳಿ ಫಿಯೆಟ್ ಅಂತ ಕಾರ್ ಬರ್ತಾ ಇತ್ತು ಆ ಟೈಮ್ನಲ್ಲಿ, ಪ್ರೀಮಿಯರ್ ಪದ್ಮಿನಿ ಫಿಯೆಟ್. ಅದು ಸ್ಟಾರ್ಟ್ ಮಾಡಿದವರು ಅದು ವಾಲ್ಚಂದ್ ಹೀರಾಚಂದ್ ಅಂತ ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್. ಅವರಿಗೆ ಅಡ್ವೈಸ್ ಮಾಡಿರೋರು ನಮ್ಮ ವಿಶ್ವೇಶ್ವರಯ್ಯ. ಸೊ ದಿಸ್ ಇಸ್ ಅ ಕೈಂಡ್ ಆಫ್ ಎ ಥಿಂಗ್ ದಟ್ ಆಕ್ಚುಲಿ ಹಿ ಲೇಡ್ ದಿ ಫೌಂಡೇಶನ್ ಫಾರ್ ದಿ ಸ್ಟೇಟ್ ಆಫ್ ಕರ್ನಾಟಕ. ದಟ್ಸ್ ವೈ ಇಫ್ ಯು ರಿಯಲಿ ಸಿ ಅಟ್ ದಿ ಜಿ ಡಿ ಪಿ ಡಿಸ್ಪ್ರೊಪೋರ್ಷನೇಟ್ ಟು ದಿ ಪಾಪ್ಯುಲೇಷನ್, ದಿ ಕರ್ನಾಟಕಸ್ ಕಾಂಟ್ರಿಬ್ಯೂಷನ್ ಟು ದಿ ಇಂಡಿಯನ್ ಜಿ ಡಿ ಪಿ ಇಸ್ ಅಬೌಟ್ 8%. ಪರ್ಹ್ಯಾಪ್ಸ್ ಆಲ್ ದಿಸ್ ಥಿಂಗ್ ಹ್ಯಾಸ್ ಹ್ಯಾಪನ್ ಪ್ರೈಮರಿಲಿ ಬಿಕಾಸ್ ದಿ ಫೌಂಡೇಶನ್ಸ್ ವೇರ್ ಲೇಡ್ ಬೈ ವಿಶ್ವೇಶ್ವರಯ್ಯ. ನಾವು ಲೆಟ್ ಮಿ ಗೋ ಟು ದಿ ನೀವು ಸಿಲಿಕಾನ್ ವ್ಯಾಲಿಯಲ್ಲಿ ಎಲ್ಲ ಇದ್ದೀರಿ ನೀವು. ಬಹಳಷ್ಟು ಜನ ಈಗ ಮಕ್ಕಳು ಕೂಡ ಐಟಿ ತಗೊಳ್ತಾ ಇದ್ದಾರೆ ಅಥವಾ ಬಹಳಷ್ಟು ಇಂಜಿನಿಯರಿಂಗ್ ಕಾಲೇಜ್. ಐ ಥಿಂಕ್ ಇಂಡಿಯಾ ಕರ್ನಾಟಕದಲ್ಲಿ ಕರ್ನಾಟಕ ವಾಸ್ ದ ಫಸ್ಟ್ ಸ್ಟೇಟ್ ಟು ಸ್ಟಾರ್ಟ್ ಪ್ರೈವೇಟ್ ಇಂಜಿನಿಯರಿಂಗ್ ಕಾಲೇಜಸ್, ಎಲೆಕ್ಟ್ರಾನಿಕ್ಸು, ಕಂಪ್ಯೂಟರ್ ಸೈನ್ಸು, ಐ ಟಿ, ಇದೆಲ್ಲ ಕರ್ನಾಟಕದಲ್ಲಿ ಬಹಳಷ್ಟು ಫೇಮಸ್ ಇದೆ. ಪ್ಲಸ್ ಬೆಂಗಳೂರಂತೂ ಸಿಲಿಕಾನ್ ವ್ಯಾಲಿ ಅಂತ ಹೇಳ್ತಾ ಇದೆ. ಬಟ್ ನೀವು ಸಿಲಿಕಾನ್ ವ್ಯಾಲಿಯಲ್ಲಿ ಹೂ ಆರ್ ದ ಪೀಪಲ್ ಹೂ ಆರ್ ಆಕ್ಚುಲಿ ರೂಲಿಂಗ್ ದಿ ಸಿಲಿಕಾನ್ ವ್ಯಾಲಿ? ನೋ, ದ ತ್ರೀ ಗ್ರೇಟ್ ಕಂಪನೀಸ್ ಸತ್ಯ ನಡೆಯಲ್ಲ ಈಸ್ ಮೈಕ್ರೋಸಾಫ್ಟ್, ಸತ್ಯಂ, ಶಿವಂ, ಸುಂದರಂ. ದೇ ಆರ್ ದ ತ್ರೀ ಜೈಂಟ್ಸ್ ಆಫ್ ಮಾಡರ್ನ್ ಐ ಟಿ ಇದು ವರ್ಲ್ಡ್ನಲ್ಲಿ. ಯು ಹ್ಯಾವ್ ಸತ್ಯ ನಡೆಯಲ್ಲ ಹೂ ಇಸ್ ಐ ಮೀನ್ ಹೆಡಿಂಗ್ ಮೈಕ್ರೋಸಾಫ್ಟ್. ಯು ಹ್ಯಾವ್ ಶಿವ್ ನಾಡರ್ ಹೂ ಇಸ್ ಹೆಡಿಂಗ್ ಹೆಚ್ ಸಿ ಎಲ್ ಕಂಪನಿ ಹಿಯರ್. ಅಂಡ್ ದೆನ್ ಸುಂದರ್ ಪಿಚ್ಚೈ, ಗೂಗಲ್. ಹೂ ಡಸಂಟ್ ನೋ ಗೂಗಲ್? ಯು ನೋ, ದೀಸ್ ಆರ್ ದ ತ್ರೀ ಪೀಪಲ್ ಹೂ ಆರ್ ರೋಲ್ ಮಾಡೆಲ್ಸ್. ಅಂಡ್ ಐ ಆಮ್ ಶೂರ್ ದಿ ಕನ್ಸಿಡರಿಂಗ್ ದೆಮ್ ಆಸ್ ರೋಲ್ ಮಾಡೆಲ್ಸ್ ಎ ಲಾಟ್ ಆಫ್ ಪೀಪಲ್ ಇನ್ ಕರ್ನಾಟಕ. ಅಂಡ್ ದಿ ಐ ಟಿ ವರ್ಲ್ಡ್ ಈಸ್ ಡಾಮಿನೇಟೆಡ್ ಬೈ ದಿ ಇಂಜಿನಿಯರಿಂಗ್ ಕಾಲೇಜಸ್ ಇನ್ ಕರ್ನಾಟಕ. ನಾಟ್ ನೆಸರ್ಲಿ ಫ್ರಮ್ ಇಂಜಿನಿಯರ್ಸ್ ಫ್ರಮ್ ಕರ್ನಾಟಕ, ಬಟ್ ಆಲ್ ಓವರ್ ದಿ ಕಂಟ್ರಿ ದಿ ಸ್ಟೂಡೆಂಟ್ಸ್ ಡೂ ಕಮ್ ಟು ಕರ್ನಾಟಕ ಇಂಜಿನಿಯರಿಂಗ್ ಕಾಲೇಜಸ್. ಅಂಡ್ ದೇ ಆರ್ ನಾಟ್ ಓನ್ಲಿ ಕಾಂಟ್ರಿಬ್ಯೂಟಿಂಗ್ ಟು ದ ಬ್ಯಾಂಗ್ಳೂರ್ ಬಟ್ ಆಲ್ಸೋ ಗ್ಲೋಬಲಿ. ಸೊ ಐ ಥಾಟ್ ಐ ಮಸ್ಟ್ ಬ್ರಿಂಗ್ ದಿಸ್ ಕಾನ್ಸೆಪ್ಟ್ ಟು ಯು ಆಫ್ ಸತ್ಯಂ, ಶಿವಂ, ಸುಂದರಂ ಹೂ ಆರ್ ರೂಲಿಂಗ್ ದಿ ಐ ಟಿ ವರ್ಲ್ಡ್. ನಾವು ಈಗ ಏನೋ ದಿಸ್ ಇಸ್ ಎ ನ್ಯೂ ನಾರ್ಮ್. COVID-19 ಪ್ಯಾಂಡಮಿಕ್ ಇದೆ. ಐ ಥಿಂಕ್ ಜಸ್ಟ್ ಅಬೌಟ್ ವಿ ಆರ್ ರೀಚಿಂಗ್ 1.7 million ಕೇಸಸ್ ಇನ್ ದಿ ಕಂಟ್ರಿ. ಬಟ್ ನಾಟ್ ಟು ಬಿ ವರಿಡ್ ಸಿ, ಬಟ್ ಯು ಆಲ್ಸೋ ಮಸ್ಟ್ ಹ್ಯಾವ್ ಎ ಲುಕ್ ಅಟ್ ಅದು ಏನೋ 17 lakh ಜನ ಇದಾರೆ ಕೋವಿಡ್ ಎಫೆಕ್ಟೆಡ್ ಆಗಿದ್ದಾರೆ. ಬಟ್ 68-70% ಆಫ್ ದಿ ಪೀಪಲ್ ಹ್ಯಾವ್ ಆಲ್ರೆಡಿ ರಿಕವರ್ಡ್. ಸೊ ದ ಆಕ್ಟಿವ್ ಕೇಸಸ್ ಆರ್ ಮಚ್ ಲೆಸ್. ಸಿಮಿಲರ್ಲಿ ಆಲ್ದೋ ಅಬೌಟ್ 36,000 ಪೀಪಲ್ ಹ್ಯಾವ್ ಡೈಡ್, ಬಟ್ ದ ವೇ ವಿ ಹ್ಯಾವ್ ಬಿನ್ ಏಬಲ್ ಟು ಅಡ್ರೆಸ್ ದಿಸ್ ಇಶ್ಯೂ ಈಸ್ ಪ್ರೈಮರಿಲಿ ಬಿಕಾಸ್ ಆಫ್ ದಿ ಸೈಂಟಿಫಿಕ್ ರೀಸನ್ಸ್. ಒನ್ ಆಫ್ ದಿ ಸೈಂಟಿಫಿಕ್ ರೀಸನ್ಸ್ ಏನ್ ಹೇಳ್ತಾ ಇದೆ ಅಂದ್ರೆ ವಾಶ್ ಯುವರ್ ಹ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ. ಎವ್ರಿಬಡಿ, ಇದು ಒನ್ ಆಫ್ ದಿ ಥಿಂಗ್ಸ್ ದಟ್ ಟು ಅವಾಯ್ಡ್ ಕೋವಿಡ್ ಯು ಹ್ಯಾವ್ ಟು ವಾಶ್ ಯುವರ್ ಹ್ಯಾಂಡ್ ಫಾರ್ ಅಬೌಟ್ 20 seconds ಅಂತ ಹೇಳಿ ಎವ್ರಿ ಒನ್ ಆಫ್ ಅಸ್ ನೋಸ್ ದಿಸ್. ದಿ ಕಾನ್ಸೆಪ್ಟ್ ಆಫ್ ವಾಶಿಂಗ್ ದ ಹ್ಯಾಂಡ್ಸ್ ಈಸ್ ಸಮಥಿಂಗ್ ವಿಚ್ ನೌ ಇಟ್ ಈಸ್ ಟೇಕನ್ ಫಾರ್ ಗ್ರಾಂಟೆಡ್. ಬಟ್ ಇಟ್ ನೀಡೆಡ್ ಎ ಸೈಂಟಿಫಿಕ್ ಮೈಂಡ್, ಬೆಂಟ್ ಆಫ್ ಮೈಂಡ್ ಬೈ ಒನ್ ಡಾಕ್ಟರ್. ಹಿಸ್ ನೇಮ್ ಇಸ್ ಇಗ್ನಾಸ್ ಸೆಮೆಲ್ವೈಸ್. ಅವನು ಹೀಸ್ ಬೇಸಿಕಲಿ ಹಂಗೇರಿಯನ್ ಡಾಕ್ಟರ್. ಅವನು ಹಿ ವಾಸ್ ಬಾರ್ನ್ ಇನ್ ಬುಡಾಪೆಸ್ಟ್, ಅದು ಕ್ಯಾಪಿಟಲ್ ಇದೆ ನೋಡಿ. ಆ ಬುಡಾದಲ್ಲಿ ಅವ್ರ ಜನ್ಮ ಆಗಿತ್ತು. 1818 ಐ ಮೀನ್ ಜಸ್ಟ್ ಅಬೌಟ್ 202 years ಬ್ಯಾಕ್. ಸೊ ಹೀ ಡಿಡ್ ಈಸ್ ಮೆಡಿಕಲ್ MD ಮಾಡಿದ ಮೇಲೆ ಅವರು ಪಕ್ಕದಲ್ಲಿ ಒಂದು ವಿಯೆನ್ನಾ, ಆಸ್ಟ್ರಿಯಾದಲ್ಲಿ ಒಂದು ವಿಯೆನ್ನಾದಲ್ಲಿ ಒಂದು ವರ್ಲ್ಡ್ಸ್ ಒನ್ ಆಫ್ ದಿ ಲಾರ್ಜೆಸ್ಟ್ ಹಾಸ್ಪಿಟಲ್ ನಡೀತಾ ಇತ್ತು ಆ ಟೈಮ್ನಲ್ಲಿ, ಅರೌಂಡ್ 1840 or so 1845. ಆ ಟೈಮ್ನಲ್ಲಿ ಇವರು ಸೆಮೆಲ್ವೈಸ್ ಹೋಗಿ ಅಲ್ಲಿ ಡಾಕ್ಟರ್ ಆಗ್ತಾರೆ, ಮೆಡಿಕಲ್ ಡಾಕ್ಟರ್ ಆದ್ಮೇಲೆ. ಒನ್ ವೆರಿ ಇಂಪಾರ್ಟೆಂಟ್ ಅಬ್ಸರ್ವೇಷನ್ ಅವ್ರು ನೋಡ್ತಾ ಇದ್ದಾರೆ. ಹಿ ವಾಸ್ ಆಕ್ಚುಲಿ ಅಟ್ಯಾಚ್ ಟು ದಿ ಪ್ರೆಗ್ನೆನ್ಸಿ ಆಬ್ಸ್ಟೆಟಿಕ್ಸ್ ಅಂತ ಒಂದು ಡಿವಿಜನ್ ಇರುತ್ತೆ. ಅದರಲ್ಲಿ ಇವರು ಡಾಕ್ಟರ್, ಹಿ ವಿಲ್ ಬಿ ಸರ್ವಿಂಗ್ ದೇರ್. ದೆರ್ ಆರ್ ಟೂ ವಾರ್ಡ್ಸ್. ಒನ್ ವಾರ್ಡ್ ವೇರ್ ದಿ ಡೆಲಿವರಿ ಈಸ್ ಪರ್ಫಾರ್ಮ್ಡ್ ಬೈ ಡಾಕ್ಟರ್ಸ್ ಅಂಡ್ ದ ಪೀಪಲ್ ಹೂ ಆರ್ ಮೆಡಿಕಲ್ ಕಾಲೇಜ್ ಹೋದ ಸ್ಟೂಡೆಂಟ್, ಡಾಕ್ಟರ್ ಸ್ಟೂಡೆಂಟ್ಸು ಪ್ಲಸ್ ಡಾಕ್ಟರ್ಸ್ ಅವರು
ಇದು ಡೆಲಿವರಿ ಪರ್ಫಾರ್ಮ್ ಮಾಡ್ತಾ ಇದ್ರು. ಇನ್ನೊಂದು ವಾರ್ಡ್ ನಲ್ಲಿ ಬರೀ ನರ್ಸಸ್ ಅಂಡ್ ಸ್ಟೂಡೆಂಟ್ಸ್ ಆರ್ ಸ್ಟಡಿಂಗ್ ನರ್ಸಸ್, ದೇ ವೇರ್ ಡೂಯಿಂಗ್ ದಿಸ್ ಡೆಲಿವರಿ ಸಿಸ್ಟಮ್. ಬಟ್ ವಾಟ್ ಸೆಮೆಲ್ವೇಸ್ ಅಬ್ಸರ್ವ್ಡ್ ಇಸ್ ದಟ್ ಈ ವಾರ್ಡ್ ನಲ್ಲಿ ಯಾವ್ದು ಡಾಕ್ಟರ್ಸ್ ಡೆಲಿವರಿ ಮಾಡ್ತಾ ಇದಾರಲ್ಲ ಅದ್ದು ಫೆಟಾಲಿಟಿ ಅಂದ್ರೆ ಒಂದು ಪಿರೋಪಿರೋಲ್ ಒಂದು ಫೀವರ್ ಅಂತ ಒಂದು ಹೇಳಿ ಡೆಲಿವರಿದಲ್ಲಿ ಒಂದು ಜನ ಹೆಣ್ಮಕ್ಳು ಸಾಯೋ ಒಂದು ಜ್ವರ ಬರ್ತಾ ಇತ್ತು, ಅದಕ್ಕೆ ಒಂದು ಪಿರೋಪಿರೋಲ್ ಫೀವರ್ ಅಂತ ಹೇಳ್ತಾ ಇದ್ರು. ದಟ್ ಬಿಕಾಸ್ ಆಫ್ ದಟ್ 9% ಆಫ್ ದಿ ಪೀಪಲ್ ದಿ ಲೇಡೀಸ್ ಹೂ ವೆರ್ ಡೆಲಿವರಿಂಗ್ ವಿತ್ ಡಾಕ್ಟರ್ಸ್ ದೇ ವೆರ್ ಡೈಯಿಂಗ್, ವೇರ್ ಆಸ್ ಬೇರೆ ವಾರ್ಡ್ನಲ್ಲಿ ಎಲ್ಲಿ ಇದು ನರ್ಸಸ್ ಎಲ್ಲ ಡೆಲಿವರಿ ಮಾಡ್ತಾ ಇದ್ರಲ್ಲ ಅಲ್ಲಿ ಬರೀ 3% ಜನ ಸಾಯ್ತಾ ಇದ್ರು. ಇವನಿಗೆ ಒಂಥರ ಏನೋ ಕ್ಯೂರಿಯಸ್ ಆದ್ರು, ದೇರ್ ಮಸ್ಟ್ ಬಿ ಸಮ್ ರೀಸನ್ ವೈ ವೆನ್ ಡಾಕ್ಟರ್ಸ್ ಹೂ ಆರ್ ಮೋರ್ ಎಜುಕೇಟೆಡ್ ಅಬೌಟ್ ದಿಸ್ ಸಬ್ಜೆಕ್ಟ್ ಅವ್ರ ಕೈಯಲ್ಲಿ ಯಾಕೆ ಜನ ಜಾಸ್ತಿ ಸಾಯ್ತಾ ಇದ್ದಾರೆ ಅಂತ ಹೇಳಿ ಹಿ ಸ್ಟಾರ್ಟೆಡ್ ಅಬ್ಸರ್ವಿಂಗ್. ಆ ಟೈಮ್ನಲ್ಲಿ ಏನಂದ್ರೆ ಇದು ಯುನೋ ದಟ್ ವಾಸ್ ದ ಟೈಮ್ ವೆನ್ ಪೀಪಲ್ ವೇರ್ ಸ್ಟಿಲ್ ನಾಟ್ ಅವೇರ್ ಆಫ್ ದಿ ಫಿಸಿಯಾಲಜಿ ಆಫ್ ದಿ ಬಾಡಿ, ಅನಾಟಮಿ ಆಫ್ ದಿ ಬಾಡಿ. ಆಲ್ದೋ ರೆನಸಾನ್ಸ್ ಟೈಮ್ನಲ್ಲಿ ಯುನೋ ಯು ಹ್ಯಾಡ್ ಲಿಯೋನಾರ್ಡೋ ಡ ವಿನ್ಸಿ, ಯು ಹ್ಯಾಡ್ ವೆಲೇಸಿಯಸ್, ಇವರೆಲ್ಲ ಒಂದು ಡಾ ವಿನ್ಸಿದು ಒಂದು ಡ್ರಾಯಿಂಗ್ಸ್ ನೋಡಿದರೆ ನಿಮ್ದು ಆಕ್ಚುಲಿ ಅನಾಟಮಿಕಲ್ ಬಾಡೀಸ್ ಡ್ರಾಯಿಂಗ್ಸ್ ಬಹಳಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆದರೂ ಕೂಡ ಇವರೇನಂದ್ರೆ ಇವರು ಒಂದು ಕಾರ್ಪ್ಸ್ ಡೆಡ್ ಬಾಡೀಸ್ ಅನ್ನ ಇವರೆಲ್ಲ ಡೈಸೆಕ್ಟ್ ಮಾಡ್ತಾ ಇದ್ರು ಡಾಕ್ಟರ್ಸ್. ಡಾಕ್ಟರ್ಸ್ ಡೈಸೆಕ್ಟ್ ಮಾಡೋದು ಆ ಟೈಮ್ನಲ್ಲಿ ಇದು ಕ್ಲೀನ್ಲಿನೆಸ್ಸು ಹೈಜೀನು ಅದ್ರ ಬಗ್ಗೆ ಏನು ಗೊತ್ತೇನೆ ಇದ್ದಿಲ್ಲ. ಸೊ ವಾಟ್ ದೀಸ್ ಡಾಕ್ಟರ್ಸ್ ವೇರ್ ಡೂಯಿಂಗ್ ಇಸ್ ದೇ ವಿಲ್ ಗೋಯಿಂಗ್ ದೇರ್ ಡೂಯಿಂಗ್ ದಿ ಅಟಾಪ್ಸಿ ಅಂಡ್ ದೆನ್ ಎಲ್ಲ ಬಾಡಿದೆಲ್ಲ ಇದು ಮಾಡೋದು, ಅದು ಕಾರ್ಪ್ಸ್ ಅನ್ನ ಅದು ಡೈಸೆಕ್ಟ್ ಮಾಡಿಕೊಂಡು ಅದೇ ಕೈಯಿಂದ ಹಿಡಿದು ಇವ್ರು ಬಂದು ಡೆಲಿವರಿ ಮಾಡ್ತಾ ಇದ್ರು. ಅದೇ ಕೈಯಿಂದ ಡೆಲಿವರಿ ಮಾಡೋದಕ್ಕೋಸ್ಕರ ಇದು ಅಲ್ಲಿಂದ ಏನು ಇನ್ಫೆಕ್ಷನ್ ಅದು ಕಾರ್ಪೊರಲ್ ಮೆಟೀರಿಯಲ್ ಅಂತ ಹೇಳ್ತಾ ಇದ್ರು ಅದಕ್ಕೆ ಆ ಟೈಮ್ನಲ್ಲಿ, ಅದು ಬ್ಯಾಕ್ಟೀರಿಯಾ ಅದ್ರ ಬಗ್ಗೆ ಏನು ಗೊತ್ತೇ ಇದ್ದಿಲ್ಲ. ಅದಕ್ಕೋಸ್ಕರ ಇವರು ಅದು ಕಾರ್ಪೊರಲ್ ಮೆಟೀರಿಯಲ್ ಅಲ್ಲಿ ಬಾಡಿಯಿಂದ ಬಂದು ಇಲ್ಲಿ ಇದು ಮುಟ್ಟಿರ್ಬೋದು, ಅದಕ್ಕೋಸ್ಕರ ಇಲ್ಲಿ ಜನ ಸಾಯ್ತಾರೆ ಜಾಸ್ತಿ ಸಾಯ್ತಿರ್ಬೋದು ಅಂತ ಹೇಳಿ ಇವನೊಂದು ಏನೋ ಒಂದು ಹೈಪೋಥಿಸಸ್, ಅವ್ರು ಅಬ್ಸರ್ವೇಷನ್ ಮಾಡಿದ ಮೇಲೆ ಹೈಪೋಥಿಸಸ್ ಮಾಡಬೇಕಾಗುತ್ತೆ, ಎಕ್ಸ್ಪೆರಿಮೆಂಟೇಷನ್ ಮಾಡಬೇಕಾಗುತ್ತೆ, ದೆನ್ ಇಟ್ ಹ್ಯಾಸ್ ಟು ಪ್ರೂವ್ ಅದು ಸೈಂಟಿಫಿಕಲಿ ವ್ಯಾಲಿಡೇಟ್ ಮಾಡಬೇಕಾಗುತ್ತೆ. ಅದನ್ನು ಇವರು ಕಂಡುಹಿಡಿದ್ರು. ಬಟ್ ದೆನ್ ವಾಟ್ ಹ್ಯಾಪನ್ ಇಸ್ ನೋ ಅದರ್ ಡಾಕ್ಟರ್ ಆಕ್ಚುಲಿ ಎಕ್ಸೆಪ್ಟೆಡ್. You, what he was trying to tell is that, you know, the doctors, you people are not clean, you are not hygienic. That is why it is leading to a lot of deaths. So it created a lot of aversion. All the doctors together, they started hating him, they started boycotting him. But why did this man, Semmelweis, yak ithara avaru helidra andre, you know, he had seen that one accidental one death agittu hospital alli. Aa death yenagidre obba forensic obba doctor idru. ಆ ಡಾಕ್ಟರು ಅವನ ಇದು ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಎಕ್ಸ್ಪ್ಲೈನ್ ಮಾಡೋ ಟೈಮ್ನಲ್ಲಿ ಒನ್ ಮೆಡಿಕಲ್ ಸ್ಟೂಡೆಂಟ್ ಆಕ್ಸಿಡೆಂಟಲಿ ಅವ್ನ ಸ್ಕಾಲ್ಪೆಲ್ಲು ಅಥವಾ ಒಂದು ನೈಫ್ ಇರುತ್ತಲ್ಲ ಆ ನೈಫ್ನಿಂದ ಇವ್ರಿಗೆ ಡಾಕ್ಟ್ರಿಗೆ ಒಂದು ಫೊರೆನ್ಸಿಕ್ ಡಾಕ್ಟ್ರಿಗೆ ಕಟ್ ಆಗಿಬಿಡುತ್ತೆ. ಆ ಕಟ್ನಿಂದ ಹಿಡಿದು ಅವ್ನು ಸತ್ತೋಗ್ಬಿಡ್ತಾನೆ. ಸೊ ಹಿ ದಿಸ್ ವಾಟ್ ಸೆಮ್ಮೆಲ್ವೇಸ್ ಥಾಟ್ ಈಸ್ ದಟ್ ಪರ್ಹ್ಯಾಪ್ಸ್ ಇಟ್ ಈಸ್ ದ ಸೇಮ್ ನೈಫ್ ವೆನ್ ಇಟ್ ಅಫೆಕ್ಟೆಡ್ ದಿ ಫೊರೆನ್ಸಿಕ್ ಡಾಕ್ಟರ್ ಹಿ ಆಲ್ಸೋ ಡೈಡ್. ಈಸ್ ಇಟ್ Maybe it is because of this that the doctors are not washing their hands after their operation or maybe handling the bodies. That perhaps must be the reason. And thele, oh no, he established that. Even after he established that, none of them actually believed it. Then what he did, there were some young students, young teachers, young medical students. Avaru helida ond kelsa maadi neevu na nimge heltini nimge ond why don't you please do follow a regime known as hand washing regime. Or he created that before, after coming from the cadaver dissection, ನೀವು ಕೈಯಲ್ಲಿ ಬಂದು ಕ್ಲೋರೈಡು ಮತ್ತು ಲೈಮ್ ಸೊಲ್ಯೂಷನ್ ಇಂದ ನೀವು ಕೈ ತೊಳ್ಕೊಂಡು ಹೋಗಿ ಅವರು ನೀವು ಅದು ಡೆಲಿವರಿ ಮಾಡಿ ಅಂತ ಹೇಳಿದರು. ದೆನ್ ಹಿ ಅಬ್ಸರ್ವ್ ದಟ್ ಆಲ್ ದೋಸ್ ಪೀಪಲ್ ಯಾರು ಕೈ ತೊಳ್ಕೊಂಡು ಅದು ಕ್ಲೋರೈಡ್ ಆಫ್ ಲೈಮ್ ಸೊಲ್ಯೂಷನ್ ಇಂದ ಕೈ ತೊಗೊಂಡು ಆಪರೇಷನ್ ಇದು ಮಾಡಿದ್ರು ಡೆಲಿವರಿ ಮಾಡಿದ್ರಲ್ಲ, ದಟ್ ದಿ ಫೆಟಾಲಿಟಿ ರೇಟ್ ಕೇಮ್ ಡೌನ್ ಟು ಆಲ್ಮೋಸ್ಟ್ 2.5%. ಇನ್ ನೋಡಿ, ಮೊದಲು 9% ಜನ ಸಾಯ್ತಾ ಇದ್ರು, ಈ ತರ ಕೈ ತೊಳೆದ್ರಿಂದ 2.5% ಜನ ಸತ್ರು. ಸೊ ದೆನ್ ಇಟ್ ವಾಸ್ ಕನ್ಕ್ಲೂಸಿವ್ಲಿ ಪ್ರೂವ್ಡ್. ಬಟ್ ಈವನ್ ದೆನ್ ವಿಯೆನ್ನಾದಲ್ಲಿ ಬಹಳಷ್ಟು ದೊಡ್ಡ ಡಾಕ್ಟರ್ಗಳು ಇವ್ರು ಏನಪ್ಪ ಇವನು ಹೊಸಬ್ರು ಬಂದಿದ್ದಾನೆ, ನಾವು ಇಷ್ಟೋ ವರ್ಷದಿಂದ ಮಾಡ್ತಾ ಇದೀವಿ, ಬಹಳಷ್ಟು ಫೇಮಸ್ ಇದೀವಿ, ನಮ್ಗೆ ಯಾಕೆ ಹೇಳ್ತಾ ಇದ್ದಾನೆ ಅಂತ ಹೇಳಿ ದೇ ಬಾಯ್ಕಾಟೆಡ್ ಹಿಮ್. ಸೊ ಹಿ ಹ್ಯಾಡ್ ಟು ಲೀವ್ ವಿಯೆನ್ನಾ. ಇನ್ಫ್ಯಾಕ್ಟ್ ಹಿ ವಾಸ್ ಥ್ರೋನ್ ಔಟ್ ಆಫ್ ದಿ ಹಾಸ್ಪಿಟಲ್ ಇನ್ ವಿಯೆನ್ನಾ. ದೆನ್ ಹಿ ವೆಂಟ್ ಬ್ಯಾಕ್ ಟು ಹಂಗೇರಿ, ಮದುವೆ ಆಗಿದ್ದ ಅವನು. ಆಮೇಲೆ ಹಂಗೇರಿಯಲ್ಲಿ ಕೂಡ ಅವನು ತನ್ನ ಬುಡಾಪೆಸ್ಟ್ನಲ್ಲಿ ಈ ಸ್ಟಾರ್ಟೆಡ್ ಪ್ರಾಕ್ಟೀಸಿಂಗ್ ಇನ್ ಒನ್ ಆಫ್ ದಿ ಹಾಸ್ಪಿಟಲ್. ಬಟ್ ದೆನ್ ಬೈ ದಿಸ್ ಟೈಮ್ ಹಿ ಬಿಕೇಮ್ ಎ ಸ್ಟ್ರಾಂಗ್ ಅಡ್ವೊಕೇಟ್. ಅಂಡ್ ದೆನ್ ಹಿ ಬೈ ಮಿಸ್ಟೇಕ್ ಅವನು ಏನ್ ಮಾಡಿದ ಅಂದ್ರೆ, ಹಿ ಎಲ್ಲೇ ಹೋದ್ರು ಹಿ ಸ್ಟಾರ್ಟೆಡ್ ಟೆಲ್ಲಿಂಗ್ ದಮ್ ದಟ್ ದ ಡಾಕ್ಟರ್ಸ್ ಆರ್ ಮರ್ಡರರ್ಸ್ ಅಂತ ಹೇಳಿದ್ರು. ಇವರೆಲ್ಲ ಒಂದರು ಖೂನಿಗಳು, ಇವರೆಲ್ಲ ಇವ್ರನ್ನ ನೀವು ಇದು ನಾ ಹೇಳಿದ್ ಕೇಳ್ತಾ ಇಲ್ಲ ಅಂತ ಹೇಳಿ ಅದಕ್ಕೋಸ್ಕರ ಈವನ್ ಬುಡಾಪೆಸ್ಟ್ನಲ್ಲಿ ಕೂಡ ಇವ್ರು ಎಲ್ಲ ಇವನಿಗೆ ಬಾಯ್ಕಾಟ್ ಮಾಡಿದ್ರು. ದೆನ್ ವಾಟ್ ಹಿ ಥಾಟ್ ಈಸ್ ಲೆಟ್ ಮಿ ರೈಟ್ ಎ ಬುಕ್ ಅಂತ ಹೇಳಿ ಒಂದು ಹಿ ಟ್ರೈ ಟು ರೈಟ್ ಎ ಬುಕ್ ಆನ್ ದಿಸ್. ಬಟ್ ಅನ್ಫಾರ್ಚುನೇಟ್ಲಿ ಅವ್ನು ಪೂರ ಕಾನ್ಸಂಟ್ರೇಟ್ ಮಾಡದೆ ಒಂದು ಬುಕ್ ಬರೆದ. ಸೊ ಇಟ್ ವಾಸ್ ನಾಟ್ ಅಟ್ ಆಲ್, ಇಟ್ ವಾಸ್ ವೆರಿ ಬ್ಯಾಡ್ಲಿ ರಿಟನ್ ಬುಕ್. ದ ಬುಕ್ ನೆವರ್ ಕೇಮ್ ಇನ್ ಟು ಪಬ್ಲಿಕೇಶನ್.
then because of all these things, he became mad. Everybody is boycotting Mantheli. Finally, his wife had to admit him in mental hospital. ನೋಡಿ ಅವನು ಒಂದು ಒನ್ ಜೆಂಟಲ್ಮನ್ ಸೈಂಟಿಫಿಕ್ ಬೆಂಟ್ ಆಫ್ ಮೈಂಡ್ ನಿಂದ ಹಿಡಿದು ಏನೋ ಒಂದು ಒಂದು ಮಹಾನ್ ಒಂದು ಕೋಚ್ ಸೈಂಟಿಫಿಕ್ ಡಿಸ್ಕವರಿ ತರ ಮಾಡಿದ್ದ ಅವನ್ ಆಕ್ಚುಲಿ ಹಿ ಅಲ್ಟಿಮೇಟ್ಲಿ ಎಂಡೆಡ್ ಅಪ್ ಆಕ್ಚುಲಿ ಬೀಂಗ್ ಅಡ್ಮಿಟೆಡ್ ಇನ್ ದ ಮೆಂಟಲ್ ಹಾಸ್ಪಿಟಲ್ ಬಟ್ ಹಿ ವಾಸ್ ನಾಟ್ ಸೈಕಿಕ್ ಪೇಷಂಟ್ ಹಿ ವಾಸ್ ವೆರಿ ಶ್ಯೂರ್ ದಟ್ ಇಟ್ ಈಸ್ ದಿ ಡಾಕ್ಟರ್ಸ್ ಹೂ ಆರ್ ಆಕ್ಚುಲಿ ಕಿಲ್ಲಿಂಗ್ ಪೀಪಲ್ ದೆನ್ ವಾಟ್ ಈ ಡಿಡ್ ಹಿ ಟ್ರೈ ಟು ಎಸ್ಕೇಪ್ ಫ್ರಮ್ ದ ಮೆಂಟಲ್ ಅಸೈಲಮ್ ದ ಪೀಪಲ್ ಕಾಟ್ ಹಿಮ್ ದೇರ್ ದ ಬೆಟ್ ಹಿಮ್ ಬಹಳಷ್ಟು ಹೊಡೆದ್ಬಿಟ್ರು ಅವನಿಗೆ ಅವನು ಅದು ಗಾಯದಿಂದ ಹಿಡಿದು ಅವನು ಗಾಯಕ್ಕೋಸ್ಕರ ಅಟ್ಲೀಸ್ಟ್ ಒಂದು 3-4 days ಅವನು ಡೆತ್ ಕೂಡ ಆಯಿತು ಇಟ್ಸ್ ಓನ್ಲಿ ಆಫ್ಟರ್ ಹಿ ಡೈಡ್ ಅನದರ್ 25-30 years ಸಬ್ಸಿಕ್ವೆಂಟ್ಲಿ ಯು ಹ್ಯಾಡ್ ದ ಡಿಸ್ಕವರಿ ಕೋಚ್ ಅಂತ ಒಬ್ಬರು ಬಂದು ಜರ್ಮ್ ಥಿಯರಿ ಡೆವಲಪ್ ಆಯಿತು ಲಿಸ್ಟರ್ ಅಂತ ಒಬ್ಬರು ಬಂದರು ಇವರೆಲ್ಲ ಕೂಡ್ಕೊಂಡು ದೇ ಪ್ರೊಡ್ಯೂಸ್ ವಾಟ್ ಈಸ್ ನೋನ್ ಎ ದ ಕಾನ್ಸೆಪ್ಟ್ ಆಫ್ ಎ ಜರ್ಮ್ ಥಿಯರಿ ನೌ ದಟ್ ಬಿಕಾಸ್ ಆಫ್ ದ ಜರ್ಮ್ ಥಿಯರಿ ಆಲ್ ಆಫ್ ಅಸ್ ಯುನೋ ಬಿಕಾಸ್ ವಿ ಆರ್ ಫಾಲೋಯಿಂಗ್ ದಟ್ ಹ್ಯಾಂಡ್ ವಾಷಿಂಗ್ ರೆಜೀಮ್ ದೇರ್ ಆರ್ ಮೆನಿ ಪೀಪಲ್ who have not been affected by COVID. Maybe if you had not followed this hand-washing regime, the number, what we have seen now, 1.7 million, perhaps it could have been more, maybe 4 times higher or 5 times higher. So, ಇದು ಯದಕ್ಕೆ ಹೇಳ್ತಾ ಇದ್ದೇನೆ ಅಂದರೆ ನೀವು ಟೀಚರ್ಸ್ಗಳು ನಿಮ್ಮ ಮಕ್ಕಳಿಗೆ ವಿಜ್ಞಾನ ಕಲಿಸೋ ಟೈಮ್ನಲ್ಲಿ ಈ ಥರ ಒಬ್ಬ ರೋಲ್ ಮಾಡೆಲ್ಸ್ ಹೇಳಿ ನೀವು ವೈಜ್ಞಾನಿಕ ದೃಷ್ಟಿಕೋನದಿಂದ ಎಷ್ಟು ಸೊಸೈಟಿಗೆ ಲಾಭ ಆಗುತ್ತೆ ಅಂತ ಹೇಳಿ ನೀವು ಅವರಿಗೆ ವಿಜ್ಞಾನದಲ್ಲಿ ಬಹಳಷ್ಟು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಬಹುದು. ಅದೇ ಥರ ನಾವು ಇನ್ನೊಂದು ಇದು ಕೋವಿಡ್ ಟೈಮು ಅದಕ್ಕೋಸ್ಕರ ಇದು ಹೇಳ್ತಾ ಇದ್ದೇನೆ ನಿಮಗೆ. Many of you must be knowing another lady. We are all actually literally praying and worshipping and revering, respecting the medical fraternity, health workers and healthy, COVID workers, so health workers and healthy. Health workers, doctors and idare. Doctors, bahalashtu avaru 24/7 kelsa maadkondo, nam gelligoskara kelsa maadta idare. Avaru jothege shoulder to shoulder, kande inda kande jodiskondo kelsa maadavaru andre nurses. ನರ್ಸ್ ಬಗ್ಗೆ ಮಾತಾಡೋದಂದ್ರೆ ದ ಒನ್ ಆಫ್ ದಿ ಗ್ರೇಟೆಸ್ಟ್ ಆಫ್ ನರ್ಸ್ ಆಫ್ ಆಲ್ ಟೈಮ್ ಈಸ್ ಎ ಲೇಡಿ ಬೈ ನೇಮ್ ಫ್ಲಾರೆನ್ಸ್ ನೈಟಿಂಗೇಲ್. ಶಿ ವಾಸ್ ಆಲ್ಸೋ ನೋನ್ ಆಸ್ ಎ ಲೇಡಿ ವಿತ್ ಎ ಲ್ಯಾಂಪ್ ಇನ್ ದ ಹ್ಯಾಂಡ್. ಅವಳು ಕೂಡ ನೋಡಿ, ಹಿ ವಾಸ್ ಎ ನರ್ಸ್, ಬಟ್ ದೆನ್ ಯು ನೋ ಶಿ ವಾಸ್ ಒನ್ ಲೇಡಿ ಹೂ ವಾಸ್ ಎಕ್ಸ್ಟ್ರೀಮ್ಲಿ ಗುಡ್ ಇನ್ ಮ್ಯಾಥ್ಸ್. ಅವಳು ಚಿಕ್ಕವಳಿದ್ದದ್ದು ಕೂಡ ಶಿ ಹ್ಯಾಡ್ ದಟ್ ಯುನೋ ಸೈಂಟಿಫಿಕ್ ಬೆಂಟ್ ಆಫ್ ಮೈಂಡ್. ಮಗು ಇರೋ ಟೈಮ್ನೇ ಕೂಡ ಒಂದು 8 ವರ್ಷ 9 ವರ್ಷ 10 ವರ್ಷ ಇದ್ದುಕೊಂಡು ತಮ್ಮ ತಾನು ಒಂದು ವೆಲ್ದಿ ಫ್ಯಾಮಿಲಿಯಿಂದ ಬಂದವಳವಳು. ಅವ್ರ ಮನೆಯಲ್ಲಿರೋದೆಲ್ಲ ಹಿಂದ್ಗಡೆ ಮುಂದ್ಗಡೆ ಅದೆಲ್ಲ ವಾಟ್ ಕೈಂಡ್ ಆಫ್ ಅನಿಮಲ್ ಸ್ಪೀಸೀಸ್ ಆರ್ ದೇರ್, ಇದು ಸ್ಮಾಲ್ ಸ್ಮಾಲ್ ಇದು ಹುಳುಗಳ ಬಗ್ಗೆ, ಗಿಡದ ಬಗ್ಗೆ, ಹೂವಿನ ಬಗ್ಗೆ ಅದೆಲ್ಲ ಒಂದು ಡಾಕ್ಯುಮೆಂಟೇಶನ್ ಮಾಡ್ಕೊಂಡು ಬರಿತಾ ಇದ್ಲು ಅವಳು. ಸೊ ಶಿ ಬೇಸಿಕಲಿ ಹ್ಯಾಡ್ ಲವ್ ವಿತ್ ನೇಚರ್ ಅಂಡ್ ವಾಂಟೆಡ್ ಟು ಅಬ್ಸರ್ವ್ ನೇಚರ್. ಅದೇ ಥರ ದೆನ್ ವೆನ್ ಶಿ ವಾಸ್ ಆಕ್ಚುಲಿ ಸೆಂಟ್ ಟು ಎ ಪ್ಲೇಸ್ ಕಾಲ್ಡ್ ಕ್ರಿಮಿಯನ್ ವಾರ್ ಅಂತ ಒಂದು ಆಯಿತು. ಆ ವಾರ್ ಟೈಮ್ನಲ್ಲಿ ಬಹಳಷ್ಟು ಜನ ಬ್ರಿಟಿಷರ್ಸ್ ಸೋಲ್ಜರ್ಸ್ ದೇ ವೆರ್ ಫೇಸಿಂಗ್ ಎ ಬ್ಯಾಟಲ್ ವಿತ್ ರಷ್ಯನ್, ಬಹಳಷ್ಟು ಜನ ಸತ್ರು, ದೇ ವೆರ್ ವುಂಡೆಡ್, ಸೆವೆರಲ್ ಪೀಪಲ್ ಡೈಡ್ ಅಂಡ್ ಸೆವೆನ್ ಪೀಪಲ್ ವೆರ್ ವುಂಡೆಡ್. ಆಲ್ ದಿ ವುಂಡೆಡ್ ಸೋಲ್ಜರ್ಸ್ ವೆರ್ ಆಕ್ಚುಲಿ ಬ್ರಾಟ್ ಟು ಮೇಕ್ ಶಿಫ್ಟ್ ಹಾಸ್ಪಿಟಲ್. ಯು ಆರ್ ಸೀಯಿಂಗ್ ಇನ್ ದ ಪಿಕ್ಚರ್ ದೇ. ಆ ಹಾಸ್ಪಿಟಲ್ನಲ್ಲಿ ಶೀಸ್ ಟು ಗೋ ಅಂಡ್ ಯುನೋ ಅಟೆಂಡ್ ಟು ದೀಸ್ ಪೇಷಂಟ್ಸ್. ದೆನ್ ಡ್ಯೂರಿಂಗ್ ದಟ್ ಟೈಮ್ ವಾಟ್ ಶಿ ಥಾಟ್ ಈಸ್ ಶಿ ನೋಟೆಡ್ ದಟ್ ಎಷ್ಟು ಜನ ಗೋಲಿಯಿಂದ ಸಾಯ್ತಾ ಇದ್ದಾರೆ ಅದಕ್ಕಿಂತ ಡಬಲ್ ಅಥವಾ ಅದಕ್ಕಿಂತ ಜಾಸ್ತಿ ಜನ ಸಾಯ್ತಾ ಇದ್ದಾರೆ ಅಲ್ಲಿಂದ ಇನ್ಫೆಕ್ಷನ್ಗೋಸ್ಕರ. ಆ ಇನ್ಫೆಕ್ಷನ್ ಯಾಕೆ ಆಗ್ತಾ ಇದೆ? ಬಿಕಾಸ್ ಆಫ್ ದಿ ಅನ್ಹೈಜಿನಿಕ್ ಕಂಡೀಷನ್ ದೇರ್. ಸೊ ಶಿ ಡಿಸೈಡೆಡ್ ದಟ್ ಇಟ್ ಈಸ್ ನಾಟ್ ದಿ ಬುಲೆಟ್ಸ್ ವಿಚ್ ಆರ್ ಕಿಲ್ಲಿಂಗ್, ಇಟ್ ಈಸ್ ದಿ ಅನ್ಹೈಜಿನಿಕ್ ಕಂಡೀಷನ್ ವಿಚ್ ಆರ್ ಕಿಲ್ಲಿಂಗ್ ಅಂತ ಹೇಳಿ. ಬಟ್ ದಿ ಮಿಲಿಟರಿ ಅಂಡ್ ದ ಪೀಪಲ್, ಬಿಕಾಸ್ ಇಫ್ ಯು ಹ್ಯಾವ್ ಟು ಕ್ರಿಯೇಟ್ ದಟ್ ಪ್ಲೇಸ್ ಫಾರ್ ಎ ಪ್ರಾಪರ್ ಹೈಜೀನ್, ಹಣ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಯಾರು ಅವ್ರು ನಂಬಲಿಲ್ಲ. ಸೊ ವಾಟ್ ಶಿ ಡಿಡ್, ಮೋಸ್ಟ್ ಆಫ್ ಅಸ್ ಹೂ ಹ್ಯಾವ್ ರೆಡ್ ಅಬೌಟ್ ಫ್ಲಾರೆನ್ಸ್ ನೈಟಿಂಗೇಲ್, we only remember or recollect her as a nurse or a sister, but none of us know that she was basically a mathematical statistician. She built statistical models to tell that if you improve the hygiene, the number of fatalities, yaar sayo jana bahalashtu kadime agutte ant heli. She was in fact the first lady to come out with what is known as the pie charts. You Dinesh Ankolli, bere yaradru nee ondu presentation, business presentation maado time nalli you use the pie charts to show how we have grown, how your the business has grown from year to year. Of this, you know, the concept of a pie chart was actually started by, you know, Florence Nightingale with this the statistical data which is validated by, I mean, yes jana new hygiene improve madidre sayad kadime agutte ant heli she convinced the government of British. Then, you know, the whole concept of hygienity changed. So we must remember in the times of COVID, people like Florence Nightingale, Ignaz Semmelweis, who have contributed immensely. These are the people who actually, you know, the scientific observation, ಇದರಿಂದ ಬಹಳಷ್ಟು ಜನರಿಗೆ ಸೊಸೈಟಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಸೊ ಐ ವಾಂಟೆಡ್ ಟು ಟೆಲ್ ಯು ಅಬೌಟ್ ದೀಸ್ ಟೂ ಪೀಪಲ್. ದರ್ ಇಸ್ ಅನ್ ಅದರ್ ಥಿಂಗ್ ದಟ್ ಯು ನೋ, ಯಾರಿಗೆ ನೀವು ಕ್ವಶನ್ ಕೇಳಿ ಮಕ್ಕಳಿಗೆ,
ಆಂಟಿಬಯೋಟಿಕ್ಸ್ ಯಾರಪ್ಪ ನೀವು ಇದು ಇನ್ವೆನ್ಷನ್ ಮಾಡಿದರು ಡಿಸ್ಕವರಿ ಮಾಡಿದವರು ಯಾರು ಅಂದ್ರೆ ಎಲ್ಲರೂ ಹೇಳ್ಬಿಡ್ತಾರೆ ಅಲೆಕ್ಸಾಂಡರ್ ಫ್ಲೆಮಿಂಗ್ ಅಲೆಕ್ಸಾಂಡರ್ ಫ್ಲೆಮಿಂಗ್. ಇಟ್ಸ್ ಟ್ರೂ ದಟ್ 1928 ನಲ್ಲಿ ಅವರು ಯುನೋ ಇಟ್ಸ್ ಕಾಲ್ಡ್ ಅಸ್ ಅನ್ ಇಟ್ಸ್ ಎ ಡಿಸ್ಕವರಿ ಬೈ ಸೆರೆಂಡಿಪಿಟಿ ಆಕ್ಸಿಡೆಂಟಲ್ ಡಿಸ್ಕವರಿ. ಅವ್ರು ಏನಂದ್ರೆ ಇದು ಒಂದು ಪೆಟ್ರಿ ಡಿಶ್ ನಲ್ಲಿ ಹಿ ವಾಸ್ ಆಲ್ವೇಸ್ ವರ್ಕಿಂಗ್ ವಿತ್ ಸಮ್ ಎ ಕೈಂಡ್ ಆಫ್ ಎ ಬ್ಯಾಕ್ಟೀರಿಯಾ ನೋನ್ ಅಸ್ ಸ್ಟ್ಯಾಪ್ಲೋಕಾಕಾಯ್. ಅವರು ಅದನ್ನ ಕಲ್ಚರ್ ಮಾಡ್ತಾ ಇದ್ರು ಅವರು. ಸೊ ದೆನ್ ಯು ನೋ ಹಿ ಹ್ಯಾಡ್ ಟು ಗೋ ಆನ್ ಎ ಲೀವ್. ಕೆಲವೊಂದು ದಿವಸ ಒಂದು ವೆಕೇಶನ್ ಟೈಮ್ನಲ್ಲಿ ಹೋಗ್ಬೇಕಾಗಿತ್ತು ಅವನು. ಸೊ ಹಿ ಪೆಟ್ರಿ ಡಿಶ್ನಲ್ಲಿ ನೀವು ಎಲ್ರಿಗೂ ಗೊತ್ತಿರುತ್ತೆ ಪೆಟ್ರಿ ಡಿಶ್ ಅಂತ ಏನಂತ ಹೇಳಿದ್ರೆ ನಿಮ್ಮ ಲ್ಯಾಬ್ನಲ್ಲಿ ಇರಬಹುದು. ಆ ಪೆಟ್ರಿ ಡಿಶ್ನಲ್ಲಿ ಕೆಲವೊಂದು ಸ್ಟೆಪ್ಲೋಕೋಕೋ ಜನರೇಟ್ ಮಾಡ್ಲಿಕ್ಕೆ ಬಿಟ್ಟು ಅವನು ಹೋಗ್ಬಿಟ್ಟಿದ್ದ ಅವನು. ಹಿ ಕೇಮ್ ಬ್ಯಾಕ್ ಅಂಡ್ ಆಫ್ಟರ್ ಅಬೌಟ್ 20-25 ಡೇಸ್ ವೆನ್ ಹಿ ಕಮ್ಸ್ ಬ್ಯಾಕ್ ಇನ್ ಒನ್ ಆಫ್ ದಿ ಪೆಟ್ರಿ ಡಿಶ್ ಹಿ ಫೈನ್ಸ್ ವೆರಿ ಇಂಟ್ರೆಸ್ಟಿಂಗ್ ಥಿಂಗ್. ಒಂಥರ ನೀಲಿ ಇದು ಹಸಿರಿದ್ದು ಒಂದು ಬಣ್ಣ ತರ ಏನೋ ಬಂದಿದೆ ಅದು. ಆ ಬಣ್ಣದಿಂದ ಸಿ ಬೆನ್ ಹಿ ಅಬ್ಸರ್ವ್ ದಟ್ ಎಲ್ಲೆಲ್ಲ ಹಣ್ಣ ಬಣ್ಣ ಇದೆ ನೋಡಿ ಆ ಬಣ್ಣದ ಜಗದಲ್ಲಿ ದರ್ ಇಸ್ ನೋ ಬ್ಯಾಕ್ಟೀರಿಯಾ ಅಟ್ ಆಲ್. ದರ್ ಇಸ್ ಅಬ್ಸೊಲ್ಯೂಟ್ಲಿ ನೋ ಗ್ರೋತ್ ಆಫ್ ಆಲ್ ದ ಬ್ಯಾಕ್ಟೀರಿಸ್ ಹ್ಯಾವ್ ಡೈಡ್. ವಾಟ್ ಇಸ್ ದಟ್ ಕಂಪೌಂಡ್ ಅಂತ ಹೇಳಿದ್ರೆ ದಟ್ ಈಸ್ ಆಕ್ಚುಲಿ ನಥಿಂಗ್ ಬಟ್ ಎ ಪೆನ್ಸಿಲಿನ್ ಅಂತ ಹೇಳಿ. ಸೊ ದಟ್ ಈಸ್ ಹೌ ಆಕ್ಚುಲಿ ಆಕ್ಸಿಡೆಂಟಲಿ ಹಿ ಡಿಸ್ಕವರ್ಡ್ ಪೆನ್ಸಿಲಿನ್. ಬಟ್ ದೆನ್ ಇಟ್ ವಾಸ್ ನೋ ಯೂಸ್. ಇಟ್ ವಾಸ್ ಓನ್ಲಿ ಅನ್ ಆಕ್ಸಿಡೆಂಟಲ್ ಡಿಸ್ಕವರಿ. ನಥಿಂಗ್ ಹ್ಯಾಪನ್ಡ್ ಆಫ್ಟರ್ ದಟ್. ಸಬ್ಸಿಕ್ವೆಂಟ್ಲಿ ಟೂ ಮೋರ್ ಪೀಪಲ್ ಅಂಡ್ ಹಿ ಈವನ್ ಅಲೆಕ್ಸಾಂಡರ್ ಫ್ಲೆಮಿಂಗ್ ಹಿಮ್ಸೆಲ್ಫ್ ನೆವರ್ ಥಾಟ್ ದಟ್ ದಿಸ್ ವಿಲ್ ಬಿ ಎ ಮಿರಾಕಲ್ ಡ್ರಗ್ ವಿಚ್ ಕ್ಯಾನ್ ಕ್ಯೂರ್ ಲಾಟ್ಸ್ ಅಂಡ್ ಲಾಟ್ಸ್ ಆಫ್ ಪೀಪಲ್ ಅಂಡ್ ವಿಚ್ ಕ್ಯಾನ್ ಪ್ರೊಡ್ಯೂಸ್ ಆಂಟಿಬಯೋಟಿಕ್ಸ್ ಅಂತ ಒಂದು ವಿಚಾರ ಕೂಡ ಮಾಡಿದ್ದಿಲ್ಲ. ದೆನ್ ಸಬ್ಸಿಕ್ವೆಂಟ್ಲಿ ಇಟ್ ವಾಸ್ ಓನ್ಲಿ ಯುನೋ ಇನ್ ಇನ್ ಬ್ರಿಟಿಷ್ ದಟ್ ಟೂ ಸೈಂಟಿಸ್ಟ್ ಬೈ ನೇಮ್ ಫ್ಲೋರೆ ಅಂಡ್ ಚೇನ್ ದೇ ಹೆಲ್ಪ್ ದಿನ್ ಟು ಆಕ್ಚುಲಿ ಲ್ಯಾಬೊರೇಟರಿದಲ್ಲಿ ಸಿಂಥಸೈಸ್ ಮಾಡಬಹುದು ಇದ್ರು ಅಂತ ಹೇಳಿ. ಸೊ ಆಲ್ ದ ತ್ರೀ ಆಫ್ ದೇಮ್ ಆಕ್ಚುಲಿ ಶೇರ್ಡ್ ದಿ ನೊಬೆಲ್ ಪ್ರೈಸ್ ಫಾರ್ ದ ಡಿಸ್ಕವರಿ ಆಫ್ ದಿ ಪೆನ್ಸಿಲಿನ್ ಆಂಟಿಬಯೋಟಿಕ್ಸ್ ಡಿಸ್ಕೋಸ್ ಮಾಡಲಿಕ್ಕೆ. ದಟ್ ವಾಸ್ ನಾಟ್ ಇನಫ್. ಬಟ್ ದೆನ್ ಹೌ ಡು ಯು ಫ್ರಮ್ ದ ಲ್ಯಾಬೊರೇಟರಿ ಡಿಸ್ಕವರಿ ಇಂದ ಹಿಡಿದು ಹೌ ಡು ಐ ಪ್ರೊಡ್ಯೂಸ್ ಮಾಸ್ ಪ್ರೊಡ್ಯೂಸ್ ದಿಸ್ ಆಂಟಿಬಯೋಟಿಕ್ಸ್. ಸೊ ಇಟ್ ವಾಸ್ ಒನ್ ಲೇಡಿ ಬೈ ನೇಮ್ ಮಾರ್ಗ್ರೆಟ್ ಹಚಿನ್ಸನ್. ಐ ಆಮ್ 100% ಶ್ಯೂರ್ ನನ್ ಆಫ್ ಯು ಹ್ಯಾವ್ ಹರ್ಡ್ ದಿಸ್ ಲೇಡೀಸ್ ನೇಮ್ ಮಾರ್ಗ್ರೆಟ್ ಹಚಿನ್ಸನ್. ಶಿ ವಾಸ್ ದ ಫಸ್ಟ್ ಲೇಡಿ ಹೂ ಆಕ್ಚುಲಿ ಗಾಟ್ ದಿ ಡಾಕ್ಟರೇಟ್ ಇನ್ ಕೆಮಿಸ್ಟ್ರಿ ಇನ್ US. ಅವಳು ಏನಂತ ಹೇಳಿದ್ರೆ ಯುನೋ ದೇ ವೇರ್ ಟ್ರೈಯಿಂಗ್ ದರ್ ಬೆಸ್ಟ್ ಟು ಪ್ರೊಡ್ಯೂಸ್ ಪೆನ್ಸಿಲಿನ್. ದಿ ಅಮೌಂಟ್ ಆಫ್ ಪೆನ್ಸಿಲಿನ್ ದಟ್ ದೇ ಕುಡ್ ಪ್ರೊಡ್ಯೂಸ್ ಯುನೋ ದಟ್ ಆಸ್ ದ ಟೈಮ್ ವೆನ್ ಇದು ಸೆಕೆಂಡ್ ವರ್ಲ್ಡ್ ವಾರ್ ಕೂಡ ಆಗ್ತಾ ಇತ್ತು. ಎಷ್ಟು ಪ್ರೊಡ್ಯೂಸ್ ಮಾಡೋಕ್ಕಾಗುತ್ತೆ ಅಂದ್ರೆ ಒಂದು ದೇ ಪ್ರೊಡ್ಯೂಸ್ಡ್ ದಿ ಅಮೌಂಟ್ ಆಫ್ ಪೆನ್ಸಿಲ್ ವಿಚ್ ವಾಸ್ ಪ್ರೊಡ್ಯೂಸ್ ವಾಸ್ ಏಬಲ್ ಟು ಕ್ಯೂರ್ ಓನ್ಲಿ ಒನ್ ಜೆಂಟಲ್ಮನ್ ಹೂ ಹ್ಯಾಡ್ ವಾರ್ ವುಂಡೆಡ್ ಸೋಲ್ಜರ್ ಒಂದ್ಗೆ ಮಾತ್ರ ಸಫಿಷಿಯಂಟ್ ಆಯ್ತದು. ದಟ್ ವಾಸ್ ದ ಕೈಂಡ್ ಆಫ್ ಎ ಮೀನ್ ಸ್ಲೋನೆಸ್ ವಿತ್ ವಿಚ್ ಪೆನ್ಸಿಲಿನ್ ವಾಸ್ ಪ್ರೊಡ್ಯೂಸ್. ಬಟ್ ದೆನ್ ಶಿ ಯೂಸ್ಡ್ ಎ ಟೆಕ್ನಿಕ್ ನೋನ್ ಆಸ್ ಡೀಪ್ ಫರ್ಮೆಂಟೇಷನ್ ಡೀಪ್ ಟ್ಯಾಂಕ್ ಫರ್ಮೆಂಟೇಷನ್ ಪ್ರೋಸೆಸ್ ಅಂತ ಯೂಸ್ ಮಾಡಿಕೊಂಡು ಶಿ ವಾಸ್ ವರ್ಕಿಂಗ್ ಇನ್ ಅಮೆರಿಕಾ ಬಿಕಾಸ್ ದ ಬ್ರಿಟಿಷರ್ ಜಾಯಿಂಟ್ ಹ್ಯಾಂಡ್ಸ್ ವಿತ್ ಎ ಕಂಪನಿ ಕಾಲ್ಡ್ ಆಸ್ ಫೈಸರ್. ದ ರೆಸ್ಟ್ ಈಸ್ ಹಿಸ್ಟ್ರಿ. ಯು ಕ್ಯಾನ್ ಇಮ್ಯಾಜಿನ್ ದ ಪೆನ್ಸಿಲಿನ್ ಎಷ್ಟು ಮಿಲಿಯನ್ಸ್ ಆಫ್ ಪೀಸ್ ಲೈಫ್ಸ್ ಹ್ಯಾವ್ ಬಿನ್ ಸೇವ್ಡ್ ಬೈ ದಿ ಒನ್ ಸ್ಮಾಲ್ ಡ್ರಗ್ ನೋನ್ ಆಸ್ ಪೆನ್ಸಿಲಿನ್. ಪೆನ್ಸಿಲಿನ್ ಈಸ್ ಒನ್ ಆಂಟಿಬಯೋಟಿಕ್ಸ್. ಬಟ್ ದೆನ್ ಸಬ್ಸಿಕ್ವೆಂಟ್ಲಿ ಬೇಸ್ಡ್ ಆನ್ ದಟ್ ಪೆನ್ಸಿಲಿನ್ ದೇರ್ ಆರ್ ಇನ್ಯೂಮರಬಲ್ ನಂಬರ್ ಆಫ್ ಆಂಟಿಬಯೋಟಿಕ್ಸ್ ವಿಚ್ ಕಂಟಿನ್ಯೂ ಟು ಸೇವ್ ಹಂಡ್ರೆಡ್ಸ್ ಅಂಡ್ ಥೌಸಂಡ್ಸ್ ಅಂಡ್ ಮಿಲಿಯನ್ಸ್ ಆಫ್ ಲೈಫ್ಸ್ ಆಲ್ ಓವರ್ ದಿ ವರ್ಲ್ಡ್. ಸೊ ವೆನ್ ದಿ ವೈ ದಿಸ್ ಹಸ್ ಹ್ಯಾಪನ್ಡ್ ಇಸ್ ಪ್ರೈಮರಿಲಿ ಅಗೇನ್ ಸೈನ್ಸ್, ದ ಬೆನಿಫಿಟ್ ಆಫ್ ಸೈಂಟಿಸ್ಟ್, ಬೆನಿಫಿಟ್ ಆಫ್ ಟೆಕ್ನಾಲಜಿಸ್, ಬೆನಿಫಿಟ್ ಆಫ್ ಅಬ್ಸರ್ವೇಷನ್. ಸೊ ಯು ವಿಲ್ ಹ್ಯಾವ್ ಟು ವೆನ್ ಯು ಆರ್ ಟ್ರೈಂಗ್ ಟು ಕ್ರಿಯೇಟ್ ಅನ್ ಇಂಟ್ರೆಸ್ಟ್ ಅಮಾಂಗ್ ದಿ ಚಿಲ್ಡ್ರನ್. ನೀವು ಟೀಚರ್ ಮಕ್ಕಳಲ್ಲಿ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡೋ ಟೈಮ್ನಲ್ಲಿ ಈ ಥರ ನೀವು ಹೇಳಿದರೆ ಅವ್ರಿಗೆ ಅಂದರೆ ಐ ಮೀನ್ ಯು ಕ್ಯಾನ್ ಲೀವ್ ಎ ಫುಟ್ ಮಾರ್ಕ್ ಬಿಹೈಂಡ್ ಫಾರ್ ಜನರೇಷನ್ಸ್ ಟು ಕಮ್. ಸೊ ದೀಸ್ ಆರ್ ದ ತ್ರೀ ಪೀಪಲ್ ವಿಚ್ ಐ ವುಡ್ ಲೈಕ್ ಟು ಅಗೇನ್ ಟಾಕ್ ಅಬೌಟ್ ದಿ ಮಾಸ್ಟರ್ಸ್ ದೇರ್ ಎಕ್ಸ್ಪೀರಿಯನ್ಸ್ ಆಫ್ ಎಂಜಾಯಿಂಗ್ ಅವರ್ ರಿಯಲೈಸಿಂಗ್ ಸೈನ್ಸ್. ನೌ ಐ ಕಮ್ ಟು ಅನದರ್ ಜೆಂಟಲ್ಮನ್ ಬೈ ನೇಮ್ ಮೈಕಲ್ ಫರಡೆ. ದಿನೇಶ್, ಇಫ್ ದೇರ್ ಇಸ್ ಇಫ್ ಹ್ಯಾವ್ ಟು ಸ್ಟಾಪ್ ಪ್ಲೀಸ್ ಟೆಲ್ ಮೀ. ನೋ ಸರ್, ಪ್ಲೀಸ್ ಕ್ಯಾರಿ ಆನ್. This is such a wealth of knowledge, really. I mean, I can stop any time in between. So please proceed, sir. The reason Michael Faraday bagge na yak helta idane andre navellru all of us are not born with a golden spoon. ಕೆಲವು ಜನ ಬಡವರು ಬಡವ ಮನೆತನದಲ್ಲಿ ಬೆಳೀತಾ ಇರ್ತೇವೆ. ಸ್ಪೆಷಲಿ ನೀವು ಕರ್ನಾಟಕದಲ್ಲಿ ಬಹಳಷ್ಟು ಇದು ಕರ್ನಾಟಕ ಸ್ಟೇಟ್ ಸೈನ್ಸ್ ಅಂಡ್ ಟೆಕ್ನಾಲಜಿ ಕೂಡ ಇನ್ವಾಲ್ವ್ ಆಗಿದ್ದಾರೆ. ಇದರಲ್ಲಿ ಬಹಳಷ್ಟು ಟೀಚರ್ಗಳು ಐ ಆಮ್ ಶೋರ್ ದಿ ಮಸ್ಟ್ ಬಿ ಸರ್ವಿಂಗ್ ಇನ್ ಗವರ್ಮೆಂಟ್ ಸ್ಕೂಲ್ಸ್. ಗವರ್ಮೆಂಟ್ ಸ್ಕೂಲ್ಸ್ನಲ್ಲಿ ಚಪ್ಪಲೆ ಇರಲಾರ್ದ ಮಕ್ಕಳು ಕೂಡ ಬಹಳಷ್ಟು ಬರ್ತಾ ಇದ್ದಾರೆ. ಯು ಡೋಂಟ್ ನೋ ಹೂ ಈಸ್ ಗೋನ್ ಟು ಬಿ ದಟ್ ಗ್ರೇಟ್ ಸೈಂಟಿಸ್ಟ್. ದ ರೀಸನ್ ವೈ ಐ ಆಮ್ ಬ್ರಿಂಗಿಂಗ್ ದಿಸ್ ಜೆಂಟಲ್ಮನ್ ಮೈಕಲ್ ಫರಡೆ ಈಸ್ ಯು ನೋ ಹೀ ವಾಸ್ ಒನ್ ಮ್ಯಾನ್ ಹೂ ಇನ್ವೆಂಟೆಡ್ ಆರ್ ಡಿಸ್ಕವರ್ಡ್ ವಾಟ್ ಈಸ್ ಎಲೆಕ್ಟ್ರಿಸಿಟಿ ಅಂಡ್ ಮ್ಯಾಗ್ನೆಟಿಸಮ್. ನಾವು ಎಲೆಕ್ಟ್ರಿಸಿಟಿ ನಾವೆಲ್ಲ ಈಗ ಮಾತಾಡ್ತಾ ಇರೋದು ಎಲೆಕ್ಟ್ರಿಸಿಟಿ ಮತ್ತು ಮ್ಯಾಗ್ನೆಟಿಸಮ್ ಇಲ್ಲದೆ ಹೋದ್ರೆ ಇಂಪಾಸಿಬಲ್. ದಿ ಮೋಟರ್ಸ್ ಆರ್ ಯುನೋ ದಿ ಮೋಟರ್ಸ್ ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ ಜನರೇಷನ್ ಎವ್ರಿಥಿಂಗ್ ಇಸ್ ಕರ್ಟ್ಸಿ ದಿಸ್ ಜೆಂಟಲ್ಮನ್ ಬೈ ನೇಮ್ ಮೈಕಲ್ ಫರಡೆ. ಅವನು ಐರನ್ ಸ್ಮಿತ್ ಮನೆತನದಲ್ಲಿ ಅವ್ರ ತಂದೆ ಏನಿದ್ರು ಅಂದ್ರೆ ಇವಂತರ ಲೋಹಾರ್ ಅಂತ ಹೇಳ್ತಾವೆ ನೋಡಿ ನಾವು ಐರನ್ ಐ ಮೀನ್ ಅದು ಏನ್ ಕನ್ನಡದಲ್ಲಿ ಹೇಳ್ತಾರೆ ಗೊತ್ತಾಗ ಬರ್ತಾ ಇಲ್ಲ. ಬಟ್ ಹಿ ವಾಸ್ ಬೇಸಿಕಲಿ ಫ್ರಮ್ ದಿ ಫ್ಯಾಮಿಲಿ ಹೂ ಆರ್ ಮೇಕಿಂಗ್ ಹೂರ್ಸ್ ಐರನ್ ಸ್ಮಿತ್ಸ್. ಸೊ ಹಿ ಹ್ಯಾಡ್ ವೆರಿ ಲಿಟಲ್ ಮನಿ ಇನ್ ಹಿಸ್ ಫ್ಯಾಮಿಲಿ. ಸೊ ವಾಟ್ ಅವ್ರ ಫಾದರ್ ಏನ್ ಮಾಡಿದ್ರು ಅಂದ್ರೆ ನೀವು ವೆನ್ ಹಿ ವಾಸ್ ಅಟ್ ದ ಏಜ್ ಆಫ್ 9 ಇಯರ್ಸ್ ಹಿ ಡಿಸೈಡೆಡ್ ಲೆಟ್ ಮೀ ಪುಟ್ ಹಿಮ್ ಇನ್ ಎ ಬುಕ್ ಬೈಂಡರ್ ಶಾಪ್.
ಅಡ್ವಾಂಟೇಜ್ ಆಫ್ ಪುಟಿಂಗ್ ಇನ್ ಬುಕ್ ಬುಕ್ ಮೈಂಡರ್ ಶಾಪ್ ವಾಸ್ ದಟ್ ದಟ್ ಬುಕ್ ಮೈಂಡರ್ ಇಸ್ ಟು ಟೇಕ್ ಕೇರ್ ಆಫ್ ಹಿಮ್. ಅವನಿಗೆ ಊಟ ಮನೆಗೆ ಇರೋದಕ್ಕೆ ಎಲ್ಲಗೂ ಫ್ರೀಯಾಗಿ ಕೊಡ್ತಾ ಇದ್ದ. ಸೊ ದಿಸ್ ಜೆಂಟಲ್ಮನ್ ಇಸ್ ಅ ವೆರಿ ಜೀನಿಯಸ್ ಫೆಲೋ. ಇವ್ ಮೈಕೆಲ್ ಫ್ರೈಡೇ ಗಿಫ್ಟೆಡ್ ಜೀನಿಯಸ್ ಇದ್ದ, ಬಟ್ ಅವ್ನು ಫಾರ್ಮಲ್ ಸ್ಕೂಲೇ ಹೋಗಿದ್ದಿಲ್ಲ, ಬರೀ 4th ಕ್ಲಾಸ್ ವರೆಗೂ ಹೋಗಿರ್ಬೋದು, ಅದಾದ್ಮೇಲೆ ಅವ್ನು ಸ್ಕೂಲೇ ಹೋಗಿಲ್ಲ. ಬಟ್ ದೆನ್ ಹಿ ಹ್ಯಾಡ್ ದ ಹ್ಯಾಬಿಟ್ ಆಫ್ ರೀಡಿಂಗ್. ಬುಕ್ ಬೈಂಡಿಂಗ್ ಅಲ್ಲಿ ಹೋದ್ರೆ ಏನ್ ಮಾಡ್ತಾ ಇದ್ದೆ ಅಂದ್ರೆ ಅಂಡ್ ಹಿಸ್ ಪ್ಲಸ್ ಅವನು ಬುಕ್ ಬೈಂಡರ್ ಬಾಬು ಒಳ್ಳೆಯವನಿದ್ದ ಅವನು. ಅವನು ವಾಟ್ ಹಿ ಡಿಡ್ ಇಸ್ ಇವನಿಗೆ ಹೇಳಿದೆ, ನೀವು ಬುಕ್ ಬುಕ್ ಏನೋ ಬೈಂಡ್ ಮಾಡಪ್ಪ ಇಂಟರ್ನ್, ಸೈಮಲ್ಟೇನಿಯಸ್ಲಿ ನಿಮ್ಗೆ ಟೈಮ್ ಸಿಕ್ಕರೆ ನೀವು ಯು ಕ್ಯಾನ್ ರೀಡ್ ದಟ್ ಬುಕ್. ಸೊ ಫ್ರಮ್ ದ ಏಜ್ ಆಫ್ 9 to 10, 11 ಇಯರ್ಸ್ ಟೈಮ್ನಲ್ಲಿ ಹಿ ಸ್ಟಾರ್ಟೆಡ್ ಬೈಂಡಿಂಗ್ ದ ಬುಕ್ಸ್. ಬಟ್ ವಾಟ್ ಎವರ್ ಬುಕ್ಸ್ ಕೇಮ್ ಟು ಹಿಮ್, ಹಿ ವಾಸ್ ಟ್ರೈಂಗ್ ಟು ರೀಡ್ ಅಂಡ್ ಟ್ರೈಂಗ್ ಟು ಅಂಡರ್ಸ್ಟ್ಯಾಂಡ್ ದಟ್ ಬುಕ್. ಆ ಟೈಮ್ನಲ್ಲಿ ಬುಕ್ ಬೈಂಡ್ ಮಾಡೋ ಟೈಮ್ನಲ್ಲಿ ಏನಂದ್ರೆ ಏನೋ ದ ಪೀಪಲ್ ಇಸ್ ಟು ಬಿಫೋರ್ ಪಬ್ಲಿಷಿಂಗ್ ಇಟ್ ದೇ ಇಸ್ ಟು ಕಮ್ ಹಿಯರ್, ಒಂದು ಒಳ್ಳೆ ಬುಕ್ ಬೈಂಡಿಂಗ್ ಮಾಡಿದ ಮೇಲೆ ಹೋಗ್ಬೇಕು. ದಟ್ ವಾಸ್ ಅ ಟೈಮ್ ವೆನ್ ಯುನೋ ದ ರಾಯಲ್ ಸೊಸೈಟಿ, ಯು ಮಸ್ಟ್ ಬಿ ನೋಯಿಂಗ್ ದ ಫೆಲೋ ಆಫ್ ದ ರಾಯಲ್ ಸೊಸೈಟಿ ಅಂಡ್ ದಟ್ ಇಸ್ ದ ಗ್ರೇಟೆಸ್ಟ್ ಆಫ್ ಆನರ್. ಆ ರಾಯಲ್ ಸೊಸೈಟಿಯಲ್ಲಿ ಒಬ್ಬ ಮಹಾನ್ ಒಬ್ಬ ಸೈಂಟಿಸ್ಟ್ ಇದ್ರು, ಹಂಪ್ರಿ ಡೇವಿ ಅಂತ ಹೇಳಿ. ನೀವು ಡೇವಿಸ್ ಲ್ಯಾಂಪ್, ಸೇಫ್ಟಿ ಲ್ಯಾಂಪ್ ಅಂತ ಕೇಳಿರ್ಬೋದು. ಮೈನ್ಸ್ನಲ್ಲಿ ಈಗ ಕೂಡ ಯುನೋ ಯು ದಿ ಆಕ್ಸಿಡೆಂಟ್ಸ್ ದಟ್ ಯೂಸ್ ಟು ಟೇಕ್ ಪ್ಲೇಸ್ ಅರ್ಲಿಯರ್, ಇಟ್ ವಾಸ್ ಆಲ್ ಸ್ಟಾಪ್ ಕರ್ಟ್ಸಿ ಹಂಪ್ರಿ ಡೇವಿ. ಹಂಪ್ರಿ ಡೇವಿ ವಾಸ್ ಒನ್ ಆಫ್ ದಿ ಗ್ರೇಟೆಸ್ಟ್ ಆಫ್ ಕೆಮಿಸ್ಟ್. ಹಿ ವಾಸ್ ವಾಕಿಂಗ್ ಇನ್ ದಿ ರಾಯಲ್ ಸೊಸೈಟಿ ಅಂಡ್ ಹಿ ವೆಂಟ್ ಆನ್ ಟು ಬಿಕಮ್ ದಿ ಪ್ರೆಸಿಡೆಂಟ್ ಆಫ್ ದಿ ರಾಯಲ್ ಸೊಸೈಟಿ. ಅವನು ದಟ್ ಟೈಮ್ ಯುನೋ ದ ವೇ ವಿ ಆರ್ ಹ್ಯಾವಿಂಗ್, ನಾವು ಲೆಕ್ಚರ್ ಕೊಡ್ತಾ ಇದ್ದೆ ನೋಡಿ, ಆ ಲೆಕ್ಚರ್ ದೇರ್ ಆಲ್ಸೋ ಯೂಸ್ ಟು ಹ್ಯಾವ್ ಎ ರಾಯಲ್ ಸೊಸೈಟಿ ಲೆಕ್ಚರ್ ಅಂತ ಹೇಳಿ. ರಾಯಲ್ ಸೊಸೈಟಿ ಲೆಕ್ಚರ್ಸ್ ಅಲ್ಲಿ ಒಂದು ದೊಡ್ಡ ದೊಡ್ಡ ವೈಜ್ಞಾನಿಕರು ಪಬ್ಲಿಕ್ಗೆ ಲೆಕ್ಚರ್ ಕೊಡ್ತಾ ಇದ್ರು. ಬಟ್ ದಟ್ ವಾಸ್ ಅ ಪೇಯ್ಡ್ ಲೆಕ್ಚರ್, ಅದಕ್ಕೋಸ್ಕರ ಯು ಟು ಪೇ ಇನ್ ಡಾಲರ್ಸ್, ಮೇ ಬಿ ಒನ್ ಇದು ಪೌಂಡ್ ನಲ್ಲಿ ಒಂದು ಮೇ ಬಿ 50 paisa ಆರ್ ಈಕ್ವಲೆಂಟ್ ಹಾಫ್ ಎ ಪೌಂಡ್ ಹಣಾಗೆ ಕೊಟ್ಟರೆ ಮಾತ್ರ ನೀವು ಯು ಟು ಗೋ ಅಂಡ್ ಅಟೆಂಡ್ ದಿಸ್ ಲೆಕ್ಚರ್. ಬಟ್ ಇಟ್ ಸೋ ಹ್ಯಾಪನ್ ದಟ್ ಒನ್ ಆಫ್ ದಿ ಬೈಂಡರ್, ಇವ್ ಯಾರು ಒಳ್ಳೆ ಒಂದು ಬುಕ್ ಬೈಂಡಿಂಗ್ ಮಾಡಿದ್ದ ಇವನು ಮೈಕೆಲ್ ಫರಡೆ, ಅವ್ನು ಹಿ ವಾಸ್ ವೆರಿ ಹ್ಯಾಪಿ ವಿತ್ ದಿ ದಿ ಬೈಂಡಿಂಗ್ ಆಫ್ ದಿ ಬುಕ್. ಸೊ ಹಿ ಆಸ್ಕ್ ಮೈಕೆಲ್ ಫರಡೆ, ನಿನ್ ಏನಾದರೂ ಏನು ಗಿಫ್ಟ್ ಏನಾದರೂ ಬೇಕಪ್ಪಾ ಅಂತ ಹೇಳಿದ. ಸೊ ಫರಡೆ ಟೋಲ್ಡ್ ಹಿಮ್ ದಟ್ ಸರ್, ನಾ ಇಫ್ ಯು ಕ್ಯಾನ್ ಗಿವ್ ಮೀ ಸಮ್ 2 or 3 ಟಿಕೆಟ್ಸ್, ಫ್ರೀ ಟಿಕೆಟ್ಸ್ ಟು ಅಟೆಂಡ್ ಹಂಪ್ರಿ ಡೇವಿಸ್ ಲೆಕ್ಚರ್ ಅಂತ ಹೇಳಿ. ಸೊ ಯು ಕ್ಯಾನ್ ಇಮ್ಯಾಜಿನ್, ಐ ಮೀನ್ ಆ ಟೈಮ್ನಲ್ಲಿ ಪಾಪ ಹಣ ಸಿಕ್ಕರೆ ಬೇರೆ ಏನಾದರೂ ಇದು ಮಾಡ್ಬೋದು, ಅದು ಬಿಟ್ಟು ಹಿ ಟುಕ್ ದಟ್ ಮನಿ ಟು ಗೋ ಅಂಡ್ ಅಟೆಂಡ್ ಟು ದಿ ಹಂಪ್ರಿ ಡೇವಿಸ್ ಲೆಕ್ಚರ್ಸ್. ಬಟ್ ದೆನ್ ವಾಟ್ ಹಿ ಡಿಡ್, ಹಿ ವಾಸ್ ಸಿಟಿಂಗ್ ಸ್ಟ್ಯಾಂಡಿಂಗ್ ಇನ್ ದ ಸ್ಟ್ಯಾಂಡಿಂಗ್ ಬಿಹೈಂಡ್ ಎಲ್ಲ, ಬಿಕಾಸ್ ಯು ನೋ ಇಟ್ ವಾಸ್ ಅನ್ ಅರಿಸ್ಟೋಕ್ರಾಟಿಕ್ ಫ್ಯಾಮಿಲಿ, ಎಲ್ಲರೂ ರಿಚ್ ಜನ ನೋಡಿ. ನೀವು ಪಕ್ಕದಲ್ಲಿ ಒಂದು ಸ್ಲೈಡ್ ಇದೆ, ಸ್ಲೈಡ್ನಲ್ಲಿ ನೋಡ್ಬೋದು ನೀವು, ಎಲ್ಲ ರಿಚ್ ಜನ ಅವರು ಹಂಪ್ರಿ ಡೇವಿ ಲೆಕ್ಚರ್ ಕೇಳ್ತಾ ಇದ್ರು. ಅಂಡ್ ಹಿ ಎನ್ ಮೀನ್ ಹಿ ವಾಸ್ ಸ್ಟ್ಯಾಂಡಿಂಗ್ ಇನ್ ದ ಬ್ಯಾಕ್. ಬಟ್ ದೆನ್ ವಾಟ್ ದ ಡಿಫ್ರೆನ್ಸ್ ಬಿಟ್ವೀನ್ ಅದರ್ಸ್ ಅಂಡ್ ಹಿಮ್ ಇಸ್ ದಿ ಮೈಕೆಲ್ ಫರಡೆ ಮೇಡ್ ಎ ಬ್ಯೂಟಿಫುಲ್ ನೋಟ್ ಆಫ್ ವಾಟ್ ಲೆಕ್ಚರ್ ಹಂಪ್ರಿ ಡೇವಿ ವಾಸ್ ಡೆಲಿವರಿ. ಮೂರ್ ಲೆಕ್ಚರ್ ಆದ್ಮೇಲೆ ಇವನು ಹಿ ರೋಟ್ ಎ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಆಫ್ ವಾಟ್ ಕೈಂಡ್ ಆಫ್ ಎ ಲೆಕ್ಚರ್ ಹಂಪ್ರಿ ಡೇವಿ ಗೇವ್ ಡ್ಯೂರಿಂಗ್ ದಿ ರಾಯಲ್ ಸೊಸೈಟಿ ಲೆಕ್ಚರ್ ಅಂತ ಹೇಳಿ ಅವ್ರಿಗೆ ಒಂದು ಲೆಟರ್ ಬರೆದುಕೊಟ್ಟ. ರಾಯಲ್ ಸೊಸೈಟಿಗೆ ಲೆಟರ್ ಬರೆದುಕೊಟ್ಟು ನನಗೆ ಸೈನ್ಸ್ನಲ್ಲಿ ಬಹಳಷ್ಟು ಇಂಟ್ರೆಸ್ಟ್ ಇದೆ, ಉತ್ಸುಕತ ಇದೆ, ನಾನು ನಿಮ್ಮ ಹತ್ರ ಬಂದು ನಾನು ನಿಮ್ಗೆ ಏನಾದರೂ ಕಂಪೌಂಡರ್ ಅನ್ಕೊಳ್ಳಿ, ಹೆಲ್ಪರ್ ಅನ್ಕೊಳ್ಳಿ, ಏನಾದರೂ ಒಂದು ಕೆಲಸ ಕೊಡಿ ಅಂತ ಹೇಳಿದೆ. ಅನ್ಫಾರ್ಚುನೇಟ್ಲಿ ಅವನಿಗೆ ಕೆಲಸ ಕೊಡಲಿಲ್ಲ ಇವ್ರು ಯಾರು. ಬೈ ದಟ್ ಟೈಮ್ ವಾಟ್ ಹ್ಯಾಪೆಂಡ್ ಈಸ್, ಇವನಿಗೆ ಒಂದು ಒಳ್ಳೆ ಒಬ್ಬ ಗಾಡ್ ಫಾದರ್ ಥರ ಒಬ್ಬ ಬುಕ್ ಫೈಂಡರ್ ಇದ್ನಲ್ಲ, ಅವ್ನು ಸತ್ತೋಗ್ಬಿಟ್ಟ. ಸತ್ತೋದ್ರೆ ವಾಟ್ ಹಿ ಶುಡ್ ಡು? ಸೊ ಹಿ ಹ್ಯಾಡ್ ಟು ಲೀವ್ ದಟ್ ಜಾಬ್ ಅಂಡ್ ದೆನ್ ಹಿ ಹ್ಯಾಡ್ ಟು ಅಂದ್ರೆ ಜೀವಿಸ್ಲಿಕ್ಕೆ ಇನ್ನೊಬ್ಬ ಬುಕ್ ಬೈಂಡರ್ ಹತ್ರ ಹೋದ. ಬಟ್ ದಟ್ ಬುಕ್ ಬೈಂಡರ್ ವಾಸ್ ನಾಟ್ ಆಸ್ ಬೆನೆವಲೆಂಟ್ ಆಸ್ ಇವನ್, ಅಷ್ಟು ಮೊದಲಿನ ಬುಕ್ ಬೈಂಡರ್ಸ್ ಒಳ್ಳೆಯವನಿದ್ದಿಲ್ಲ. ಸೊ ಹಿ ವಾಸ್ ನಾಟ್ ಅಲೋಯಿಂಗ್ ಹಿಮ್ ಟು ರೀಡ್ ದ ಬುಕ್ಸ್. ಸೊ ಹಿ ಡಿಸೈಡೆಡ್ ದಟ್ ಹಿ ವಿಲ್ ಗೋ ಅಂಡ್ ಆಕ್ಚುಲಿ ಗೋ ಅಂಡ್ ಸಮ್ ಹೌ ಬೆಗ್ ಹಂಪ್ರಿ ಡೇವಿ. ಫಾರ್ಚುನೇಟ್ಲಿ ಫಾರ್ ಹಿಮ್, ಹಂಪ್ರಿ ಡೇವಿ ಲ್ಯಾಬ್ ನಲ್ಲಿ ಒಂದು ಏನೋ ಒಂದು ಆಕ್ಸಿಡೆಂಟ್, ಕೆಮಿಕಲ್ ಆಕ್ಸಿಡೆಂಟ್ಗೋಸ್ಕರ ಅವನ ಕಣ್ಣಿನಲ್ಲಿ ಒಂದು ದೊಡ್ಡ ಗಾಯ ಆಗಿಬಿಡ್ತು. ಹಂಪ್ರಿ ಡೇವಿ ವಾಸ್ ನಾಟ್ ಏಬಲ್ ಟು ರೀಡ್ ದಟ್. ಬೈ ದಟ್ ಟೈಮ್ ಹಂಪ್ರಿ ಡೇವಿ ನ್ಯೂ ದಟ್ ದಿಸ್ ಮ್ಯಾನ್ ಇಸ್ ಅ ವೆರಿ ಪ್ರಿಕಾಷಿಯಸ್ ಚೈಲ್ಡ್, ಬಹಳಷ್ಟು ಒಳ್ಳೆ ಕೆಲಸ ಮಾಡ್ತಾನೆ, ನೋಟಿಂಗ್ ಚೆನ್ನಾಗಿ ಮಾಡ್ತಾನೆ ಅಂತ ಹೇಳಿ ಹಿ ಅಲೋಡ್ ಹಿಮ್ ಟು ಕಮ್ ಅಂಡ್ ವರ್ಕ್ ಟೆಂಪ್ರರಿಲಿ. ಸೊ ಹಿ ವಾಸ್ ಸೋ ಇಂಪ್ರೆಸ್ ವಿತ್ ಮೈಕೆಲ್ ಫರಡೆ ಜಸ್ಟ್ ಆಸ್ ಅನ್ ಅಸಿಸ್ಟೆಂಟ್, ಲ್ಯಾಬ್ ಅಸಿಸ್ಟೆಂಟ್ಗಿಂತಲೂ ಕೆಳಗಡೆ ಒಂಥರ ಸಫಾಯಿ ಮಾಡೋ ಥರ ಆ ಥರ ಕೆಲಸ ಮಾಡೋದು, ಇವನು ಒಳ್ಳೆ ಕೆಲಸ ಮಾಡಿದ. ಫಾರ್ಚುನೇಟ್ಲಿ ಅದೇ ಟೈಮ್ನಲ್ಲಿ ಒಬ್ಬ ಲ್ಯಾಬ್ನಲ್ಲಿ ಒಬ್ಬನು ರಿಟೈರ್ ಆದ. ಸೊ ಯು ಹಿ ಟುಕ್ ಯುನೋ ದಿ ಹಂಪ್ರಿ ಡೇವಿ ಟುಕ್ ಮೈಕೆಲ್ ಫರಡೆ ಅಂಡರ್ ಹಿಮ್ ಆಸ್ ಎ ಲ್ಯಾಬ್ ಅಸಿಸ್ಟೆಂಟ್. ಸಬ್ಸಿಕ್ವೆಂಟ್ಲಿ ವೆನ್ ಈ ವೆಂಟ್ ಔಟ್ ಟು ಟಿಲ್ ಸಚ್ ಟೈಮ್ ಮೈಕೆಲ್ ಫರಡೆ ಹ್ಯಾಡ್ ನೆವರ್ ಗಾನ್ ಮೋರ್ ದೆನ್ 10 miles ಎವರ್ ಇನ್ ಹಿಸ್ ಲೈಫ್, ಬಿಕಾಸ್ ಹಿ ಬಿಕೇಮ್ ಅಸಿಸ್ಟೆಂಟ್ ಆಫ್ ಹಂಪ್ರಿ ಡೇವಿ, ಹೂ ವಾಸ್ ಒನ್ ಆಫ್ ದಿ ಗ್ರೇಟೆಸ್ಟ್ ಆಫ್ ಸೈಂಟಿಸ್ಟ್. ಅವನ್ನೆಲ್ಲ ಯುರೋಪಿಯನ್ ಕಂಟ್ರೀಸ್ಗೆಲ್ಲ ಇವನ್ ಹಂಪ್ರಿ ಡೇವಿ ಟುಕ್ ಹಿಮ್ ಅಲಾಂಗ್ ಆಸ್ ಎ ಅಸಿಸ್ಟೆಂಟ್, ಸೊ ದಟ್ ಇವ್ನು ಅವ್ನು ಎಲ್ಲೆಲ್ಲ ಲೆಕ್ಚರ್ ಕೊಡೋ ಟೈಮ್ನಲ್ಲಿ ಹೋದ್ರೆ ಅವ್ನು ಹೆಂಡ್ತಿದ್ದು ಬ್ಯಾಕ್ ಹೊತ್ಕೊಂಡು ಹೋಗ್ಲಿಕ್ಕೆ, ಅವ್ನ ಬ್ಯಾಕ್ ಹೊತ್ಕೊಂಡು ಹೋಗ್ಲಿಕ್ಕೆ, ಅವ್ನ ಲ್ಯಾಬೊರೇಟರಿಗೆ ಇನ್ಸ್ಟ್ರೂಮೆಂಟ್ ಹೊತ್ಕೊಂಡು ಹೋಗ್ಲಿಕ್ಕೆ ಈ ವೆಂಟ್ ಅದೇ ಅಸಿಸ್ಟೆಂಟ್. ಸೊ ರೆಸ್ಟ್ ಈಸ್ ಹಿಸ್ಟ್ರಿ. ಮೈಕೆಲ್ ಫರಡೆ ಈಸ್ ದ ಮ್ಯಾನ್ ಹೂ ಗೇವ್ ಅಸ್ ಎಲೆಕ್ಟ್ರಿಸಿಟಿ ಅಂಡ್ ಮ್ಯಾಗ್ನೆಟಿಸಮ್. ಆಲ್ ಐ ಮೀನ್ ಇಫ್ ದೇರ್ ವೇರ್ ನೊಬೆಲ್ ಪ್ರೈಸಸ್ ಡ್ಯೂರಿಂಗ್ ದಟ್ ಟೈಮ್, ಮೈಕೆಲ್ ಫರಡೆ ಡಿಸರ್ವ್ಸ್ ಅಟ್ಲೀಸ್ಟ್ 2 Nobel Prizes, one for his chemistry, other one for his electricity and magnetism.
ಬಟ್ ಇಫ್ ಯು ಲುಕ್ ಎಟ್ ದ ಬ್ಯಾಕ್ಗ್ರೌಂಡ್ ಯಾವ ಪರಿಸ್ಥಿತಿಯಲ್ಲಿ ಅವನು ಬಂದಿದ್ದ ಆ ಪರಿಸ್ಥಿತಿ ಇಂಪಾರ್ಟೆಂಟ್ ಫ್ರಮ್ ದಟ್ ಹಂಬಲ್ ಬಿಗಿನಿಂಗ್ ಹಿ ವೆಂಟ್ ಆನ್ ಟು ಪ್ರೊಡ್ಯೂಸ್ ಮೇಕ್ ಸಮ್ ಮೋಸ್ಟ್ ಪ್ರೊಫೌಂಡ್ ಕಾಂಟ್ರಿಬ್ಯೂಷನ್ ಟು ದಿ ವರ್ಲ್ಡ್ ಆಫ್ ನಾಟ್ ಓನ್ಲಿ ಟು ದ ವರ್ಲ್ಡ್ ಆಫ್ ಸೈನ್ಸ್ ಟು ದ ಹ್ಯುಮ್ಯಾನಿಟಿ ಆಸ್ ವೆಲ್ ಸೊ ದಿಸ್ ಇಸ್ ಆಲ್ ಅಬೌಟ್ ದಿ ಸಮ್ ಆಫ್ ದೀಸ್ ತ್ರೀ ಪೀಪಲ್ ಐ ವಿಲ್ ಟೆಲ್ ಯು ಅಬೌಟ್ ಐ ನೋ ಮೋಸ್ಟ್ ಆಫ್ ಯು ಆರ್ ಆಲ್ರೆಡಿ ಅವೇರ್ ಆಫ್ ಸಿ ವಿ ರಾಮನ್ ರಾಮನ್ ಬಗ್ಗೆ ಇನ್ನೊಂದು ಹೇಳ್ಬೇಕಂದ್ರೆ ನಿಮಗೆ ಸಿ ವಿ ರಾಮನ್ ಆಲ್ ಆಫ್ ಅಸ್ ನೋ ದಟ್ ಈಸ್ ದ ಫಸ್ಟ್ ಮ್ಯಾನ್ ಹೂ ಆಕ್ಚುಲಿ ಗಾಟ್ ದ ನೊಬೆಲ್ ಪ್ರೈಸ್ ಅದಕ್ಕಿಂತ ಮುಂಚೆ ರಾಮನ್ ಏನೋ ಐ ಮೀನ್ ಹಿ ವಾಸ್ ಬಾರ್ನ್ ಟು ಎ ಗುಡ್ ಐ ಮೀನ್ ಫೇರ್ಲಿ ವೆಲ್ ಟು ಡೂ ಫಾದರ್ ಹಿಸ್ ಫಾದರ್ ವಾಸ್ ವರ್ಕಿಂಗ್ ಆಸ್ ಎ ಟೀಚರ್ ದಟ್ ಟೈಮ್ ದ ಬೆಸ್ಟ್ ನೌಕರಿ ಯಾವ್ದಿತ್ತಪ್ಪ ಅಂತ ಹೇಳಿದ್ರೆ ಸಿವಿಲ್ ಸರ್ವಿಸ್ ಇಂಡಿಯನ್ ಸಿವಿಲ್ ಸರ್ವಿಸ್ ಈಗೇನು ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಹೇಳ್ತಾ ಇದ್ರಿ ಅದೇ ಥರ ಆ ಟೈಮ್ನಲ್ಲಿ ಇಂಡಿಯನ್ ಸಿವಿಲ್ ಸರ್ವಿಸ್ ವಾಸ್ ದ ಬೆಸ್ಟ್ ಎಕ್ಸಾಮ್ ಅಟ್ ಏಜ್ ಆಫ್ 19 ರಾಮನ್ ಆಲ್ರೆಡಿ ಹ್ಯಾಡ್ ಕಂಪ್ಲೀಟೆಡ್ ಇಸ್ ಎಂಎ ಅಂಡ್ ವಿತ್ ಟಾಪ್ ಐ ಮೀನ್ ರ್ಯಾಂಕ್ ಹೋಲ್ಡರ್ ಎವ್ರಿ ಟೈಮ್ ಸೊ ಹಿ ಅಪಿಯರ್ ಅನ್ಫಾರ್ಚುನೇಟ್ಲಿ ಹಿ ಕುಡ್ ನಾಟ್ ಅಪಿಯರ್ ಫಾರ್ ದ ಸಿವಿಲ್ ಸರ್ವಿಸ್ ಬಿಕಾಸ್ ಅವ್ನು ಬಹಳಷ್ಟು ಒಂದು ಫಿಸಿಕಲ್ ಇದು ಚೆನ್ನಾಗಿದ್ದಿಲ್ಲ ಅವನ ಹೆಲ್ತ್ ಚೆನ್ನಾಗಿದ್ದಿಲ್ಲ ಸೊ ದ ಡಾಕ್ಟರ್ಸ್ ಟೋಲ್ಡ್ ಇನ್ ದಟ್ ಯು ಕೆನಾಟ್ ಕ್ರಾಸ್ ದ ಸೆವೆನ್ ಸೀಸ್ ಮೋರ್ ಓವರ್ ಪ್ಲಸ್ ಅವನ ಆರ್ಥೋಡಾಕ್ಸ್ ಬ್ರಾಹ್ಮಿನ್ ಫ್ಯಾಮಿಲಿಯಲ್ಲಿ ಇನ್ನು ಏಳು ಸಮುದ್ರ ದಾಟೋದು ಅಂದ್ರೆ ಒಂಥರ ಆ ಟೈಮ್ನಲ್ಲಿ ಒಂದು ಏನೋ ಮೂಢನಂಬಿಕೆ ಇತ್ತು ಸೊ ಹಿ ಆಲ್ಸೋ ಥಾಟ್ ದಟ್ ಗುಡ್ ಇಟ್ ಇಸ್ ಗುಡ್ ಐ ಮೀನ್ ಫಿಸಿಕಲಿ ನಾಟ್ ಫಿಟ್ ಆಲ್ಸೋ ಸೊ ಹಿ ಡಿಡ್ ನಾಟ್ ಹಿ ವಾಟ್ ಇಸ್ ದ ನೆಕ್ಸ್ಟ್ ಬೆಸ್ಟ್ ಆಲ್ಟರ್ನೇಟಿವ್ ಇನ್ನೊಂದು ಇರ್ತಾ ಇತ್ತು ಇಂಡಿಯನ್ ಅಕೌಂಟ್ ಸರ್ವಿಸ್ ಅಂತ ಹೇಳಿ ಸೊ ರಾಮನ್ ಅಪಿಯರ್ಡ್ ಫಾರ್ ದ ಅಕೌಂಟ್ ಸರ್ವಿಸ್ ಅಂಡ್ ಆಸ್ ಯೂಶುವಲ್ ರಾಮನ್ ವಾಸ್ ರಾಮನ್ ದ ಜೀನಿಯಸ್ ದಟ್ ಹಿ ವಾಸ್ ಹಿ ಟಾಪ್ ದ ಎಕ್ಸಾಮ್ ಅಂಡ್ ಹಿ ಬಿಕೇಮ್ ಅಸಿಸ್ಟೆಂಟ್ ಅಕೌಂಟೆಂಟ್ ಜನರಲ್ ಇನ್ ದ ಬ್ರಿಟಿಷ್ ಗವರ್ಮೆಂಟ್ ಅಂಡ್ ಇಟ್ ವಾಸ್ ಅ ವೆರಿ ವೆರಿ ವೆಲ್ ಪೇಡ್ ಸ್ಯಾಲ್ರಿ ಹಿಸ್ ಪೋಸ್ಟಿಂಗ್ ವಾಸ್ ಇನ್ ಕಲ್ಕಟ್ಟಾ ಇದು ನೋಡಿ ಏನು ಅಪರ್ಚುನಿಟಿ ಹೇಗೆ ಬರುತ್ತೆ ಅಂತ ಹೇಳಿ ನಿಮ್ಗೆ ಒಂದರ ಒಂದು ಅಪರ್ಚುನಿಟಿ ಸಿಕ್ಕೋ ಟೈಮ್ನಲ್ಲಿ ನೀವು ಬಿಡಬಾರ್ದು ಅಂತ ಹೇಳಿ ಹಿಸ್ ಪೋಸ್ಟಿಂಗ್ ವಾಸ್ ಇನ್ ಕಲ್ಕಟ್ಟಾ ಅಂಡ್ ಕಲ್ಕಟ್ಟಾದಲ್ಲಿ ಹಿ ವಾಸ್ ಟ್ರಾವೆಲಿಂಗ್ ಫ್ರಮ್ ದ ಪ್ಲೇಸ್ ವೇರ್ ಹಿ ವಾಸ್ ಸ್ಟೇಯಿಂಗ್ ಟು ದಿ ಅಸಿಸ್ಟೆಂಟ್ ಅಕೌಂಟೆಂಟ್ ಜನರಲ್ಸ್ ಆಫೀಸ್ನಲ್ಲಿ ಟ್ರಾಮ್ನಲ್ಲಿ ಹೋಗೋ ಟೈಮ್ನಲ್ಲಿ ಒಂದು ಸುಮ್ಮನೆ ಒಂದು ಬೋರ್ಡ್ ನೋಡಿದೆ ಅವನು ಆ ಬೋರ್ಡ್ನಲ್ಲಿ ಹೆಸರು ಏನು ಬರ್ದಿತ್ತು ಇಂಡಿಯನ್ ಅಸೋಸಿಯೇಷನ್ ಆಫ್ ಕಲ್ಟಿವೇಶನ್ ಆಫ್ ಸೈನ್ಸ್ ಅಂತ ಹೇಳಿ ದಟ್ ವಾಸ್ ಒನ್ ಲ್ಯಾಬೊರೇಟರಿ ವಿಚ್ ಇಸ್ ಆಕ್ಚುಲಿ ಡೈಲಪಿಡೇಟೆಡ್ ಒಂದು ಒಂದು ಒಳ್ಳೆ ಕಂಡೀಷನಲ್ಲಿ ಕೂಡ ಇದ್ದಿಲ್ಲ ಆ ಟೈಮ್ನಲ್ಲಿ ಪಾಪ ದ ಗ್ರೇಟ್ ಜೆಂಟಲ್ಮನ್ ವಾಸ್ ದೇರ್ ಸರ್ಕಾರ್ ಅಂತ ಹೇಳಿ ಅವ್ರಿಗೆ ಆಕ್ಚುಲಿ ಅಶುತೇಶ್ ಅವರು ಹಿ ಹ್ಯಾಡ್ ಕ್ರಿಯೇಟೆಡ್ ದಿಸ್ ಇಂಡಿಯನ್ ಅಸೋಸಿಯೇಷನ್ ಫಾರ್ ಕಲ್ಟಿವೇಶನ್ ಆಫ್ ಸೈನ್ಸ್ ಅದರಲ್ಲೆಲ್ಲ ಭಾಳಷ್ಟು ಲ್ಯಾಬೊರೇಟರಿ ಎಕ್ವಿಪ್ಮೆಂಟ್ಸು ಬಹಳಷ್ಟು ಇತ್ತು ಬಟ್ ಯಾರು ವೈಜ್ಞಾನಿಕರು ಯಾರು ಹೋಗ್ತಾ ಇದ್ದಿಲ್ಲ ಅದಕ್ಕೆ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಯಾರು ಹೋಗ್ತಾ ಇದ್ದಿಲ್ಲ ಇವನಿಗೆ ಕ್ಯೂರಿಯಾಸಿಟಿಯಿಂದ ಅವನು ತನ್ನ ಆಫೀಸಿಂದ ಹೊಳ್ಳಿ ಬರೋ ಟೈಮ್ನಲ್ಲಿ ಹಿ ಗೆಟ್ಸ್ ಡೌನ್ ಅಟ್ ದಟ್ ಸ್ಟಾಪ್ ಅಂಡ್ ದೆನ್ ಗೋಸ್ ಅಂಡ್ ಆಸ್ಕ್ ಏನಪ್ಪ ಇದು ಅಂತ ಹೇಳಿ ಸೊ ದೇ ಟೆಲ್ ದಟ್ ಯು ನೋ ದಿಸ್ ಇಸ್ ದ ಲ್ಯಾಬ್ ಒಬ್ಬನು ಡೇ ಅಂತ ಒಬ್ಬ ಅಸಿಸ್ಟೆಂಟ್ಗೆ ಅವನೊಬ್ಬನೇ ಇದ್ದ ಅಲ್ಲಿ ಸೊ ದಟ್ ಫೆಲೋ ಟೆಲ್ ಹಿಮ್ ಸೆಟ್ ಲುಕ್ ಯು ನೋ ದಿಸ್ ಇಸ್ ನೋಬಡಿ ಕಮ್ಸ್ ಹಿಯರ್ ಅವ್ನು ಕೇಳ್ತಾನೆ ಕ್ಯಾನ್ ಐ ಕಮ್ ಅಂಡ್ ವರ್ಕ್ ಹಿಯರ್ ಸೊ ಹಿ ಸ್ಟಾರ್ಟೆಡ್ ಹಿಸ್ ಸೈಂಟಿಫಿಕ್ ವರ್ಕ್ ಇನ್ ದಟ್ ಲ್ಯಾಬ್ ಅವ್ನು ಬೆಳಿಗ್ಗೆ ಎವ್ರಿ ಟೈಮ್ ಹೀಸ್ ಟು ಗೆಟ್ ಅಪ್ ಅಟ್ ಅರೌಂಡ್ 6 o'clock ಗೋ ಟು ದ ಲ್ಯಾಬ್ ಲ್ಯಾಬ್ನಲ್ಲೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ದೆನ್ ಗೋ ಟು ದಿ ಆಫೀಸ್ ಬರೀ ಆಫೀಸ್ನಲ್ಲಿ ಕೆಲಸ ಮಾಡಿಕೊಂಡು ಅಗೇನ್ ಕಮ್ ಬ್ಯಾಕ್ ಟು ದ ಲ್ಯಾಬ್ ನೋ ಹಿ ಆಲ್ಮೋಸ್ಟ್ ವರ್ಕ್ 12 to 13-14 ಅವರ್ಸ್ ಅ ಡೇ ಅಂಡ್ ದೆನ್ ವಾಟ್ ಹ್ಯಾಪನ್ ಬಿಕಾಸ್ ಹಿ ರಿಯಲಿ ರಿಯಲೈಸ್ ದಟ್ ನಂದು ಅಕೌಂಟೆಂಟ್ ಜನರಲ್ ನನಗೇನು ಇಂಟ್ರೆಸ್ಟ್ ಇಲ್ಲ ಮೈ ಇಂಟ್ರೆಸ್ಟ್ ಇಸ್ ಮೋರ್ ಇನ್ ಟು ಸೈನ್ಸ್ ಅಂತ ಹೇಳಿ ಯು ವಾಸ್ ವರ್ಕಿಂಗ್ ದಟ್ ಹಾರ್ಡ್ ಸಬ್ಸಿಕ್ವೆಂಟ್ಲಿ ಪೀಪಲ್ ಆಲ್ಸೋ ರಿಕಗ್ನೈಸ್ಡ್ ಹಿಮ್ ಇನ್ ದಿ ಕಲ್ಕಟ್ಟಾ ಯೂನಿವರ್ಸಿಟಿಯಲ್ಲಿ ಒಂದು ಪ್ರೊಫೆಸರ್ ಪಾಲಿತ್ ಚೇರ್ ಅಂತ ಒಂದು ಕ್ರಿಯೇಟ್ ಮಾಡಿದ್ರು ಆ ಚೇರ್ ಫಾರ್ಚುನೇಟ್ಲಿ ಇಟ್ ವಾಸ್ ಆಫರ್ಡ್ ಟು ರಾಮನ್ ಬಟ್ ದೆನ್ ಯು ಸಿ ದ ಡಿಫ್ರೆನ್ಸ್ ರಾಮನ್ ವಾಸ್ ಗೆಟಿಂಗ್ ಮೋರ್ ಸ್ಯಾಲ್ರಿ ಆಸ್ ಎ ಅಸಿಸ್ಟೆಂಟ್ ಅಕೌಂಟೆಂಟ್ ಜನರಲ್ ವರ್ಕಿಂಗ್ ಆಸ್ ಎ ಬಾಬು ಆರ್ ಅ ಬ್ಯೂರೋಕ್ರಾಟ್ ಇನ್ ಅಕೌಂಟಿಂಗ್ ಅಕೌಂಟೆನ್ಸಿ ಆಫೀಸ್ ಅದನ್ನು ಬಿಟ್ಟು ಇವ್ರು ಹಿ ಕಮ್ಸ್ ಅಂಡ್ ಜಾಯಿನ್ಸ್ ಎ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ವೇರ್ ಹಿ ಗೆಟ್ಸ್ ಲೆಸ್ ಸ್ಯಾಲ್ರಿ ರೆಸ್ಟ್ ಈಸ್ ಹಿಸ್ಟ್ರಿ ಹಿ ವೇ ಫ್ರಮ್ ದ ಯೂನಿವರ್ಸಿಟಿ ಹಿ ವಾಸ್ ಡೆಪ್ಯೂಟೆಡ್ ಟು ಲಂಡನ್ ಫಾರ್ ಟೇಕಿಂಗ್ ಪಾರ್ಟ್ ಇನ್ ಒನ್ ಆಫ್ ದಿ ಕಾನ್ಫರೆನ್ಸ್ ಆ ಕಾನ್ಫರೆನ್ಸ್ ಇಂದ ಹೊಳ್ಳಿ ಬರುವಾಗ ಶಿಪ್ನಲ್ಲಿ ಬರ್ತಾ ಇದ್ರು ಅವರು ಮೆಡಿಟರೇನಿಯನ್ ಶಿಪ್ನಲ್ಲಿ ಬರೋ ಟೈಮ್ನಲ್ಲಿ ಅದು ನೋಡ್ತಾನೆ ಸಮುದ್ರ ಏನಂದ್ರೆ ಅದ್ರ ಕಲರ್ ಏನಿದೆ ಅಲ್ಲ ಬ್ಲೂ ಕಲರ್ ಕಾಣ್ತಾ ಇರುತ್ತೆ ಸೊ ವಾಟ್ ಹಿ ಥಾಟ್ ಈಸ್ ಬೈ ದಟ್ ಟೈಮ್ ಆಕ್ಚುಲಿ ಲಾರ್ಡ್ ರೇಲೆ ಒನ್ ಆಫ್ ದ ಗ್ರೇಟೆಸ್ಟ್ ಆಫ್ ಸೈಂಟಿಸ್ಟ್ ಅದು ಆಕಾಶದ ಕಲರ್ ಯಾಕೆ ಬ್ಲೂ ಇದೆ ಅಂತಂದು ಅವರ ಸ್ಕ್ಯಾಟರಿಂಗ್ ಆಫ್ ಲೈಟ್ ಅದ್ರ ಬಗ್ಗೆ ಹೇಳಿದ್ರು ಅವರು ಸೊ ಪೀಪಲ್ ಆಲ್ವೇಸ್ ಥಾಟ್ ದಟ್ ದಿ ಕಲರ್ ಆಫ್ ದಿಸ್ ಸಿ ಇಸ್ ಬ್ಲೂ ಬಿಕಾಸ್ ಪ್ರೈಮರಿ ಇಟ್ ಇಸ್ ರಿಫ್ಲೆಕ್ಟಿಂಗ್ ದಟ್ ಅಂತ ನೋಬಡಿ ಎವರ್ ಥಾಟ್ ದಟ್ ದರ್ ಇಸ್ ಎ ಡಿಫ್ರೆನ್ಸ್ ಬಿಟ್ವೀನ್ ದ ಸ್ಕ್ಯಾಟರಿಂಗ್ ದಟ್ ಟೇಕ್ಸ್ ಪ್ಲೇಸ್ ಇನ್ ದಿ ಸ್ಕೈ ದ ಸ್ಕ್ಯಾಟರಿಂಗ್ ದಟ್ ಟೇಕ್ಸ್ ಪ್ಲೇಸ್ ಇನ್ ದಿ ವಾಟ್ ಅದ್ರ ಬಗ್ಗೆ ಅವ್ರಿಗೆ ಗೊತ್ತಾಗಿ ಯಾರು ಜನ ಇದು ಮಾಡಿದ್ದಿಲ್ಲ ಸೊ ದ ರಾಮನ್ ಈಸ್ ಏನು ಜಸ್ಟ್ ಅವರು ಶಿಪ್ನಲ್ಲಿ ಬರೋ ಟೈಮ್ನಲ್ಲಿ ಅವ್ನು ಹಿ ಮೇಡ್ ಸಮ್ ನೋಟ್ಸ್ ಹಿ ಇಮಿಡಿಯೇಟ್ಲಿ ಸೆಂಟ್ ಹಿಸ್ ಫಸ್ಟ್ ಪೇಪರ್ ಟು ನೇಚರ್ ದ ಟೈಮ್ ಈಸ್ ವೆರಿ ಇಂಪಾರ್ಟೆಂಟ್ ಇನ್ ಸೈನ್ಸ್ ದ ಮೂಮೆಂಟ್ ಯು ಅಬ್ಸರ್ವ್ ಸಮಥಿಂಗ್ ಅವನ ಹತ್ರ ಏನಿತ್ತು ಒಂದು ಜಸ್ಟ್ ಒಂದು ಆರ್ಡಿನರಿ ಪ್ರಿಸಮ್ ಇತ್ತು ಆ ಪ್ರಿಸಮ್ ಇಂದ ಏನೋ ಒಂದು ಚಿಕ್ಕ ಚಿಕ್ಕ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ ಅವನು ಶಿಪ್ನಲ್ಲಿ ಬರೋ ಟೈಮ್ನಲ್ಲಿ ಮುಂಬೈದಲ್ಲಿ ಆ ಪೋರ್ಟ್ ಬಂದ ತಕ್ಷಣವೇ ಅವನು ಹೀಗೆ ಬರೆದು ಹಿ ಸೆಂಟ್ ದಿ ಲೆಟರ್ ಟು ದಿ ನೇಚರ್ ಸಬ್ಸಿಕ್ವೆಂಟ್ಲಿ ಹಿ ಕೇಮ್ ಬ್ಯಾಕ್ ಟು ಕಲ್ಕಟ್ಟಾ ಹಿ ಎಕ್ಸ್ಪೆರಿಮೆಂಟೆಡ್ ವಿತ್ ಲಾಟ್ಸ್ ಅಂಡ್ ಲಾಟ್ಸ್ ಆಫ್ ಡಿಫ್ರೆಂಟ್ ಕೆಮಿಕಲ್ಸ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ಮೆಟೀರಿಯಲ್ಸ್ ದೆನ್ ರಾಮನ್ ಸ್ಕ್ಯಾಟರಿಂಗ್ ಅಂತ ಹೇಳಿ ಐ ಮೀನ್ ಈಗ ರಾಮನ್ ಎಫೆಕ್ಟ್ ಇಸ್ ನೌ ನೋನ್ ಆಸ್ ಆಲ್ ಓವರ್ ದ ವರ್ಲ್ಡ್ ದಟ್ ಆಲ್
ನಮ್ದು ನಾವು ಆಧಾರ್ನಲ್ಲಿ ಒಂದು ನಮ್ಮ ಕೈ ಫಿಂಗರ್ ಮುಟ್ಟಿದ ತಕ್ಷಣ ಒಂದೊಂದು ಫಿಂಗರ್ ಪ್ರಿಂಟ್ ಏನು ಬರುತ್ತೆ, ಅದೇ ಥರ ಪ್ರತಿಯೊಂದು ಮಾಲಿಕ್ಯೂಲ್ಸ್ ಕೆಮಿಕಲ್ಸ್ ಅದೆಲ್ಲ ಅದಕ್ಕೆ ಒಂದು ಒಂದು ಡಿ ಎನ್ ಎ ತಂದೊಂದು ಫಿಂಗರ್ ಪ್ರಿಂಟ್ ಇರುತ್ತೆ. ಆ ಫಿಂಗರ್ ಪ್ರಿಂಟು ರಾಮನ್ ಸ್ಪೆಕ್ಟ್ರೋಸ್ಕೋಪ್ ಅದರಿಂದ ಗೊತ್ತಾಗುತ್ತೆ ಅದು ಯಾವುದು ಅಂತೇಳಿ. ಸೊ ದಿ ವಾಟ್ ಯು ಪಿಕ್ಚರ್ನಲ್ಲಿ ನೋಡ್ತಾ ಇರೋದೊಂದು ಒರಿಜಿನಲ್ ರಾಮನದ್ದು. ಇದು ನೋಡಿ, ಎಲ್ಲರೂ ಜನ ಹೇಳ್ತಾರೆ ನಮ್ಮ ಹತ್ರ ಒಂದು ಕಾಸ್ಟ್ಲಿ ಇಕ್ವಿಪ್ಮೆಂಟ್ ಇಲ್ಲ, ಲ್ಯಾಬೊರೇಟರಿ ಫೆಸಿಲಿಟೀಸ್ ಇಲ್ಲ ಅಂತೇಳಿ. ರಾಮನ್ ಹ್ಯಾಡ್ ನೋ ಫೆಸಿಲಿಟೀಸ್. ರಾಮನ್ ಬಿಲ್ಟ್ ದಿಸ್ ಎಂಟೈರ್ ಎಕ್ಸ್ಪೆರಿಮೆಂಟ್ ಇನ್ ದಿ ಇಂಡಿಯನ್ ಅಸೋಸಿಯೇಷನ್ ಆಫ್ ಕಲ್ಟಿವೇಷನ್ ಆಫ್ ಸೈನ್ಸ್ ಅಂಡ್ ಇಟ್ ಕಾಸ್ಟೆಡ್ ಜಸ್ಟ್ ಅಬೌಟ್ 400 rupees ಫಾರ್ ಹಿಮ್. ಅದರಿಂದ ಅವನಿಗೆ ನೋಬೆಲ್ ಪುರಸ್ಕಾರ ಸಿಕ್ತು. ನಾವು ನೆಕ್ಸ್ಟ್ ಟೈಮ್ ವೆನ್ ವಿ ಆಕ್ಚುಲಿ ಟಾಕ್ ಅಬೌಟ್ ಯು ನೋ ದರ್ ಇಸ್ ನಾಟ್ ಮನಿ, ಮನಿ ಇಸ್ ಡೆಫಿನೆಟ್ಲಿ ಇಂಪಾರ್ಟೆಂಟ್, ಮೋರ್ ದೆನ್ ಮನಿ ಇಸ್ ದ ಪ್ಯಾಷನ್, ಇಸ್ ಕಮಿಟ್ಮೆಂಟ್. ಈ ತರ ಕಮಿಟ್ಮೆಂಟ್ ರಾಮನ್ಗಿತ್ತು. ಅನದರ್ ಥಿಂಗ್ ದಟ್ ಬಿಕಾಸ್ ಮೋಸ್ಟ್ ಆಫ್ ದಿ ಟೀಚರ್ಸ್ ಆರ್ ಅಟೆಂಡಿಂಗ್ ದಿಸ್ ಕಾನ್ಫರೆನ್ಸ್, ಐ ವುಡ್ ಲೈಕ್ ಟು ಟೆಲ್ ಒನ್ ಮೋರ್ ಇಂಪಾರ್ಟೆಂಟ್ ಇನ್ಸಿಡೆಂಟ್ಸ್ ಆಫ್ ಸಿ ವಿ ರಾಮನ್. ಅನ್ಫಾರ್ಚುನೇಟ್ಲಿ ಪಾಲಿಟಿಕ್ಸ್ಗೋಸ್ಕರ ಫ್ರಮ್ ಯುನೋ ಹಿ ಆಕ್ಚುಲಿ ವಾಸ್ ಲಿಟ್ರಲಿ forced to leave Calcutta and come to Indian Institute of Science, Tata Institute. At that time, Tata Institute was there. Tata Institute, he was actually the director. Because of the politics, he had to step down from the directorship of Tata Institute. And then he started his own institution known as Raman Research Institute. I'm sure most of you who are in Bangalore, please go there, go to the lab, go and see the Raman's works that have happened there and get inspired. ಇನ್ನೊಂದು ಒಂದು ವಿಷಯ ರಾಮನ್ ಬಗ್ಗೆ ಹೇಳ್ಬೇಕಂದ್ರೆ 1956 ಆರ್ ಸೋ ದಿ ರಾಮನ್ ವಾಸ್ ಸೆಲೆಕ್ಟೆಡ್ ಫಾರ್ ದಿ ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್. ಭಾರತ ರತ್ನಗೋಸ್ಕರ ರಾಮನ್ ಸೆಲೆಕ್ಷನ್ ಆಯಿತು. ಭಾರತ ರತ್ನ ಅದು ಪ್ರೆಸಿಡೆಂಟ್ ಕಡೆಯಿಂದ ಹೋಗಿ ನಾವು ತಗೋಬೇಕು. ಬಟ್ ದೆನ್ ರಾಮನ್ ವಾಟ್ ಹ್ಯಾಪನ್ ಇಸ್ ಅನ್ಫಾರ್ಚುನೇಟ್ಲಿ ಅದೇ ಟೈಮ್ನಲ್ಲಿ ರಾಮನ್ ಇಬ್ಬರು ಸ್ಟೂಡೆಂಟ್ಸ್ ದೇ ವೆರ್ ಪ್ರಿಪೇರಿಂಗ್ ದಿ ಅವ್ರದ್ದು ತಮ್ಮದು ಡಿಸರ್ಟೇಷನ್ ಬರ್ತಾ ಇದ್ರು. ಅದು ಬರೆಯೋ ಟೈಮ್ನಲ್ಲಿ ಯು ಆಕ್ಚುಲಿ ನೀಡ್ ಎ ಗೈಡ್. ಸೊ ವಾಟ್ ಹಿ ಥಾಟ್ ಈಸ್ ಯುನೋ ಹಿಸ್ commitment towards his students is more important than his own going to receive the Bharat Ratna. So he wrote a very polite letter to the president requesting him that, sir, I cannot come to receive the Bharat Ratna because I have a commitment towards my students, which is more important than my receiving the Bharat Ratna. And he sent a letter. So that is the kind of the teacher that Raman was for his students. So all of you, I know teachers ke kelu jana yena paido namdu you tend to have your morale is very very low, but please believe me, if there is anyone that people remember, you go and ask Sundar Pichai or anybody, Satya Nadella, they will remember the primary school teacher. They will never ever forget that. Maybe you will continue to remain the same primary or a high school teacher, but believe me, the student, the most successful student that you produce, avaru yavaglu nimma ranadalle irutare, nimmanu yavaglu worship maartta idare. So please be committed with passion to your students. Now I had many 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 more things to cover, but I will only end with one more thing. Ramanujam bagge heke helta idare andre, I will tell this and one more thing. See, generally there is a feeling that yavaglu namage 100 marks e beku. One child has got about 98%, and if the neighbor has got 99 marks, so you will look down upon the child who has got 98%. Ramanujam was a completely different man. Ramanujam was no doubt a giftedly genius in mathematics, brilliant in mathematics, but he failed in all other subjects, not once but twice but many times. All the subjects nal fail aagta idru, bari ganitadalli matra avaru pass aagta idru. And then the self confidence that, again, he also comes from a very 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 poor background, the self confidence that he had is the idrally Cambridge nalli obbu GH Hardy anta obbu one of the greatest of mathematician, avrige ond letter baradkolustara ivaru adu that time he was working as a clerk in the Madras Port Trust nalli. Nan he writes a letter to the Hardy, one of the greatest mathematician ge, it looks like I have discovered a lots of infinite series anta helu ond 100 ಸೊಲ್ಯೂಷನ್ ಮಾಡ್ಕೊಂಡು ಇನ್ಫೈನೈಟ್ ಸೀರೀಸ್ ಎಲ್ಲ ಮಾಡ್ಕೊಂಡು ಲೆಟರ್ ನಲ್ಲಿ ಬರೆದು ಅವರಿಗೆ ಹಾರ್ಡಿಗೆ ಕಳಿಸ್ಕೊಡ್ತಾರೆ. ಹಾರ್ಡಿ ರಿಸೀವ್ಸ್ ದ ಲೆಟರ್. ಹಿ ಥಿಂಕ್ಸ್ ದಟ್ ಬಿಕಾಸ್ ದೇರ್ ಆರ್ ಮೆನಿ ಪೀಪಲ್ ಹೂ ಆರ್ ವೆರಿ ಫೌಂಡ್ ಆಫ್ ಹಾರ್ಡಿ, ನೋಡ್ತಾನೆ ಹಿ ಥಾಟ್ ದಟ್ ಮೇ ಬಿ ದಿಸ್ ಫೆಲೋ ಮಸ್ಟ್ ಬಿ ಸಮ್ ಕ್ರೇಜಿ ಮ್ಯಾನ್, ಮ್ಯಾಡ್ ಮ್ಯಾನ್ ಅಂತ ಹೇಳಿ ಬಿಟ್ಬಿಡ್ತಾನೆ. ಈ ಜಸ್ಟ್ ಥ್ರೋಸ್ ದಟ್ ಲೆಟರ್ಸ್ ಅಂಡ್ ಕಮ್ಸ್ ಬ್ಯಾಕ್. ಬಟ್ ಇನ್ ದ ಈವ್ನಿಂಗ್ ಹಿ ಮೀಟ್ಸ್ ಅಪ್ ವಿತ್ ಒನ್ ಆಫ್ ಹಿಸ್ ಫ್ರೆಂಡ್ ಲಿಟಲ್ ಹುಡ್ ಅಂತ ಹೇಳಿ, ಇನ್ನೊಬ್ಬ ಗ್ರೇಟ್ ಮ್ಯಾಥಮೆಟಿಷಿಯನ್. ಅವ್ನ ಜೊತೆಗೆ ಇದು ಮಾಡ್ಕೊಂಡು ಹೇಳ್ತಾನೆ ಲಿಟಲ್ ಹುಡ್ಗೆ, see, I received some letter from some so called clerk in young clerk in from Madras. Avan helta idane, yes, he says that, you know, he's a mathematician, nan sort ganita bartha idene, I engage myself in maths anthe heli enano barthidane. So Littlewood says, okay, let us see it anthe heli. Littlewood and Hardy ibru kude adu nortare. Then he realizes that either this man is completely a prankster or he must be a gifted genius. Rest is history. He writes to Ramanujam. Ramanujam travels all the way to
the Cambridge at a very young age without formal education, having failed. Plus one more thing, on failure, not just he failed, on failure goes kar ishtu naachke agitandre, he ran away from Madras to Vijayawada. Trainal ode kutidavanu avunu, he went on to become the fellow of the Royal Society. Another greatness of Ramanujam, even today Ramanujam the lost notebooks anta ide avun the kelu jana gottide moktita adu idu bahashtu Ramanuj bag gottide, but there are innumerable other works that he had done which were not known. Those books where he had written those notes are being researched today. There are many, many people who are getting research, who are getting their PhD based on the works that they are doing it from, trying to understand, decipher what works he has done in those the lost book, lost notebook. Nalli inond helodandre, you know, this G.H. Hardy was a compulsive cricket fan. Navellaru cricket fan India dalli, adhe tara G.H. Hardy kuda ond dotta cricket fan. ಪ್ರತಿಯೊಬ್ಬ ಸೈಂಟಿಸ್ಟ್ ಗಳನ್ನ ಅವ್ರನ್ನ ಮೆಜರ್ ಮಾಡ್ಲಿಕ್ಕೆ ಅವನು ಒಂದು ಒಂದು ಸ್ಕೇಲ್ ಇಡ್ತಾ ಇದ್ದ. ವಾಟ್ ಇಸ್ ದಟ್ ಸ್ಕೇಲ್? ದಿ ಬೆಸ್ಟ್ ಆಫ್ ಸೈಂಟಿಸ್ಟ್ ಈಸ್ ಟು ಕಾಲ್ ದೇಮ್ ಆಸ್ ಅ ಬ್ರಾಡ್ಮನ್ ಸ್ಕೇಲ್. ಅಂದ್ರೆ ಫಾರ್ ಎಕ್ಸಾಂಪಲ್ ನ್ಯೂಟನ್, ಅವನ್ನೆಲ್ಲ ಒಂದು ದೊಡ್ಡ ಸ್ಕೇಲ್ ನಲ್ಲಿ, ಬ್ರಾಡ್ಮನ್ ಸ್ಕೇಲ್ ನಲ್ಲಿ ಇಡ್ತಾ ಇದ್ದ. ನೆಕ್ಸ್ಟ್ ಒನ್ ಇಸ್ ಜಾಕ್ ಹಾಬ್ಸ್ ಅಂತ ಹೇಳಿ, ಒಬ್ಬ ಇಂಗ್ಲೆಂಡ್ ನಲ್ಲಿ ಒಬ್ಬ ಇದು ಇದ್ದ ಫೇಮಸ್ ಸೈಂಟಿಸ್ಟ್, ಅದು ಕ್ರಿಕೆಟಿಯರ್, ಅವ್ನ ಸ್ಕೇಲ್ ನಲ್ಲಿ ಇಡ್ತಾ ಇದ್ದ. ಸೊ ಇನ್ ಫ್ಯಾಕ್ಟ್ ಹಿ ಹಿಮ್ಸೆಲ್ಫ್ ತನ್ನ ಪ್ಲಸ್ ಲಿಟಲ್ ವುಡ್ ಅವ್ರನ್ನೆಲ್ಲರೂ ಹಿ ನೈದರ್ ಪುಟ್ ದೇಮ್ ಇನ್ ಬ್ರಾಡ್ಮನ್ ಸ್ಕೇಲ್ ನಾರ್ ಪುಟ್ ದೇಮ್ ಇನ್ ಜಾಕ್ ಹಾಬ್ ಸ್ಕೇಲ್, ಮಚ್ ಲೋವರ್ ದನ್ ದಟ್. ಬಟ್ ದೆನ್ when he was asked to analyze and put our Ramanujam, he immediately said Ramanujam is supposed to be, he put him in the scale of Bradman. Newton jothige avanu compare madida. See, that is the kind of a, I mean, most humble background in that. Just because he was very passionate about his maths, he went on to reach that. He became the youngest fellow of the Royal Society. Unfortunately, avanige, I mean, he was a compulsive Brahmin with highly orthodox feelings. On vegetarian nu adella avanu papa sariyagi avanu adjust aagta England nalli, he came back and died very very early. So there are many things I'm not going to cover, you know, this is, I'll just briefly talk about ISRO. The last 1919 nalli avaru nama Vikram Sarabhai hutidro, last year centenary aitu. I mean, Bhabha is, you know, because of the Tata Institute of Fundamental Research, BRC avrella yurgoskara ISRO is primarily because of Sarabhai. I think I've spent a lot of time. I'll directly go to the last slide. This is one thing which I want to talk about this. Namma jagatnalli ellarigu prati Karnataka ankolli Bharatadalli, we only go after success, we only hail the success. We never ever say that failures kuda, we must admit that failures are a part integral to any science. And failure or blunders, mistakes, so it is not nammanta ordinary person alla, greatest of people, the greatest of scientists have made not just mistakes, blunders. One book ide and nimgoskara torsta idini, Brilliant Blunders. Name of the book is Brilliant Blunders by one gentleman by name Mario Livio. ಆರು ಜನ ದೊಡ್ಡ ದೊಡ್ಡ ಸೈಂಟಿಸ್ಟ್ ಗಳನ್ನ ಎಕ್ಸಾಂಪಲ್ ತಗೊಂಡು ಎಂಥ ದೊಡ್ಡ ಬ್ಲಂಡರ್ಸ್ ಮಾಡಿದಾರೆ ಅಂತ ಹೇಳಿ. ಅದನ್ನ ಬರೀ ಮೂರು ನಿಮ್ಗೆ ಒಂದು ಚಿಕ್ಕ ಅಂತ ಹೇಳ್ತಾ ಇದ್ದೀನಿ. ಡಾರ್ವಿನ್, ನಾವು ಆನ್ ದಿ ಒರಿಜಿನ್ ಆಫ್ ಸ್ಪೀಸೀಸ್ ಬೈ ನ್ಯಾಚುರಲ್ ಸೆಲೆಕ್ಷನ್ ಅಂತ ಹೇಳಿ, ಅದು ನಾವು ಎವಲ್ಯೂಷನ್ ವಿ ಆಲ್ ಓ ಇಟ್ ಟು ಡಾರ್ವಿನ್, ಬಿಕಾಸ್ ಇಟ್ ವಾಸ್ ಡಾರ್ವಿನ್ ಹೂ ಆಕ್ಚುಲಿ ಟಾಕ್ ಟು ಅಸ್ ಅಂಡ್ ಟೋಲ್ಡ್ ಅಸ್ ದಟ್ ಯು ನೋ ದಿ ಎವಲ್ಯೂಷನ್ ಗೋಸ್ಕರ ನಾವು ಮನುಷ್ಯರು ಮಂಕೀಸ್ ಇಂದ ಅಲ್ಲಿ ಎವಲ್ಯೂಷನ್ ಆಗಿದೆ ಅಂತ ಹೇಳಿ. ಬಟ್ ದೆನ್ ಯು ನೋ ಹಿ ಮೇಡ್ ಒನ್ ಆಫ್ ದ ಗ್ರೇಟೆಸ್ಟ್ ಆಫ್ ಬ್ಲಂಡರ್ಸ್. ಅವನೇನಂದ್ರೆ ಈ ಆಕ್ಚುಲಿ ಯು ವಾಸ್ ನಾಟ್ ನೋಯಿಂಗ್ ಅಬೌಟ್ ಮೆಂಡಿಲಿಯನ್ ಜೆನೆಟಿಕ್ಸ್ ದಟ್ ಟೈಮ್. ಹಿ ವಾಟ್ ಹಿ ಥಾಟ್ ಇಸ್ ದೇರ್ ಇಸ್ ಅ ಬ್ಲೆಂಡಿಂಗ್ ಹೆರಿಡಿಟಿ ಅಂತ ತಿಳ್ಕೊಂಡು, ಸಪೋಸ್ ಇಫ್ ಯು ಹ್ಯಾವ್ ಎ ಬ್ಲಾಕ್ ಸೀಡ್ ಅಂಡ್ ಎ ವೈಟ್ ಸೀಡ್, ಅದನ್ನೆಲ್ಲ ಕ್ರಾಸ್ ಮಾಡಿದ್ರೆ ಹಿ ಥಾಟ್ ದೇರ್ ಬಿ ಸಮಥಿಂಗ್ ಗ್ರೇ ಸೀಡ್ ಅಂತ ಹೇಳಿ, ಗ್ರೇ ಸೀಡ್ ಬರುತ್ತೆ ಅಂತ ಹೇಳಿ. ದಟ್ ಇಸ್ ನಾಟ್ ದ ಕೇಸ್. ನೋ, ಇಟ್ ಆಕ್ಚುಲಿ ಫಾಲೋಸ್ ದಿ ಮೆಂಡಿಲಿಯನ್ ಜೆನೆಟಿ ಹೆರಿಡಿಟರಿ ಟ್ರೇಟ್ಸ್. ಸೊ ಹಿ ಎಕ್ಸ್ಪೆಕ್ಟೆಡ್ ಎ ಬ್ಲೆಂಡಿಂಗ್ ಹೆರಿಡಿಟಿ ಟ್ರೇಟ್, ವಿಚ್ ಇಸ್ ಆಕ್ಚುಲಿ ಒನ್ ಆಫ್ ದಿ ಗ್ರೇಟೆಸ್ಟ್ ಆಫ್ ಬ್ಲಂಡರ್ಸ್ ದಟ್ ಡಾರ್ವಿನ್, ಒನ್ ಇತ್ನ ದೊಡ್ಡ ಮಹಾನ್ ವೈಜ್ಞಾನಿಕ ಇಂಥ ಒಂದು ದೊಡ್ಡ ಬ್ಲಂಡರ್ ಮಾಡಿದ್ದ. ಸೊ ಅದ್ರ ಬಗ್ಗೆ, ಸೊ ಮಿಸ್ಟೇಕ್ಸ್, ವೆನ್ ಯುವರ್ ಚಿಲ್ಡ್ರನ್ ಡೂ ಸಮ್ ಮಿಸ್ಟೇಕ್, ಪ್ಲೀಸ್ ನೆವರ್ ಎವರ್ ಟೆಲ್ ದಟ್ ಏ ಫೇಲ್ ಆಗಿದ್ಯಾ ನೀನು, ಮಿಸ್ಟೇಕ್ ಮಾಡಿದ್ಯಾ ಅಂತ ಹೇಳಿ ಬೈಬೇಡಿ. ಓಕೆ, ಯು ಟ್ರೈ ಟು ಕರೆಕ್ಟ್ ಹಿಮ್, ಯು ಟೆಲ್ ಹಿಮ್ ದಟ್ ಯುನೋ ಅದು ಮಿಸ್ಟೇಕ್ ಯಾಕೆ ಆಗಿದೆ ಅಂತ ಹೇಳಿ. ಯುನ್ ದೇರ್ ಒನ್ ಆಫ್ ದ ಗ್ರೇಟೆಸ್ಟ್ ಮಿಸ್ಟೇಕ್ಸ್ ಅಂತಂದ್ರೆ, ಸಿ ಲೈನಸ್ ಪಾಲಿಂಗ್. ಲೈನಸ್ ಪಾಲಿಂಗ್ ಇಸ್ ದಿ ಓನ್ಲಿ ಜೆಂಟಲ್ಮನ್, ಎರಡು ನೋಬೆಲ್ ಪುರಸ್ಕಾರ ಸಿಕ್ಕಿದೆ ಅವನಿಗೆ, ಒಬಿ ಸಿಂಗಲ್ ಹ್ಯಾಂಡೆಡ್. ಈ ಯಾವುದೇ ಪುರಸ್ಕಾರ ನೋಡಿ ನೀವು ಮೂರು ಜನ ಶೇರ್ ಮಾಡ್ತಾರೆ ನೋಬೆಲ್ ಪ್ರೈಸ್ಗೆ. ಲೈನಸ್ ಪಾಲಿಂಗ್ ಗಾಟ್ ದಿ ನೋಬೆಲ್ ಪ್ರೈಸ್ ಫಾರ್ ಕೆಮಿಸ್ಟ್ರಿ, ಲೈನಸ್ ಪಾಲಿಂಗ್ ಗಾಟ್ ದಿ ನೋಬೆಲ್ ಪ್ರೈಸ್ ಫಾರ್ ಪೀಸ್, ಅಂಡ್ ಹೀ ಇಸ್ ಕನ್ಸಿಡರ್ಡ್ ಆಸ್ ಒನ್ ಆಫ್ ದಿ ಗ್ರೇಟೆಸ್ಟ್ ಆಫ್ ಕೆಮಿಸ್ಟ್. ಅವನು ಅಲ್ಫಾ ಹೆಲಿಕ್ಸ್ ಅಂತ ಹೇಳಿ, ಯಾರು ಕೆಮಿಸ್ಟ್ರಿ ಪ್ರೊಫೆಸರ್ ಟೀಚರ್ಸ್ ಗಳೆಲ್ಲ ಗೊತ್ತಾಗುತ್ತೆ, ಅಲ್ಫಾ ಹೀ ಇಸ್ ನೋನ್ ಫಾರ್ ಆಕ್ಚುಲಿ ಇನ್ನು ಪ್ರೋಟೀನ್ ಮಾಡೆಲ್ ಅಲ್ಫಾ ಹೆಲಿಕ್ಸ್ ಅಂತಂದು ಅವನು ಇದು ಮಾಡಿದ. ಸೊ ಹಿ ವಾಸ್ ಆಲ್ಸೋ ಇನ್ ದ ರೇಸ್ ಫಾರ್ ಆಕ್ಚುಲಿ ಡಿಸ್ಕವರಿ ಆಫ್ ಡಿ ಎನ್ ಎ. ಬಟ್ ಅನ್ಫಾರ್ಚುನೇಟ್ಲಿ ಹಿ ಥಾಟ್ ದಟ್ ಡಿ ಎನ್ ಎ ಕುಡ್ ಬಿ ಎ ಟ್ರಿಪಲ್ ಹೆಲಿಕ್ಸ್ ನಾಟ್ ಅಂಡ್ ನಾಟ್ ಎ ಡಬಲ್ ಹೆಲಿಕ್ಸ್.
It was only subsequently that, you know, you have James Watson and Francis Crick who came to know that, you know, it is a double helix. Bari 951 words on the article Bardu Nature published Madidravaru, they went on to go, they won the Nobel Prize. Even Einstein had made a blunder. ಜನರಲ್ ಥಿಯರಿ ಆಫ್ ರಿಲೇಟಿವಿಟಿ ಫಿಸಿಸಿಸ್ಟ್ ಗೊತ್ತಿರುತ್ತೆ, ಅದರಲ್ಲಿ ಅವರು ಕಾಸ್ಮಾಲಜಿಕಲ್ ಕಾನ್ಸ್ಟೆಂಟ್ ಅಂತ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದ ಅವನು. ಬಿಕಾಸ್ ಹಿ ಇಂಟ್ರೊಡ್ಯೂಸ್ ದಟ್ ಬಿಕಾಸ್ ಯುನೋ ದ ಈಕ್ವೇಷನ್ ವಾಸ್ ನಾಟ್ ಮ್ಯಾಚಿಂಗ್. ವೈ ದ ಈಕ್ವೇಷನ್ ವಾಸ್ ನಾಟ್ ಮ್ಯಾಚಿಂಗ್ ಇಸ್ ಬಿಕಾಸ್ ಪ್ರೈಮರಿಲಿ ಬಿಕಾಸ್ ಹಿ ಥಾಟ್ ದಟ್ ದ ಯೂನಿವರ್ಸ್ ಇಸ್ ಸ್ಟೇಷನರಿ. ಸಬ್ಸಿಕ್ವೆಂಟ್ಲಿ ಯುನೋ ದಟ್ ಟೈಮ್ ಆನ್ ವೆನ್ ಐನ್ಸ್ಟೈನ್ ರೋಟ್ ಅಬೌಟ್ ಹಿಸ್ ಜನರಲ್ ಥಿಯರಿ ಆಫ್ ರಿಲೇಟಿವಿಟಿ ಇನ್ 1915, ಹಿ ವಾಸ್ ನಾಟ್ ನೋಯಿಂಗ್ ಅಬೌಟ್ ದಟ್ ಯುನೋ ದ ಇಟ್ಸ್ ಕಾನ್ಸ್ಟೆಂಟ್ಲಿ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ ಅಂತ ಗೊತ್ತಾಯ್ತಿಲ್ಲ ಅವನಿಗೆ. ಅದಕ್ಕೋಸ್ಕರ ಹಿ ಯೂಸ್ ದಟ್ ಕಾನ್ಸ್ಟೆಂಟ್ ಅಂಡ್ ದೆನ್ ಹಿ ರಿಮೂವ್ಡ್ ದಟ್ thinking that you know tapp madidante, and he himself admitted that it is the biggest blunder of my life. In fact adu tagidirodu it is the biggest blunder of. So what I'm trying to tell you is, people like Einstein, people like Pauling, people like Darwin, ivrellaru mistake martare, ivrellaru failure agidare kelavond vishayadalli. So let us not ridicule failure, let us not only go beyond success. We must science nalli failure is integral to any scientific endeavor. So let's not ridicule, let's always try to support them. Itara heli nan, I know there is a lot of things which I had to cover, but I did not want to waste your time. It's already 1 hour, so I think with this I will end now. Dinesh, is it okay now in time? Yes sir, fantastic session, thank you so much.